ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಕ್ಲಾಸಿಕ್ ಎಜುಕೇಶನ್ ಯೂಟ್ಯೂಬ್ ಚಾನಲ್. ಸೊ ಇವತ್ತಿನ ಒಂದು ಹಿಂದೂ ಅನಾಲಿಸಿಸ್ ಅಲ್ಲಿ ಕೆಲವೊಂದಿಷ್ಟು ಇಂಪಾರ್ಟೆಂಟ್ ಆರ್ಟಿಕಲ್ಸ್ ಮತ್ತೆ ಎಡಿಟೋರಿಯಲ್ ಡಿಸ್ಕಸ್ ಮಾಡೋಣ. ಸೊ ನೋಡ್ರಿ, ಫಸ್ಟ್ ಆರ್ಟಿಕಲ್ ಏನಿದೆ ಅಂದ್ರೆ, ಇಂಡಿಯಾ ಟು ಹೋಸ್ಟ್ ಯುನೈಟೆಡ್ ನೇಷನ್ ಸೆಕ್ಯೂರಿಟಿ ಮೀಟ್ ಆನ್ ಕೌಂಟರ್ ಟೆರರಿಸಂ. ಸೊ ಇಂಡಿಯಾದವ್ರು ಏನ್ ಮಾಡ್ತಿದ್ರಪ್ಪ ಅಂದ್ರೆ, ಯುನೈಟೆಡ್ ನೇಷನ್ ಸೆಕ್ಯೂರಿಟಿ ಕೌನ್ಸಿಲ್ ಏನು ಮೀಟಿಂಗ್ ಇದೆಯಲ್ಲ, ಎಸ್ಪೆಷಲಿ ಯಾವ್ದ್ರ ಮೇಲೆ ಅಂದ್ರೆ ಕೌಂಟರ್ ಟೆರರಿಸಂ ಮೇಲೆ, ಆ ಸಮಾವೇಶವನ್ನ ಏನಪ್ಪ ಅಂದ್ರೆ ಹೋಸ್ಟ್ ಮಾಡ್ತಾರೆ ಅಂತ ಹೇಳ್ತಿದ್ದಾರೆ. ಹಾಗಾದ್ರೆ ಯಾವಾಗ ಈ ಸಭೆ ನಡೆಯತ್ತಪ್ಪ ಅಂತಂದ್ರೆ, ಸೊ ನೋಡ್ರಿ, ಈ ಸಭೆ ಅಕ್ಟೋಬರ್ ಅಲ್ಲಿ ನಡೆಯುತ್ತೆ ಅಂತ ಹೇಳ್ತಿದ್ದಾರೆ. ಯಾವ್ದಕ್ಕೋಸ್ಕರಪ್ಪ ಅಂದ್ರೆ, ಈ ಕೌಂಟರ್ ಟೆರರಿಸಮ್ಸ್ ಏನಿದಾವೆ, ಎಸ್ಪೆಷಲಿ ಏನಪ್ಪ ಅಂದ್ರೆ ಪಾಕಿಸ್ತಾನ್ ಅಫ್ಘಾನಿಸ್ತಾನದಿಂದಿರಬಹುದು ಅಥವಾ ಎಮರ್ಜಿಂಗ್ ಥ್ರೆಟ್ಸ್ ಏನಿದೆ ಅದ್ರ ಬಗ್ಗೆನೇ ಡಿಸ್ಕಷನ್ ಮಾಡ್ತಿದ್ದಾರೆ. ಸೊ ಇದ್ರಲ್ಲಿ ನೋಡ್ರಿ, 15 ದೇಶದ ರೆಪ್ರೆಸೆಂಟೇಟಿವ್ ಪಾರ್ಟಿಸಿಪೇಟ್ ಮಾಡ್ತಾರೆ. ಅದರೊಳಗೆ ಚೈನಾದವರು ಇರ್ತಾರೆ, ರಷ್ಯಾದವರು ಇರ್ತಾರೆ, ಮತ್ತೆ US ಅವರು ಇರ್ತಾರೆ ಅಂತ ಹೇಳ್ತಿದ್ದಾರೆ. ಸೊ ಹಾಗಾದ್ರೆ ಇದನ್ನ ಯಾವಾಗ ಹೋಸ್ಟ್ ಮಾಡ್ತಾರೆ ಅಂತ ಹೇಳಿದೆ ನಾನು, ಅಕ್ಟೋಬರ್ ಅಲ್ಲಿ ಹೋಸ್ಟ್ ಮಾಡ್ತಾರೆ ಅಂತ ಹೇಳಿದೆ. ಇದರಲ್ಲಿ ಯಾರ್ಯಾರು ಮೆಂಬರ್ ಇದಾರೆ ಅಂದ್ರೆ, ಚೈನಾ, ರಷ್ಯಾ, USA ಇದಾರೆ ಅಂತ ಹೇಳಿದೆ. ಈ ಮೀಟಿಂಗ್ ಅನ್ನ ಎಲ್ಲಿ ಅರೇಂಜ್ ಮಾಡ್ತಾರಪ್ಪ ಅಂದ್ರೆ, ಈ ಸಮಾವೇಶವನ್ನ ಡೆಲ್ಲಿ ಮತ್ತೆ ಮುಂಬೈಲಿ ಮಾಡ್ತಾರೆ. ಇದ್ರ ಜೊತೆಗೆ ನೋಡ್ರಿ, ಈ ಮೀಟಿಂಗ್ ಏನಿದೆಯಲ್ಲ, ಕೌಂಟರ್ ಟೆರರಿಸಂ ಕಮಿಟಿದು, ಇದಕ್ಕೆ ಏನಪ್ಪ ಅಂದ್ರೆ, ಈಗ ಇಂಡಿಯಾ ಚೇರ್ ಪರ್ಸನ್ಸ್ ಇದೆ. ಅದು ಚೇರ್ ಪರ್ಸನ್ಸ್ ಎಲ್ಲಿವರೆಗೂ ಅಂದ್ರೆ, 2022 ಎಂಡ್ ವರೆಗೂ ಚೇರ್ ಪರ್ಸನ್ಸ್ ಇದೆ. ಇದು ಯಾವ್ಯಾವ್ದನ್ನ ಪರ್ಟಿಕ್ಯುಲರ್ಲಿ ಫೋಕಸ್ ಮಾಡತ್ತಪ್ಪ ಅಂದ್ರೆ, ಸೊ ನೋಡ್ರಿ, ಫಸ್ಟ್ ಫೋಕಸ್ ಮಾಡೋದೇನಪ್ಪ ಅಂದ್ರೆ, ಟೆರರಿಸಂ ಫೈನಾನ್ಸಿಂಗ್ ಅಂದ್ರೆ ಏನ್ ಟೆರರಿಸಂಗೆ ಫೈನಾನ್ಸ್ ಮಾಡ್ತಾರೆ, ಆರ್ಥಿಕತೆಯನ್ನು ಕೊಡ್ತಾರೆ ಅದ್ರ ಮೇಲೆ ಫೋಕಸ್ ಮಾಡುತ್ತೆ. ಅದಾದ್ಮೇಲೆ ಸೈಬರ್ ಥ್ರೆಟ್ಸ್. ಈಗ ನೋಡ್ರಿ, ಸೈಬರ್ ಥ್ರೆಟ್ಸ್ ಅಂದ್ರೆ, ಈಗ ನಮ್ಮ ಅಕೌಂಟ್ ಅನ್ನ ಹ್ಯಾಕ್ ಮಾಡಿ ಏನು, ಅಥವಾ ನಮ್ಮ ಅಕೌಂಟ್ ಅನ್ನ ಹ್ಯಾಕ್ ಮಾಡಿ ನಮ್ಮ ಪರ್ಸನಲ್ ಇನ್ಫಾರ್ಮೇಶನ್ ಇರ್ಬೋದು ಅಥವಾ ಹಣವನ್ನ ತೆಕ್ಕೋದಿರ್ಬೋದು, ಅದನ್ನೇನಿದೆಯಲ್ಲ ಅದನ್ನು ಕೂಡ ಫೋಕಸ್ ಮಾಡ್ತಾರೆ. ಅದಾದ್ಮೇಲೆ ನೋಡ್ರಿ, ಯೂಸ್ ಆಫ್ ಡ್ರೋನ್ಸ್ ಅಥವಾ ಅನ್ಮ್ಯಾನ್ಡ್ ಏರಿಯಲ್ ವೆಹಿಕಲ್ಸ್ ಅಂತ ಹೇಳ್ಬೋದು, ಇದ್ರ ಮೇಲೂ ಕೂಡ ಏನಪ್ಪ ಅಂದ್ರೆ ಫೋಕಸ್ ಅನ್ನ ಮಾಡ್ತಾರೆ. ಸೊ ನೋಡ್ರಿ, ನ್ಯೂ ಡೆಲ್ಲಿ ಏನ್ ಮಾಡುತ್ತಪ್ಪ ಅಂದ್ರೆ, ನ್ಯೂ ಡೆಲ್ಲಿ ಅಂದ್ರೆ ಇಂಡಿಯಾ ಏನ್ ಮಾಡುತ್ತೆ ಅಂದ್ರೆ, ಈ ಮೀಟಿಂಗ್ ಅಲ್ಲಿ ಈ ಕ್ರಾಸ್ ಬಾರ್ಡರ್ ಥ್ರೆಟ್ಸ್ ಏನಿದೆ, ಎಸ್ಪೆಷಲಿ ಕ್ರಾಸ್ ಬಾರ್ಡರ್ ಥ್ರೆಟ್ಸ್ ಎಲ್ಲಿಂದಪ್ಪ ಅಂದ್ರೆ, ಥ್ರೆಟ್ಸ್ ಅಂದ್ರೆ ನಾವೇನ್ ಅನ್ಬೋದು, ಆ ಕಡೆಯಿಂದ ಆಗುವಂತ ದಾಳಿಗಳು ಎಲ್ಲಿಂದಪ್ಪ ಅಂದ್ರೆ, ಪಾಕಿಸ್ತಾನ ಮತ್ತೆ ಅಫ್ಘಾನಿಸ್ತಾನ್ ಇದೆಯಲ್ಲ, ಅದನ್ನ ಏನ್ ಮಾಡ್ಬೋದಪ್ಪ ಅಂದ್ರೆ ರೈಸ್ ಮಾಡ್ಬೋದು ಅಂತ ಹೇಳಿದ್ದಾರೆ. ಆಮೇಲೆ ನೋಡ್ರಿ, ಈ ಮೀಟಿಂಗ್ ಏನಪ್ಪ ಅಂದ್ರೆ, 2 ತಿಂಗಳು ಮುಂಚೆನೆ ಬರ್ತಿದೆ ಅಂದ್ರೆ, ಡಿಸೆಂಬರ್ ಅಲ್ಲಿ ಇಂಡಿಯಾ ಏನು ಚೇರ್ ಪರ್ಸನ್ ಇದೆಯಲ್ಲ ಯುನೈಟೆಡ್ ನೇಷನ್ ಸೆಕ್ಯೂರಿಟಿ ಕೌನ್ಸಿಲ್ ಗೆ, ಅದು ರಿಟೈರ್ಡ್ ಆಗ್ತಿದೆ. ಆದ್ರೆ 2 ತಿಂಗಳಿಗಿಂತ ಮುಂಚೆನೆ ಇದೇನಪ್ಪ ಅಂದ್ರೆ, ಇಂಡಿಯಾದಲ್ಲಿ ಮೀಟಿಂಗ್ ಅನ್ನ ಮಾಡ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ಇದ್ರ ಜೊತೆಗೆ ನೋಡ್ರಿ, ಇಂಡಿಯಾ ಏನ್ ಮಾಡುತ್ತಪ್ಪ ಅಂದ್ರೆ, ಎಲ್ಲ ಯುನೈಟೆಡ್ ನೇಷನ್ಸ್ ಮೆಂಬರ್ ಅಂದ್ರೆ ವಿಶ್ವಸಂಸ್ಥೆಯ ಸದಸ್ಯ ರಾಷ್ಟ್ರಗಳಿಗೇನಪ್ಪ ಅಂದ್ರೆ, ಒಂದು ಕಾಂಪ್ರಿಹೆನ್ಷನ್ ಕನ್ವೆನ್ಷನ್ ಆನ್ ಇಂಟರ್ನ್ಯಾಷನಲ್ ಟೆರರಿಸಮ್ ನ ಅಡಾಪ್ಟ್ ಮಾಡ್ಕೊಳಕ್ಕೆ ಒತ್ತಾಯ ಮಾಡುತ್ತೆ. ಸೊ ನೋಡ್ರಿ, ಏನನ್ನ ಒತ್ತಾಯ ಮಾಡುತ್ತಪ್ಪ ಅಂದ್ರೆ, ಕಾಂಪ್ರಿಹೆನ್ಸಿವ್ ಕನ್ವೆನ್ಷನ್ ಆನ್ ಇಂಟರ್ನ್ಯಾಷನಲ್ ಟೆರರಿಸಮ್ ಏನಿದೆಯಲ್ಲ, ಇದನ್ನ ಏನಪ್ಪ ಅಂದ್ರೆ ಎಲ್ಲಾ ಸದಸ್ಯರು ನೀವು ಒಪ್ಕೋಬೇಕು ಅಂತ ಹೇಳ್ತಾರೆ. ಯಾರಂದ್ರೆ, ವಿಶ್ವಸಂಸ್ಥೆಯ ಎಲ್ಲಾ ಸದಸ್ಯರಿಗೆ ಇದನ್ನ ಒಪ್ಕೊಳಕ್ಕೆ ಹೇಳ್ತಾರೆ. ಸೊ ಇದನ್ನ ಫಸ್ಟ್ ಅಡಾಪ್ಟ್ ಯಾವಾಗ ಮಾಡ್ಕೊಂಡಿದ್ದಂದ್ರೆ, ಫಸ್ಟ್ ಯಾವಾಗ ಜಾರಿಗೆ ತಂದಿದ್ರು ಅಂದ್ರೆ, 1996 ಇದನ್ನ ಏನ್ ಮಾಡಿದ್ರಪ್ಪ ಅಂದ್ರೆ ಜಾರಿಗೆ ತಂದಿದ್ರು. ಆಮೇಲೆ ನೋಡ್ರಿ, ಇಂಡಿಯಾ ಇದೇನ್ ಇವೆಂಟ್ ಇದೆಯಲ್ಲ ಅಂದ್ರೆ, ಈ ಸಮಾವೇಶದಲ್ಲಿ ಏನ್ ತೋರಿಸುತ್ತಪ್ಪ ಅಂದ್ರೆ, ನಾನು ಒಬ್ಬ ವಿಕ್ಟಿಮ್ ಅಂದ್ರೆ, ನನ್ ಮೇಲೇನೆ ದಾಳಿ ಆಗ್ತಿದೆ, ನನ್ ಮೇಲೇನೆ ಏನಪ್ಪ ಅಂದ್ರೆ ಪ್ರತಿ ಸರಿ ದಾಳಿ ಆಗ್ತಿದೆ ಅಂತ ಅವರು ತೋರಿಸ್ಕೋತಾ ಇದ್ದಾರೆ ಅಂತ ಹೇಳ್ತಿದ್ದಾರೆ. ಹಾಗಾದ್ರೆ ಹೊಸದಾಗಿರುವಂತಹ ಚಾಲೆಂಜಸ್ ಏನಪ್ಪ ಅಂತ ನೋಡೋದು ಹೋದ್ರೆ, ಸೊ ನೋಡ್ರಿ, ಸೋರ್ಸ್ ಏನ್ ಹೇಳ್ತಾವ ಅಂದ್ರೆ, ಇಂಡಿಯಾ ಈಗೇನ್ ಫೋಕಸ್ ಮಾಡುತ್ತಂದ್ರೆ, ನಾವೇನ್ ಟೆರರ್ ಫೈನಾನ್ಸ್ ತಡೆಯಕ್ಕೆ ಈಗೇನ್ ಒಂದು ಮಾರ್ಗವನ್ನು ಕಂಡು ಇಟ್ಕೊಂಡಿದ್ವಲ್ಲ, ಅದು ಸಾಕಾಗಲ್ಲ. ಯಾವ್ದಪ್ಪ ಅಂದ್ರೆ, ನಾವೀಗೇನ್ ಫೈನಾನ್ಷಿಯಲ್ ಆಕ್ಷನ್ ಟಾಸ್ಕ್ ಫೋರ್ಸ್ ಅನ್ನ ಯೂಸ್ ಮಾಡ್ಕೊಂಡು ಏನ್ ಅದ್ರ ಮೇಲೆ ನಿರ್ಬಂಧಗಳನ್ನ ಹೇಳ್ತೀವಲ್ಲ, ಅದು ಸಾಕಾಗಲ್ಲ. ಅದ್ರ ಮೂಲಕ ಅದ್ರ ಜೊತೆ ಜೊತೆಗೆ ನಾವೇನಪ್ಪ ಅಂದ್ರೆ, ಇನ್ನು ಹೆಚ್ಚಿನ ಕೆಲಸವನ್ನ ಮಾಡ್ಬೇಕು. ಅದಕ್ಕೋಸ್ಕರ ಏನ್ ಮಾಡ್ಬೇಕಪ್ಪ ಅಂದ್ರೆ, ಕೋಡ್ ಆಫ್ ಕಂಡಕ್ಟ್ ಅನ್ನ ಜಾರಿ ಮಾಡ್ಬೇಕು. ಯಾವ್ದಕ್ಕೋಸ್ಕರ ಅಂದ್ರೆ, ಈಗ ನೋಡ್ರಿ, ಫೈನಾನ್ಸ್ ಅನ್ನ ಯಾವ್ದ್ರ ಮೂಲಕ ಮಾಡ್ಬೋದಪ್ಪ ಅಂದ್ರೆ, ಟೆರರಿಸಂಗೆ ಕ್ರಿಪ್ಟೋ ಕರೆನ್ಸಿ ಮೂಲಕ ಮಾಡ್ಬೋದು. ಈ ಕ್ರಿಪ್ಟೋ ಕರೆನ್ಸಿ ಮೂಲಕ ಮಾಡೋದ್ರಿಂದ ನಿಮ್ಗೆ ಯಾರ್ ಮಾಡಿದ್ರು, ಎಲ್ಲಿಗೆ ಮಾಡಿದ್ರು ಅಂತ ಸೋರ್ಸ್ ಗೊತ್ತಾಗಲ್ಲ, ಸೋರ್ಸ್ ಗೊತ್ತಾಗಲ್ಲ, ಡೆಸ್ಟಿನೇಷನ್ಸ್ ಗೊತ್ತಾಗಲ್ಲ. ಹಾಗಾಗಿ ಇದೇನು ಹೊಸ ವೇ ಇದೆಯಲ್ಲ, ಇದನ್ ಮೇಲೆ ನೀವು ಕೋಡ್ ಆಫ್ ಕಂಡಕ್ಟ್ ಅನ್ನ ಜಾರಿಗೆ ತರಬೇಕು. ಜೊತೆಗೆ ನೋಡ್ರಿ, ಏನ್ ಡ್ರೋನ್ ಯೂಸ್ ಮಾಡ್ತಿದ್ದಲ್ಲ ಟೆರರ್ ಅಟ್ಯಾಕ್ಸ್ ಗೆ, ಇದು ಕೂಡ ಕಮ್ಮಿ ಆಗಬೇಕು ಅಂತ ಹೇಳ್ತಿದ್ದಾರೆ. ಇದ್ರ ಜೊತೆಗೆ ನೋಡ್ರಿ, ಈ ಇಂಡಿಯಾ ಮೀಟಿಂಗ್ ಅಲ್ಲಿ ಆಗೋದ್ರಿಂದ ಏನಪ್ಪ ಅಂದ್ರೆ, ನಮ್ಮ ಪ್ರೈಮ್ ಮಿನಿಸ್ಟರ್ ಏನಾಗಬಹುದು ಅಂದ್ರೆ, ನ್ಯೂಯಾರ್ಕ್ ಗೆ ಹೋಗ್ಬೋದು. ಯಾವ್ದಕ್ಕೋಸ್ಕರಪ್ಪ ಅಂದ್ರೆ, ಕೌಂಟರ್ ಟೆರರಿಸಂ ಮೀಟಿಂಗ್ ಏನಾಗುತ್ತಲ್ಲ ಅದನ್ನ ಅಟೆಂಡ್ ಆಗಕ್ಕೆ ಹೋಗ್ಬೋದು. ಯಾಕಂದ್ರೆ ಇಂಡಿಯಾ ಈಗ ಏನಿದೆ ಅಂದ್ರೆ, ಯುನೈಟೆಡ್ ನೇಷನ್ ಸೆಕ್ಯೂರಿಟಿ ಕೌನ್ಸಿಲ್ ನ ಪ್ರೆಸಿಡೆಂಟ್ ಇದೆ ಅಂತ ಹೇಳ್ತಿದ್ದಾರೆ. ಸೊ ನೋಡ್ರಿ, ಆಗಸ್ಟ್ 2021 ಕೂಡ ಈ ತರದ ಮೀಟಿಂಗ್ ಅನ್ನ ನಮ್ಮ ಪ್ರಧಾನಮಂತ್ರಿಗಳು ಆಗಿನ COVID-19 ಪ್ಯಾಂಡಮಿಕ್ ಟೈಮ್ ಅಲ್ಲಿ ಅಟೆಂಡ್ ಆಗಿದ್ರು. ಬರ್ಚೇನಪ್ಪ ಅಂದ್ರೆ, ವರ್ಚುವಲ್ ಆಗಿ ಅಟೆಂಡ್ ಆಗಿದ್ರು. ಅಂದ್ರೆ ಈಗ ಏನು ರಿಯಲ್ ಆಗಿ ಮೀಟಿಂಗ್ ಆಗತ್ತಲ್ಲ ಆತರ ಇಲ್ಲ, ಬಟ್ ವರ್ಚುವಲ್ ಆಗಿ ಮೀಟಿಂಗ್ ಅನ್ನ ಅಟೆಂಡ್ ಆಗಿದ್ರು. ಇಲ್ಲಿ ಅವ್ರೇನು ಸೆಕ್ಯೂರಿಟಿ ಕನ್ಸರ್ನ್ ಅನ್ನ ತೋರಿದ್ರು ಅಂದ್ರೆ, ನಾವಿಲ್ಲೇನು ಎನ್ಹಾನ್ಸ್ ಅನ್ನ ಮಾಡೋಣ ಅಥವಾ ಅಭಿವೃದ್ಧಿನ ಮಾಡೋಣ ಅಂದ್ರೆ, ಮಾರಿಟೈಮ್ ಸೆಕ್ಯೂರಿಟಿ ವರ್ಚುವಾಲಿಟಿ ಅಂದ್ರೆ, ಈ ಸಮುದ್ರದ ಮೂಲಕ ನಮ್ದೇನ್ ವ್ಯಾಪಾರ ವ್ಯವಹಾರಗಳಾಗತ್ತಲ್ಲ ಅಲ್ಲಿ ಸೆಕ್ಯೂರಿಟಿಯನ್ನ ಜಾಸ್ತಿ ಕೊಡೋಣ ಅಂತ ಹೇಳಿದ್ರು. ಆ ಮೀಟಿಂಗ್ ಅನ್ನ ಯಾರ್ಯಾರು ಅಟೆಂಡ್ ಆಗಿದ್ರಪ್ಪ ಅಂದ್ರೆ, ರಷ್ಯನ್ ಪ್ರೆಸಿಡೆಂಟ್ ಆದ ವ್ಲಾದಿಮಿರ್ ಪುಟಿನ್ ಅವರು ಕೂಡ ಅಟೆಂಡ್ ಆಗಿದ್ರು. ಇದಾದ್ಮೇಲೆ ನೋಡ್ರಿ, ನೆಕ್ಸ್ಟ್ ಏನಪ್ಪ ಅಂದ್ರೆ, ಈ ಸ್ಪೆಷಲ್ ಮೀಟಿಂಗ್ ಏನಿದೆಯಲ್ಲ ಇದು ಯಾವಾಗ ಆಗ್ಬಹುದು ಅಂದ್ರೆ,
ಅಕ್ಟೋಬರ್ ಅಲ್ಲಿ ಆಗ್ಬಹುದು ಅಂತ ಹೇಳಿದ್ರೆ ಅದಕ್ಕೆ ನಮ್ಮ ಪ್ರೈಮ್ ಮಿನಿಸ್ಟರ್ ಕೂಡ ಅಟೆಂಡ್ ಆಗ್ಬಹುದು. ಇದಕ್ಕಿಂತ ಮುಂಚೆ ಪ್ರೈಮ್ ಮಿನಿಸ್ಟರ್ ಏನ್ ಡಿಸೈಡ್ ಮಾಡಿದ್ರು ಅಂದ್ರೆ, US ಪ್ರೆಸಿಡೆಂಟ್ ಜೋ ಬಿಡನ್ ಅವರು ಒಂದು ಡೆಮೋಕ್ರಸಿ ಸಮಿಟ್ ಅಂತ ಮಾಡಿದ್ರು, ಅದಕ್ಕೋಸ್ಕರ ಅವ್ರು US ಹೋಗ್ಬೇಕಂತ ಮಾಡಿದ್ರು. ಬಟ್ ಈಗ ಅದು ಯಾವಾಗ ನಡೆಯುತ್ತೆ ಅಂತ ಗೊತ್ತಿಲ್ಲ, ಯಾಕಂದ್ರೆ ಅದನ್ನು ಪೋಸ್ಟ್ಪೋನ್ ಮಾಡೋ ಕಾರಣಗಳು ಇರೋದ್ರಿಂದ ಏನಪ್ಪ ಅಂದ್ರೆ ಅವರು ಆ ಸಮಿಟ್ ಅನ್ನ ಕ್ಯಾನ್ಸಲ್ ಮಾಡೋದ್ರಿಂದ ಇದೇನು ಸೆಕ್ಯೂರಿಟಿ ಕೌಂಟರ್ ಟೆರರಿಸಂ ಕಮಿಟಿ ಮೀಟಿಂಗ್ ಇದೆಯಲ್ಲ ಅದಕ್ಕೆ ಪ್ರೈಮ್ ಮಿನಿಸ್ಟರ್ ಹೋಗ್ಬೋದು ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಹೋದ್ರೆ ಅವ್ರೇನ್ ಕನ್ಸರ್ನ್ಸ್ ಇದೆಯಲ್ಲ ಆ ಕನ್ಸರ್ನ್ ಏನ್ ರೈಸ್ ಮಾಡ್ಬೋದು ಅಂದ್ರೆ, ಮೇನ್ಲಿ ಅವರು ಮೂರ್ ಕನ್ಸರ್ನ್ಸ್ ಅನ್ನ ರೈಸ್ ಮಾಡ್ತಾರೆ ಅಂತ ಹೇಳಿದ್ದಾರೆ. ಯಾವ್ದಪ್ಪ ಅಂದ್ರೆ, ಇಂಟರ್ನೆಟ್ ಮತ್ತೆ ಸೋಷಿಯಲ್ ಮೀಡಿಯಾದಿಂದ ಏನೀಗ ಹೇಟ್ರೆಡ್ ಸ್ಪೀಚ್ ಜಾಸ್ತಿ ಆಗುತ್ತೆ, ಟೆರರಿಸಂ ಜಾಸ್ತಿ ಆಗ್ತಿದ್ಲ, ಅದನ್ನ ಕಂಟ್ರೋಲ್ ಮಾಡೋದು, ಟೆರರಿಸಂ ಫೈನಾನ್ಸ್ ಅನ್ನ ಕಂಟ್ರೋಲ್ ಮಾಡೋದು, ಮತ್ತೆ ಅನ್ಮ್ಯಾನ್ಡ್ ಏರಿಯಲ್ ಸಿಸ್ಟಮ್ಸ್ ಅಂದ್ರೆ ಫಾರ್ ಎಕ್ಸಾಂಪಲ್ ಅನ್ಮ್ಯಾನ್ಡ್ ಏರಿಯಲ್ ಸಿಸ್ಟಮ್ ಒಳಗೆ ಯಾವ್ದು ಬರುತ್ತಪ್ಪ ಅಂದ್ರೆ ಡ್ರೋನ್ಸ್ ಕೂಡ ಬರುತ್ತೆ, ಇದರಿಂದ ಏನ್ ಅಟ್ಯಾಕ್ಸ್ ಆಗುತ್ತಲ್ಲ ಅದನ್ನು ಕೂಡ ಕಮ್ಮಿ ಮಾಡಕ್ಕೆ ಅವರು ಕಮ್ಮಿ ಮಾಡುವ ಉದ್ದೇಶಗಳನ್ನ ಪ್ರಸ್ತಾಪ ಪಡಿಸಬಹುದು ಅಂತ ಹೇಳಿದ್ದಾರೆ. ಓವರ್ ಆಲ್ ಹೇಳೋದಾದ್ರೆ ಇಂಡಿಯಾ ಫಸ್ಟ್ ಟೈಮ್ ಏನ್ ಮಾಡ್ತಿದ್ಯಪ್ಪ ಅಂದ್ರೆ ಯುನೈಟೆಡ್ ನೇಷನ್ ಸೆಕ್ಯೂರಿಟಿ ಕೌನ್ಸಿಲ್ ನ ಮೀಟಿಂಗ್ ಅನ್ನ ಮಾಡ್ತಿದೆ, ಅದು ಎಸ್ಪೆಷಲಿ ಏನಪ್ಪ ಅಂದ್ರೆ ಡೆಲ್ಲಿ ಮತ್ತೆ ಮುಂಬೈಲ್ ಅಂತ ಹೇಳ್ಬೋದು. ಸೊ ನೋಡ್ರಿ, ನಮ್ಮ ನೆಕ್ಸ್ಟ್ ಆರ್ಟಿಕಲ್ ಏನಿದೆಯಪ್ಪ ಅಂದ್ರೆ, ನೆಕ್ಸ್ಟ್ ಆರ್ಟಿಕಲ್ ಬಂದು ಸುಪ್ರೀಂ ಕೋರ್ಟ್ ಅವ್ರು ಏನ್ ಹೇಳ್ತಿದಾರೆ ಅಂದ್ರೆ, ಒಂದು ಪ್ಯಾನಲ್ ಅನ್ನ ಮಾಡ್ರಿ. ಅದು ಯಾವ್ದನ್ನ ನೋಡ್ಬೇಕಪ್ಪ ಅಂದ್ರೆ, ಈ ಫ್ರೀ ಬೀಸ್ ಏನ್ ಇಶ್ಯೂ ಇದೆಯಲ್ಲ ಅದನ್ನ ನೋಡ್ಬೇಕು. ಸೊ ನೋಡ್ರಿ, ಫ್ರೀ ಬಿ ಇಶ್ಯೂ ಅಂದ್ರೆ ಏನು, ಉಚಿತವಾಗಿ ಕೊಡ್ತಾರಲ್ಲ. ಸೊ ನೋಡ್ರಿ, ಉಚಿತವಾಗಿ ಕೊಡುಗೆ ಕೊಡೋದು ಅಥವಾ ಉಚಿತವಾಗಿ ಎಲೆಕ್ಷನ್ ಟೈಮ್ ಅಲ್ಲಿ ಏನ್ ಹೇಳ್ತಾರಲ್ಲ, ಫಾರ್ ಎಕ್ಸಾಂಪಲ್ ಕುಕ್ಕರ್ ಕೊಡ್ತೀನಿ ಅಂತ ಹೇಳ್ತಿರ್ಬೋದು, ಅಥವಾ ಇನ್ನೊಂದೇನೋ ಎಲೆಕ್ಟ್ರಿಸಿಟಿ ಫ್ರೀ ಆಗಿ ಕೊಡ್ತೀನಿ ಅಂತ ಹೇಳ್ಬೋದು. ಎಲೆಕ್ಷನ್ ಟೈಮ್ ಅಲ್ಲಿ ಏನು ಫ್ರೀ ಬೀಸ್ ಅಂದ್ರೆ ಉಚಿತವಾಗಿ ಕೊಡೋದು ಹೇಳ್ತಾರಲ್ಲ, ಅದನ್ನ ಆ ವಿವಾದವನ್ನ ನೋಡೋದಕ್ಕೋಸ್ಕರ ಏನಪ್ಪ ಅಂದ್ರೆ, ಒಂದು ಪ್ಯಾನಲ್ ಅನ್ನ ರೆಡಿ ಮಾಡ್ರಿ, ಒಂದು ಬಾಡಿನ ರೆಡಿ ಮಾಡ್ರಿ ಅಂತ ಹೇಳಿದ್ದಾರೆ. ಸುಪ್ರೀಂ ಕೋರ್ಟ್ ನೋಡ್ರಿ, ಬುಧವಾರ ಏನ್ ಹೇಳತ್ತಂದ್ರೆ, ಪಾರ್ಲಿಮೆಂಟ್ ಈಗ ಯಾವುದೇ ತರನಾಗಿ ಇದನ್ನ ಎಫೆಕ್ಟಿವ್ ಆಗಿ ಡಿಬೇಟ್ ಮಾಡೋಕ್ಕಾಗಲ್ಲ, ಯಾವ್ದನ್ನ ಡಿಬೇಟ್ ಮಾಡೋಕ್ಕಾಗಲ್ಲಪ್ಪ ಅಂದ್ರೆ ಈ ಫ್ರೀ ಬೀಸ್ ಬಗ್ಗೆ ಅವ್ರು ಎಫೆಕ್ಟಿವ್ ಆಗಿ ಡಿಬೇಟ್ ಮಾಡೋಕ್ಕಾಗಲ್ಲ. ಹಾಗೆ ಅವ್ರೇನ್ ಮಾಡ್ತಾರಂದ್ರೆ, ಇರ್ರಾಷನಲ್ ಫ್ರೀ ಬೀಸ್ ಏನಿದೆಲ್ಲ ಅದನ್ನ ಕಂಟಿನ್ಯೂ ಆಫರ್ ಮಾಡ್ತಾ ಹೋಗ್ತಾರೆ, ಅಂದ್ರೆ ಕೊಡ್ತಾ ಹೋಗ್ತಾರೆ ಎಲೆಕ್ಷನ್ ಟೈಮ್ ಅಲ್ಲಿ ಅಂತ ಹೇಳ್ತಿದ್ದಾರೆ. ಸೊ ಕೋರ್ಟ್ ಒಂದ್ ಸ್ಟೆಪ್ ಮುಂದೆ ಹೋಗಿ ಏನ್ ಹೇಳುತ್ತಪ್ಪ ಅಂದ್ರೆ, ರಿಯಾಲಿಟಿ ಒಳಗೆ ಯಾವ ತರ ಇದೆ ಅಂದ್ರೆ, ಯಾವುದೇ ಒಂದು ಸಿಂಗಲ್ ಪೊಲಿಟಿಕಲ್ ಪಾರ್ಟಿನೂ ಕೂಡ ಏನಪ್ಪ ಅಂದ್ರೆ ಈ ಫ್ರೀ ಬೀಸ್ ಏನಿದೆ ಅದನ್ನ ಹಿಂತೆಗೆದುಕೊಳ್ಳುವಂತ ಪರಿಸ್ಥಿತಿ ಇಲ್ಲ ಅಂತ ಅವರು ಹೇಳ್ತಿದ್ದಾರೆ. ಅದಾದ್ಮೇಲೆ ನೋಡ್ರಿ, ಕೋರ್ಟ್ ಏನ್ ಸಜೆಸ್ಟ್ ಮಾಡಿದೆ ಅಂದ್ರೆ, ಒಂದು ಸ್ಪೆಷಲೈಸ್ಡ್ ಬಾಡಿಯನ್ನ ಮಾಡಬೇಕು, ಅದರೊಳಗೆ ಏನಪ್ಪಾ ಅಂದ್ರೆ ಬೇರೆ ಬೇರೆ ಫೀಲ್ಡ್ ಇಂದ ಪರ್ಸನ್ಸ್ ಇರಬೇಕು, ಇವ್ರು ಏನ್ ಮಾಡ್ಬೇಕಂದ್ರೆ ಪ್ರಾಬ್ಲಮ್ ಅನ್ನ ಡಿಸ್ಪ್ಯಾಷನೇಟ್ಲಿ ಎಕ್ಸಾಮಿನ್ ಮಾಡ್ಬೇಕಂದ್ರೆ ಎಲ್ಲ ಆಂಗಲ್ ಇಂದನು ಕೂಡ ಏನಪ್ಪಾ ಅಂದ್ರೆ ಎಕ್ಸಾಮಿನೇಷನ್ ಮಾಡ್ಬೇಕಂತ ಹೇಳಿದ್ದಾರೆ. ಇದ್ರ ಜೊತೆಗೆ ನೋಡ್ರಿ, ನೆಕ್ಸ್ಟ್ ಏನಾಗಿದೆಪ್ಪ ಅಂದ್ರೆ, ಕೋರ್ಟ್ ನೆಕ್ಸ್ಟ್ ಏನ್ ಮಾಡಿದೆ ಅಂದ್ರೆ, ಎಲ್ಲಾ ಪೊಲಿಟಿಕಲ್ ಪಾರ್ಟೀಸ್ ಕೂಡ ಏನಪ್ಪಾ ಅಂದ್ರೆ ಒಂದು ಸಜೆಷನ್ ಅನ್ನ ಕೂಡ ಹೇಳಿದ್ದಾರೆ. ಈ ಸಜೆಷನ್ ಅಲ್ಲಿ ಏನ್ ಇರ್ಬೇಕಪ್ಪ ಅಂದ್ರೆ, ಅವ್ರೇನ್ ಪ್ರಪೋಸ್ಡ್ ಬಾಡಿ ಇರುತ್ತಲ್ಲ ಅದ್ರ ಬಗ್ಗೆ ಸಜೆಷನ್ ಅನ್ನ ಕೊಡಬೇಕು. ಆ ಪ್ರಪೋಸ್ಡ್ ಬಾಡಿ ಏನ್ ಮಾಡ್ಬೇಕಂದ್ರೆ, ಎಲ್ಲಾ ವೇಸ್ ಅನ್ನು ಹುಡುಕ್ಬೇಕಂದ್ರೆ, ಎಲ್ಲಾ ಹಾದಿಗಳನ್ನು ಹುಡುಕಿ ಈ ಫ್ರೀ ಬೀಸ್ ಇಶ್ಯೂ ಏನಿದೆಯಲ್ಲ ಅದನ್ನ ಏನ್ ಮಾಡ್ಬೇಕಪ್ಪ ಅಂದ್ರೆ ತೊಲಗಿಸ್ಬೇಕು. ಅದಕ್ಕೋಸ್ಕರ ಏನ್ ಪ್ರಪೋಸಲ್ ಕೊಡ್ತಿರಲ್ಲ ಅದನ್ನ ಯಾರಿಗೆ ಕೊಡ್ರಿ ಅಂತ ಹೇಳಿದಾರಂದ್ರೆ, ಸೆಂಟರ್ ಆರ್ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾಗೆ ನೀವು ಕೊಡ್ರಿ ಅಂತ ಹೇಳಿದ್ದಾರೆ. ಯಾರಿಗೆ ನೀವು ಇದನ್ನ ಕೊಡ್ಬೇಕಪ್ಪ ಅಂದ್ರೆ, ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾಗೆ ಆ ಪ್ರಪೋಸಲ್ ಅನ್ನ ಕೊಡ್ಬೇಕು. ಆಗ ಎಲೆಕ್ಷನ್ ಕಮಿಷನ್ ಏನ್ ಮಾಡತ್ತಂದ್ರೆ, ಅಥವಾ ನಾವೇನ್ ಮಾಡ್ತೀವಿ ಅಂದ್ರೆ, ಆ ಪ್ರಪೋಸಲ್ ಅನ್ನ ನೋಡ್ಕೊಂಡು ಏನ್ ಆರ್ಡರ್ ಪಾಸ್ ಮಾಡೋದಿದೆಯಲ್ಲ ಇನ್ನೊಂದು ವೀಕ್ ಒಳಗೆ ಪಾಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ನೋಡ್ರಿ, ಫ್ರೀ ಬೀಸ್ ಏನಾಗುತ್ತಂದ್ರೆ, ಕೆಲವೊಂದ್ ಟೈಮ್ ಯೂಸ್ಫುಲ್ ಇರುತ್ತೆ, ಕೆಲವೊಂದ್ ಟೈಮ್ ಅಷ್ಟು ಯೂಸ್ಫುಲ್ ಆಗಲ್ಲ. ಫಾರ್ ಎಕ್ಸಾಂಪಲ್ ಕೆಲವೊಂದ್ ಟೈಮ್ ಯೂಸ್ಫುಲ್ ಯಾವಾಗ ಆಗುತ್ತೆ ಅಂದ್ರೆ, ನಿನ್ನೆ ಒಂದು ಹಿಂದೂ ಆರ್ಟಿಕಲ್ ಅಲ್ಲಿ ಅನಲೈಸ್ ಮಾಡ್ತಾ ಹೇಳ್ತಿದ್ರು. ಅವ್ರ ಅಥಾರ್ ತಗೊಳುವಂತ ಎಕ್ಸಾಂಪಲ್ಸ್ ಯಾವ್ದಪ್ಪ ಅಂದ್ರೆ, ಫಾರ್ ಎಕ್ಸಾಂಪಲ್ ಈಗ ಫ್ರೀ ರೇಷನ್ ಕೊಡ್ತಾರೆ. ಸೊ ಅವ್ರು ಏನ್ ಹೇಳಿದ್ರು ಅಂದ್ರೆ, ಆತರ ಈಗ COVID-19 ಟೈಮ್ ಅಲ್ಲಿ ಏನ್ ಪ್ರಧಾನಮಂತ್ರಿ ಗರೀಬ್ ಕಲ್ಯಾಣ ಅನ್ನ ಯೋಜನೆ ಇದೆಯಲ್ಲ ಅದನ್ನ ನಾವು ಲಾಕ್ಡೌನ್ ಟೈಮ್ ಅಲ್ಲಿ ಕೊಡ್ಲಿಲ್ಲ ಅಂದ್ರೆ, ಎಷ್ಟೋ ಲಕ್ಷ ಜನಕ್ಕೆ ಏನಾಕಿತ್ತಪ್ಪ ಅಂದ್ರೆ, ಆ ಆಹಾರದಿಂದ ವಂಚಿತರಾಗ್ತಿದ್ರು ಅಂತ ಹೇಳ್ತಿದ್ದಾರೆ. ಸೊ ಆಹಾರದಿಂದ ಏನಾಕಿದ್ರಪ್ಪ ಅಂದ್ರೆ, ವಂಚಿತರಾಗ್ತಿದ್ರು ಅಂತ ಹೇಳ್ತಿದ್ದಾರೆ. ಅದೇ ತರ ನೋಡ್ರಿ, ಇದ್ರ ಜೊತೆ ಜೊತೆಗೆ ಕೆಲವೊಂದಿಷ್ಟು ಯಾವ್ದಪ್ಪ ಅಂದ್ರೆ, ಫ್ರೀ ರೇಷನ್ಸ್ ಕೊಡೋದಿರ್ಬೋದು, ಅದ್ರ ಜೊತೆಗೆ ಹಾಸ್ಪಿಟಲೈಸೇಷನ್ಸ್ ಇರ್ಬೋದು, ಏನ್ ಬೇಸಿಕ್ ನೀಡ್ಸ್ ಇದೆ. ಇನ್ನೂ ಒಂದ್ ಏನಪ್ಪ ಅಂದ್ರೆ, ಕೆಲವೊಬ್ರು ಏನ್ ಹೇಳಿದ್ರು ಅಂದ್ರೆ, ಈ ನರೇಗಾ ಏನ್ ಬರುತ್ತಲ್ಲ MNREG, ಯಾವ್ದಪ್ಪ ಅಂದ್ರೆ ಮಹಾತ್ಮಾ ಗಾಂಧಿ ನ್ಯಾಷನಲ್ ರೂರಲ್ ಎಂಪ್ಲಾಯ್ಮೆಂಟ್ ಗ್ಯಾರಂಟಿ ಆಕ್ಟ್, ಇದನ್ನು ಕೂಡ ಫ್ರೀ ಬೀಸ್ ಅಂತ ಹೇಳಿದ್ರು. ಅದಕ್ಕೆ ಆತರ ಅಲ್ಲಿ ಏನ್ ಹೇಳಿದ್ರಪ್ಪ ಅಂದ್ರೆ, ಇದು ಫ್ರೀ ಬೀಸ್ ಆಗಲ್ಲ, ಯಾಕಂದ್ರೆ ಏನ್ MG ನರೇಗಾ ಅಥವಾ ನರೇಗಾ ಏನ್ ಸ್ಕೀಮ್ ಇದೆಯಲ್ಲ, ಇದೇನಿದೆ ಅಂದ್ರೆ, ಎಷ್ಟೋ ರೂರಲ್ ಹೌಸ್ ಹೋಲ್ಡ್ಸ್ ಗೆ ಅಂದ್ರೆ ಈ ಹಳ್ಳಿಯ ಜನರಿಗೆ ಏನ್ ಮಾಡಿದೆಪ್ಪ ಅಂದ್ರೆ, ಬದುಕನ್ನ ಕೊಟ್ಕೊಟ್ಟಿದೆ ಅಂತ ಹೇಳಿದ್ದಾರೆ. ಹಾಗಾಗಿ ಫ್ರೀ ಬೀಸ್ ಏನಿರ್ಬೇಕಂದ್ರೆ ಇರ್ರಾಷನಲ್ ಇರಬೇಕು, ಜಸ್ಟ್ ನಾವು ಪೋಲ್ ಪ್ರಾಮಿಸಸ್ ಗೋಸ್ಕರ ಫ್ರೀ ಬೀಸ್ ಮಾಡಂಗಿಲ್ಲ. ಮತ್ತೆ ಕೆಲವೊಂದು ರಿಪೋರ್ಟ್ಸ್ ಕೂಡ ಬಂದಿತ್ತು. ಯಾವ ತರ ರಿಪೋರ್ಟ್ಸ್ ಬಂದಿತ್ತಂದ್ರೆ, ರೀಸೆಂಟ್ ಆಗಿ ನೋಡ್ರಿ, ಇದೇನ್ ಫಾರ್ಮ್ ಲೋನ್ ವೇವಿಯರ್ಸ್ ಇರುತ್ತಲ್ಲ ಅಂದ್ರೆ ರೈತರ ಸಾಲ ಮನ್ನಾ,
ರೈತರ ಸಾಲ ಮನ್ನಾ ಮಾಡೋದ್ರಿಂದ ಏನೇನು ಎಫೆಕ್ಟ್ ಆಗುತ್ತೆ ಅಂತ ಒಂದು ರಿಪೋರ್ಟ್ ಕೊಟ್ಟಿದ್ರು. ಅದರಿಂದ ರಿಪೋರ್ಟ್ ಅಲ್ಲಿ ಏನ್ ಹೇಳಿದ್ರಪ್ಪ ಅಂದ್ರೆ, ಈ ರೈತರ ಸಾಲ ಮನ್ನಾ ಮಾಡೋದ್ರಿಂದ ಏನಪ್ಪ ಅಂದ್ರೆ, ಏನ್ ಕ್ರೆಡಿಟ್ ಫೆಸಿಲಿಟಿ ಇದೆ ದೇಶದಲ್ಲಿ, ಆ ಕ್ರೆಡಿಟ್ ಫೆಸಿಲಿಟಿನ ನೀವು ಹಾಳು ಮಾಡ್ತಿದ್ದೀರಾ. ಅಂದ್ರೆ ಏನ್ ಲೆಂಡಿಂಗ್ ಫೆಸಿಲಿಟಿ ಇರುತ್ತೆ ಬ್ಯಾಂಕಿಗೆ, ಸಾಲ ಕೊಡುವಂತ ಫೆಸಿಲಿಟಿ ಏನಿರುತ್ತಲ್ಲ, ಅದನ್ನ ಹಾಳು ಮಾಡ್ತಿದ್ದೀರಾ ಅಂತ ಹೇಳ್ತಿದ್ದಾರೆ. ಹಾಗಾಗಿ ಫ್ರೀ ಬೀಸ್ ಅಲ್ಲಿ ಕೆಲವೊಂದಿಷ್ಟು ಅಡ್ವಾಂಟೇಜಸ್ ಇದೆ, ಕೆಲವೊಂದಿಷ್ಟು ಡಿಸ್ಅಡ್ವಾಂಟೇಜಸ್ ಇದೆ. ಹಾಗಾಗಿ ಏನ್ ಮಾಡ್ಬೇಕಪ್ಪ ಅಂದ್ರೆ, ಒಂದು ಪ್ಯಾನಲ್ ಅನ್ನ ಸೆಟಪ್ ಮಾಡಬೇಕು. ಅದು ಏನ್ ಮಾಡ್ಬೇಕಂದ್ರೆ ಎಕ್ಸಾಮಿನೇಷನ್ ಮಾಡ್ಬೇಕು. ಯಾವ ತರ ಅಂದ್ರೆ, ಈ ಉಚಿತವಾಗಿ ಕೊಡೋದ್ರಿಂದ ಏನಾದ್ರೂ ಯೂಸಸ್ ಇದೆಯಾ? ಫಾರ್ ಎಕ್ಸಾಂಪಲ್ ನೋಡ್ರಿ, ಈ ಫುಡ್ ಗ್ರೈನ್ಸ್ ಇರ್ಬೋದು, ಆಮೇಲೆ ಏನಪ್ಪಾ ಅಂದ್ರೆ ಈ ಹೆಲ್ತ್ ಇನ್ಶೂರೆನ್ಸ್ ಇರ್ಬೋದು, ಈ ಫ್ರೀ ಬೀಸ್ ಅಂತ ಕನ್ಸಿಡರ್ ಮಾಡಿದ್ರೆ ಅದರಿಂದ ಬೆನಿಫಿಟ್ಸ್ ತುಂಬಾ ಇದೆ. ಯಾಕಂದ್ರೆ ಬಡವರಿಗೆ ಒಳ್ಳೆ ಏನಪ್ಪಾ ಅಂದ್ರೆ ಹಾಸ್ಪಿಟಲ್ಗಾಗ್ಲಿ ಇನ್ನೊಂದಕ್ಕೆ ಆಕ್ಸೆಸ್ ಮಾಡಕ್ಕೆ ಮುಂಚೆ ಹಣ ಇರ್ತಿದ್ದಿಲ್ಲ. ಈ ಟೈಮಲ್ಲಿ ಏನ್ ಮಾಡ್ಬೋದು ಅಂದ್ರೆ, ಆ ಇನ್ಶೂರೆನ್ಸ್ ನ ಯೂಸ್ ಮಾಡ್ಕೊಂಡು ಅವರು ಹಾಸ್ಪಿಟಲ್ಗೆ ಅಡ್ಮಿಟ್ ಆಗ್ಬೋದು. ಸೊ ಅದಕ್ಕೋಸ್ಕರ ಕೋರ್ಟ್ ಏನ್ ಹೇಳ್ತಿದೆ ಅಂದ್ರೆ, ಈ ಫ್ರೀ ವೇಸ್ ಏನಿದ್ಲ ಅದನ್ನ ಎಲ್ಲಾ ಆಂಗಲ್ ಅಲ್ಲಿ ಯೋಚನೆ ಮಾಡಿ, ಯಾವ್ದು ಯೂಸ್ಫುಲ್ ಇದೆ ಯಾವ್ದು ಯೂಸ್ಲೆಸ್ ಇದೆ, ಅದಕ್ಕೋಸ್ಕರ ಒಂದು ಪ್ಯಾನಲ್ ಅನ್ನ ರೆಡಿ ಮಾಡ್ರಿ ಅಂತ ಅವರು ಹೇಳಿದ್ದಾರೆ. ಸೊ ಅದೇ ತರನಾಗಿ ನಮ್ಮ ನೆಕ್ಸ್ಟ್ ಆರ್ಟಿಕಲ್ ಏನಿದೆ ನೋಡ್ರಿ, ನೆಕ್ಸ್ಟ್ ಆರ್ಟಿಕಲ್ ಏನಿದೆಯಪ್ಪ ಅಂದ್ರೆ, ಲೋಕಸಭೆ ಒಂದು ಬಿಲ್ ಅನ್ನ ಪಾಸ್ ಮಾಡಿದ್ದಾರೆ. ಯಾವ ಬಿಲ್ ಅನ್ನ ಪಾಸ್ ಮಾಡಿದಾರೆ ಅಂದ್ರೆ, ಗತಿಶಕ್ತಿ ಯೂನಿವರ್ಸಿಟಿನ ಸ್ಥಾಪನೆ ಮಾಡೋದಕ್ಕೋಸ್ಕರ ಏನಪ್ಪಾ ಅಂದ್ರೆ ಬಿಲ್ ಅನ್ನ ಪಾಸ್ ಮಾಡಿದ್ದಾರೆ. ಸೊ ನೋಡ್ರಿ, ಇಲ್ಲೇನ್ ಹೇಳ್ತಿದಾರೆ ಅಂದ್ರೆ, ಇದು ಫಸ್ಟ್ ವರ್ಸಟೈಲ್ ವರ್ಸಿಟಿ ಯೂನಿವರ್ಸಿಟಿ ಆಗಿರುತ್ತೆ. ಯಾವ್ದಕ್ಕಪ್ಪ ಅಂದ್ರೆ, ಏನ್ ನ್ಯಾಷನಲ್ ಎಜುಕೇಶನ್ ಪಾಲಿಸಿ ಇದೆಯಲ್ಲ ಅದನ್ನ ರೂಲ್ ಔಟ್ ಮಾಡಕ್ಕೆ ಇದು ಫಸ್ಟ್ ಸೆಂಟ್ರಲ್ ಯೂನಿವರ್ಸಿಟಿ ಆಗಿರುತ್ತೆ, ಅಥವಾ ಫಸ್ಟ್ ಯೂನಿವರ್ಸಿಟಿ ಆಗಿರುತ್ತೆ ಅಂತ ಹೇಳ್ತಿದ್ದಾರೆ. ಹಾಗಾದ್ರೆ ನಿಮಗೆ ಎಕ್ಸಾಮಿನೇಷನ್ ಅಲ್ಲಿ ಕೇಳ್ಬೋದು, ಯಾವ್ದು ಯೂನಿವರ್ಸಿಟಿ ಫಸ್ಟ್ ನ್ಯಾಷನಲ್ ಎಜುಕೇಶನ್ ಪಾಲಿಸಿನ ಅಡಾಪ್ಟ್ ಮಾಡ್ಕೋತು ಅಂದ್ರೆ, ಅದು PM ಗತಿಶಕ್ತಿ ಯೂನಿವರ್ಸಿಟಿ ಅಂತ ನಾವು ಹೇಳ್ಬೋದು. ಅದಕ್ಕೋಸ್ಕರ ನೋಡ್ರಿ, ವೆನಸ್ಡೇ ಏನ್ ಮಾಡಿದಾರೆ ಅಂದ್ರೆ, ಲೋಕಸಭೆ ಏನ್ ಮಾಡಿದಾರಪ್ಪ ಅಂದ್ರೆ, ಸೆಂಟ್ರಲ್ ಯೂನಿವರ್ಸಿಟಿ ಅಮೆಂಡ್ಮೆಂಟ್ ಬಿಲ್ ಅನ್ನ ಪಾಸ್ ಮಾಡಿದ್ದಾರೆ. ಇದೇನ್ ಮಾಡತ್ತಂದ್ರೆ, ಗತಿಶಕ್ತಿ ವಿಶ್ವವಿದ್ಯಾಲಯನ ಸ್ಥಾಪನೆ ಮಾಡಕ್ಕೆ ನೋಡ್ತಿದೆ. ಈ ಗತಿಶಕ್ತಿ ವಿಶ್ವವಿದ್ಯಾಲಯ ಇದೆಯಲ್ಲ, ಇದೇನಪ್ಪ ಅಂದ್ರೆ ಕೇಂದ್ರೀಯ ಒಂದು ವಿಶ್ವವಿದ್ಯಾಲಯ ಆಗಿರುತ್ತೆ. ಇದನ್ನೇನ್ ಮಾಡ್ತಾರಂದ್ರೆ, ಈಗ ನ್ಯಾಷನಲ್ ರೈಲ್ ಮತ್ತೆ ಟ್ರಾನ್ಸ್ಪೋರ್ಟೇಶನ್ ಯೂನಿವರ್ಸಿಟಿ ಇದೆಯಲ್ಲ, ಅದನ್ನ ಏನ್ ಮಾಡ್ತಾರಪ್ಪ ಅಂದ್ರೆ ಚೇಂಜ್ ಮಾಡಿ ಗತಿಶಕ್ತಿ ಯೂನಿವರ್ಸಿಟಿ ಅಂತ ಮಾಡ್ತಾರೆ. ಈ ನೋಡ್ರಿ, ನ್ಯಾಷನಲ್ ರೈಲ್ ಅಂಡ್ ಟ್ರಾನ್ಸ್ಪೋರ್ಟೇಶನ್ ಯೂನಿವರ್ಸಿಟಿ ಏನಿದೆಯಲ್ಲ, ಈಗ ಏನಿದೆ ಅಂದ್ರಪ್ಪ, ಇದು ಡೀಮ್ಡ್ ಯೂನಿವರ್ಸಿಟಿ ಇದೆ. ಅದನ್ನೇನಪ್ಪ ಅಂದ್ರೆ ವಿಶ್ವವಿದ್ಯಾಲಯ ಮಾಡಕ್ ಹೋಗ್ತಿದ್ದಾರೆ. ಆಮೇಲೆ ಈ ಇನ್ಸ್ಟಿಟ್ಯೂಷನ್ ಎಲ್ಲಿದೆ ಅಂದ್ರೆ, ಗುಜರಾತಿನ ವಡೋದರಾದಲ್ಲಿದೆ ಅಂತ ಹೇಳ್ತಿದ್ದಾರೆ. ಅದೇ ತರ ನೋಡ್ರಿ, ಬಿಲ್ ಇನ್ನೊಂದ್ ಏನ್ ಮಾಡತ್ತಪ್ಪ ಅಂದ್ರೆ, ಸ್ಕೋಪ್ ಅನ್ನ ಎಕ್ಸ್ಪಾಂಡ್ ಮಾಡುತ್ತೆ. ಯಾವ ತರ ಅಂದ್ರೆ, ಬರೀ ರೈಲ್ವೆಗೆ ಮಾತ್ರ ಇದು ಇರೋದಿಲ್ಲ, ಏನು ಯೂನಿವರ್ಸಿಟಿನ ಸೆಟಪ್ ಮಾಡ್ತಾರೆ, ಇದು ಬರೀ ರೈಲ್ವೆಸಿಗೆ ಮಾತ್ರ ಇರಲ್ಲ, ಇದ್ರೊಳಗೆ ಏನಪ್ಪ ಅಂದ್ರೆ ಎಂಟೈರ್ ಟ್ರಾನ್ಸ್ಪೋರ್ಟ್ ಸೆಕ್ಟರ್ ಏನಿದೆ ಅಂದ್ರೆ ರೈಲ್ ಇರ್ಬೋದು, ರೋಡ್ ಇರ್ಬೋದು, ಏರ್ ವೇಸ್ ಇರ್ಬೋದು, ಏನ್ ಟ್ರಾನ್ಸ್ಪೋರ್ಟ್ ಸೆಕ್ಟರ್ ಇದೆಯಲ್ಲ ಎಲ್ಲಾನು ಕೂಡ ಏನ್ ಮಾಡ್ತಾರಪ್ಪ ಅಂದ್ರೆ ಇದರಲ್ಲಿ ಕವರ್ ಮಾಡ್ತಾರೆ. ಆಮೇಲೆ ನೋಡ್ರಿ, ಯಾವ ತರನಾಗಿ ನಾವು ಅಲ್ಲಿ ಅಭಿವೃದ್ಧಿನ ಪಡಿಸ್ಬೇಕು, ಮತ್ತೆ ಯಾವ ತರ ನಾವು ಮಾಡರ್ನೈಸೇಷನ್ ಮಾಡ್ಬೇಕು ಅಂದ್ರೆ ಇನ್ನು ಕೂಡ ಅಭಿವೃದ್ಧಿನ ಹೊಂದಿಸ್ಬೇಕು ಮತ್ತೆ ಮಾಡರ್ನೈಸೇಷನ್ ಮಾಡ್ಬೇಕಂತ ಅವರು ಹೇಳ್ತಾರೆ. ಅದಾದ್ಮೇಲೆ ನೋಡ್ರಿ, ಇದು ಫಸ್ಟ್ ಯೂನಿವರ್ಸಿಟಿ ಏನ್ ಮಾಡೋದಪ್ಪ ಅಂದ್ರೆ ನ್ಯಾಷನಲ್ ಎಜುಕೇಶನ್ ಪಾಲಿಸಿನ ರೂಲ್ ಔಟ್ ಮಾಡೋದಕ್ಕೆ ಅಂತ ಹೇಳ್ತಿದ್ದಾರೆ. ಆಮೇಲೆ ಇಲ್ಲಿ ಪ್ಲಾನ್ ಏನಿದೆಯಪ್ಪ ಅಂದ್ರೆ, ಈಗೇನ್ ಡಿಫ್ರೆಂಟ್ ಡಿಫ್ರೆಂಟ್ ಡಿಪಾರ್ಟ್ಮೆಂಟ್ಸ್ ಇದೆಯಲ್ಲ, ಅದನ್ನೆಲ್ಲನೂ ಕೂಡ ಏನ್ ಮಾಡ್ತಾರಪ್ಪ ಅಂದ್ರೆ ಒಂದು ಮಾಡ್ತಾರೆ. ಒಂದು ಮಾಡಿ ಏನ್ ಮಾಡೋದಂದ್ರೆ, ಒಂದು ಹೊಸ ಇನ್ಫ್ರಾಸ್ಟ್ರಕ್ಚರ್ ಅನ್ನ ತಯಾರ ಮಾಡೋದು. ಅದ್ರೊಳಗೆ ಏನಂದ್ರೆ, ಯಾವ್ಯಾವ ಟ್ರಾನ್ಸ್ಪೋರ್ಟ್ ಸೆಕ್ಟರ್ ಇದಾವಲ್ಲ, ಫಾರ್ ಎಕ್ಸಾಂಪಲ್ ರೈಲ್ವೇಸ್ ಇರ್ಬೋದು, ರೋಡ್ ವೇಸ್ ಇರ್ಬೋದು, ವಾಟರ್ ವೇಸ್ ಇರ್ಬೋದು, ಏವಿಯೇಷನ್ ಇರ್ಬೋದು, ಪೋರ್ಟ್ ಇರ್ಬೋದು, ಇವನ್ನೆಲ್ಲ ಕೂಡಿಸಿ ಇದ್ರ ಜೊತೆ ಜೊತೆಗೆ ಏನಪ್ಪ ಅಂದ್ರೆ ಇನ್ಫಾರ್ಮೇಶನ್ ಟೆಕ್ನಾಲಜಿ ಮೋಸ್ಟ್ ಇಂಪಾರ್ಟೆಂಟ್ ಏನಪ್ಪ ಅಂದ್ರೆ ಇನ್ಫಾರ್ಮೇಶನ್ ಟೆಕ್ನಾಲಜಿನ ಎಲ್ಲಾರನು ಕೂಡಿಸಿ ಏನ್ ಮಾಡೋದಪ್ಪ ಅಂದ್ರೆ ಎಲ್ಲರಿಗೂ ಕೋಆರ್ಡಿನೇಷನ್ ಮಾಡೋದು, ಒಬ್ರಿಗೊಬ್ರು ಸಹಕಾರ ಕೊಡೋದು. ಸೊ ಅದೇ ಏನಪ್ಪ ಅಂದ್ರೆ ಈ ಗತಿಶಕ್ತಿ ಮಿಷನ್ ಏನ ಮುಖ್ಯ ಉದ್ದೇಶ. ಸೊ ನೋಡ್ರಿ, ಆಲ್ರೆಡಿ ನಾವೇನಪ್ಪ ಅಂದ್ರೆ PM ಗತಿಶಕ್ತಿ ಅಂತ ಏನ್ ಬಂದಿದ್ಯಲ್ಲ, ಸೊ ನಿಮಗೆ ಗೊತ್ತಿರಬಹುದು PM ಗತಿಶಕ್ತಿ ಯೋಜನೆಯ ಮುಖ್ಯ ಉದ್ದೇಶ ಏನಂದ್ರೆ, ಯಾವ್ದಾದ್ರು ಒಂದು ಪ್ರೊಜೆಕ್ಟ್ ಆಗ್ಬೇಕಾದ್ರೆ ಅದನ್ನೇನ್ ಮಾಡೋದಪ್ಪ ಅಂದ್ರೆ ಒಂದು ಲೆವೆಲ್ ಒಳಗ್ ಬರ್ಬೇಕು, ಅಥವಾ ಒಂದು ಸರಣಿ ಒಳಗ್ ಬರ್ಬೇಕು. ಈಗ ಫಾರ್ ಎಕ್ಸಾಂಪಲ್ ನೋಡ್ರಿ, ನಮ್ಮೂರಲ್ಲಿ ಒಂದು ರೋಡ್ ಮಾಡ್ತಾರೆ ಅಂದ್ರೆ ಫಸ್ಟ್ ರೋಡ್ ಮಾಡ್ಬಿಡ್ತಾರೆ, ಬಟ್ ಏನಪ್ಪ ಅಂದ್ರೆ ಇಲ್ಲಿ ಡ್ರೈನೇಜ್ ಸಿಸ್ಟಮ್ ಇರಲ್ಲ. ಇದಾದ್ಮೇಲೆ ನೆಕ್ಸ್ಟ್ ಏನ್ ಮಾಡ್ತಾರೆ ಅಂದ್ರೆ ಡ್ರೈನೇಜ್ ಎಲ್ಲ ಮಾಡ್ತಾರೆ. ಈಗ ಡ್ರೈನೇಜ್ ಮಾಡಿ ಪೇಮೆಂಟ್ಸ್ ಹಾಕಿರ್ತಾರೆ, ಅದಾದ್ಮೇಲೆ ಏನಪ್ಪ ಅಂದ್ರೆ ಎಲೆಕ್ಟ್ರಿಸಿಟಿ ಪೋಲ್ ಇರಲ್ಲ ಅನ್ಕೊರಿ. ಆಮೇಲೆ ಏನ್ ಮಾಡ್ತಾರೆ ಅಂದ್ರೆ KB ಅವ್ರು ಬಂದು ಅಲ್ಲಿ ಎಲೆಕ್ಟ್ರಿಸಿಟಿ ಪೋಲ್ ಅನ್ನ ಹಾಕ್ತಾರೆ. ಸೊ ಇದೇನಿದೆಯಲ್ಲ, ಇದರಿಂದ ಏನಾಗುತ್ತಪ್ಪ ಅಂದ್ರೆ ಒಂದು ಸರಿ ಮಾಡಿದಂತ ಕಾಮಗಾರಿನ ಮತ್ತೆ ಪುನಃ ಅದನ್ನೇನ್ ಮಾಡೋದಪ್ಪ ಅಂದ್ರೆ ಕಾಮಗಾರಿನ ಹದಗೆಡಿಸಿ ಮತ್ತೆ ಕೂಡ್ಸೋದು. ಅಂದ್ರೆ ಇಲ್ಲಿ ಮಾಡಿರುವಂತ ಕಾಮಗಾರಿನ ಮತ್ತೆ ಕೆಡಿಸಿ ಮತ್ತೆ ಕೂಡ್ಸೋದು. ಇದ್ರ ಬದ್ಲಿ PM ಗತಿಶಕ್ತಿ ಯೋಜನೆಯೊಳಗೆ ಏನ್ ಮಾಡ್ತಿದಾರೆ ಅಂದ್ರೆ, ಈಗ ಫಾರ್ ಎಕ್ಸಾಂಪಲ್ ಇಲ್ಲಿ ರೋಡ್ ಮಾಡ್ತಿದಾರೆ ಅಂದ್ರೆ ಅದಕ್ಕಿಂತ ಮುಂಚೆನೆ ಡ್ರೈನೇಜ್ ಸಿಸ್ಟಮ್ ಇದೆಯಾ, ಅಥವಾ ಅಲ್ಲೇನಾದ್ರೂ ವಾಟರ್ ಪೈಪ್ ಲೈನ್ ಇದ್ದಿದ್ದಿಲ್ಲ ಅಂದ್ರೆ ವಾಟರ್ ಪೈಪ್ ಲೈನ್ ಹಾಕೋದು, ಅಥವಾ ಗ್ಯಾಸ್ ಪೈಪ್ ಲೈನ್ ಇರಲಿಲ್ಲ ಅಂದ್ರೆ ಗ್ಯಾಸ್ ಆಪ್ಟಿಕಲ್ ಫೈಬರ್ ಇಲ್ಲ ಅಂದ್ರೆ ಆಪ್ಟಿಕಲ್ ಫೈಬರ್, ಜೊತೆಗೆ ಡ್ರೈನೇಜ್, ಈ ತರದ ಎಲ್ಲಾನು ಮಾಡ್ಕೊಂಡು ಆಮೇಲೆ ಒಂದ್ಸರಿ ರೋಡ್ ಮಾಡ್ಕೊಂಡ್ಬಿಡೋದು. ಅದರದ್ದು ಮುಖ್ಯ ಉದ್ದೇಶ ಯಾವ್ದಪ್ಪ ಅಂದ್ರೆ PM ಗತಿಶಕ್ತಿಯ
ಮುಖ್ಯ ಉದ್ದೇಶ ಆಗಿದೆ. ಸೊ ನೋಡ್ರಿ, ಇದ್ರ ಬಗ್ಗೆ ನಾವು ಒಂದು ಪ್ರಬಂಧವನ್ನು ಕೂಡ ಮಾಡಿದ್ವಿ, ಒಂದು ಸ್ಪೆಷಲ್ ಕ್ಲಾಸ್ ಅನ್ನು ಮಾಡಿದ್ವಿ. ಸೊ ಯಾರಿಗೆಲ್ಲ ಜಾಸ್ತಿ PM ಗತಿಶಕ್ತಿ ಯೋಜನೆ ಬಗ್ಗೆ ತಿಳ್ಕೊಬೇಕಲ್ಲ, ಅವ್ರೇನ್ ಮಾಡ್ರಿ ಅಂದ್ರೆ ನಾವು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಅದ್ರ ಲಿಂಕ್ ಅನ್ನ ಕೊಟ್ಟಿರ್ತೀವಿ. ಅದ್ರ ಬಗ್ಗೆ ಅಂದ್ರೆ ಗತಿಶಕ್ತಿ ಏನ್ ಲಿಂಕ್ ಇದೆಯಲ್ಲ ಆ ಲಿಂಕ್ ಅನ್ನ ಕೊಟ್ಟಿರ್ತೀವಿ. ಆ ಲಿಂಕ್ ಅನ್ನ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಎಂಟೈರ್ ಕ್ಲಾಸ್ ಸಿಗುತ್ತೆ. ಅಲ್ಲಿ ನಿಮ್ಗೆ ಗತಿಶಕ್ತಿ ಯೋಜನೆ ಬಗ್ಗೆ ಏನಿದೆ ಯೋಜನೆ ಅನ್ನೋದನ್ನ ಡೀಟೇಲ್ಡ್ ಆಗಿ ಎಕ್ಸ್ಪ್ಲನೇಷನ್ ಅನ್ನ ಮಾಡಿದೀವಿ. ಹಾಗಾಗಿ ಈ ಗತಿಶಕ್ತಿ ಮಿಷನ್ ಅನ್ನ ತಂದಿದ್ದಾರೆ ಅಂತ ಹೇಳ್ತಿದ್ದಾರೆ. ಆಮೇಲೆ ನೋಡ್ರಿ, ಇದು ಇನ್ಸ್ಟಿಟ್ಯೂಟ್ ಏನ್ ಮಾಡುತ್ತಂದ್ರೆ, ಇಲ್ಲಿ ಯಾವುದೇ ತರನಾಗಿ ಜಾಬ್ ಸಿಕ್ಕರ್ ಅಂದ್ರೆ ಕೆಲಸ ಕೇಳೋರ್ನ ಹುಟ್ಟಾಕಲಿದು, ಕೆಲಸ ಕೊಡೋರ್ನ ಹುಟ್ಟಾಕತ್ತೆ ಅಂತ ಹೇಳ್ತಿದ್ದಾರೆ. ಇದ್ರ ಜೊತೆಗೆ ನೋಡ್ರಿ, ಈಗೇನು ಟ್ರಾನ್ಸ್ಪೋರ್ಟೇಶನ್ ಸೆಕ್ಟರ್ಗೆ ಟ್ಯಾಲೆಂಟ್ ಬೇಕಾಗಿದೆ, ಆಮೇಲೆ ಏನ್ ತಂತ್ರಗಾರಿಕೆ ಬೇಕಾಗಿದೆಲ್ಲ, ಅದನ್ನ ಕೊಡುವಂತ ಕೆಲಸ ಯಾರು ಮಾಡ್ತಾರಪ್ಪ ಅಂದ್ರೆ ಗತಿಶಕ್ತಿ ವಿದ್ಯಾಲಯ ಮಾಡುತ್ತೆ ಅಂತ ಅವರು ಹೇಳ್ತಿದ್ದಾರೆ. ಸೊ ಹಾಗಾದ್ರೆ ಯಾರಿಗೆಲ್ಲ ಈ PM ಗತಿಶಕ್ತಿ ಬಗ್ಗೆ ತಿಳ್ಕೊಬೇಕಂದ್ರೆ ಅವರೆಲ್ಲ ಏನ್ ಮಾಡ್ರಪ್ಪ ಅಂದ್ರೆ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇರುವಂತ ಲಿಂಕ್ ಅನ್ನ ಕ್ಲಿಕ್ ಮಾಡಿದ್ರಿ, ನಿಮಗೆ ಡೈರೆಕ್ಟ್ ಆಗಿ ಗತಿಶಕ್ತಿನೇ ಓಪನ್ ಆಗುತ್ತೆ. ಸೊ ಅದೇ ತರ ನಮ್ಮ ನೆಕ್ಸ್ಟ್ ಆರ್ಟಿಕಲ್ ಏನಿದೆ ನೋಡ್ರಿ, ನೆಕ್ಸ್ಟ್ ಆರ್ಟಿಕಲ್ ಕರ್ನಾಟಕ ರಾಜ್ಯಕ್ಕೆ ಸಂಬಂಧಪಟ್ಟಂತದ್ದು. ಇಲ್ಲೇನ್ ಹೇಳ್ತಿದ್ದಾರೆ ಅಂದ್ರೆ, ಮೋರ್ ದನ್ ವಾಟ್ ಇಟ್ ಮೀಟ್ಸ್ ದ ಐ, ಅಂದ್ರೆ ಇದು ಏನ್ ಬೇಕಲ್ಲ ಅದಕ್ಕಿಂತ ಜಾಸ್ತಿ ಇದೆ ಅಂತ ಹೇಳ್ತಿದ್ದಾರೆ. ಅಪೋಸಿಷನ್ ಟು ದ ಡ್ರಾಫ್ಟ್ ಆಫ್ ಎಕೋ ಸೆನ್ಸಿಟಿವ್ ಏರಿಯಾಸ್ ನೋಟಿಫಿಕೇಶನ್ ಹ್ಯಾಸ್ ಬಿನ್ ಮೋರ್ ಟು ಡೂ ವಿತ್ ವೆಸ್ಟರ್ನ್ ಇಂಟ್ರೆಸ್ಟ್. ಅಂದ್ರೆ ಈಗೇನ್ ಎಕೋ ಸೆನ್ಸಿಟಿವ್ ಏರಿಯಾಸ್ ಅಂತೇಳಿ ನೋಟಿಫಿಕೇಶನ್ ಬಂದಿದೆಯಲ್ಲ, ಅದು ಯಾರ ಇಂಟ್ರೆಸ್ಟ್ ಅಲ್ಲಿ ಇದೆಯಪ್ಪ ಅಂದ್ರೆ, ಅಂದ್ರೆ ಅದನ್ನ ಯಾರು ಅಪೋಸ್ ಮಾಡ್ತಿದ್ರೆ, ಯಾರು ವೆಸ್ಟರ್ಡ್ ಇಂಟ್ರೆಸ್ಟ್ ಇದಾರಲ್ಲ ಅವ್ರು ಮಾತ್ರ ಅಪೋಸ್ ಅನ್ನ ಮಾಡ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ಸೊ ನೋಡ್ರಿ, ರೀಸೆಂಟ್ ಆಗಿ ಏನಪ್ಪ ಅಂದ್ರೆ ಈ ಎನ್ವೈರನ್ಮೆಂಟ್ ಮಿನಿಸ್ಟರ್ ಏನ್ ಮಾಡಿದ್ರು ಅಂದ್ರೆ, ಎಕೊಲಾಜಿಕಲ್ ಸೆನ್ಸಿಟಿವ್ ಏರಿಯಾ ಅಂತೇಳಿ ವೆಸ್ಟರ್ನ್ ಘಾಟ್ ಪ್ರದೇಶದಲ್ಲಿ ಅಂದ್ರೆ ಪಶ್ಚಿಮ ಘಟ್ಟಗಳ ಪ್ರದೇಶದಲ್ಲಿ ಏನಪ್ಪ ಅಂದ್ರೆ ಒಂದು ಡ್ರಾಫ್ಟ್ ಅನ್ನ ರಿಲೀಸ್ ಮಾಡ್ತಾರೆ. ಅದಕ್ಕೋಸ್ಕರ ಏನಪ್ಪ ಅಂದ್ರೆ ಅಲ್ಲಿದ್ದಂತ ಲೆಜಿಸ್ಲೇಟರ್ಗೆ ಮತ್ತೆ ಮಿನಿಸ್ಟರ್ಸ್ಗೆ ಅಪೋಸಿಷನ್ ಬಂದಿದ್ರಿಂದ ಅವ್ರೇನ್ ಮಾಡ್ತಾರಂದ್ರೆ ಎಲ್ಲರೂ ಕೂಡಿ ಚೀಫ್ ಮಿನಿಸ್ಟರ್ ಮೇಲೆ ಏನ್ ಮಾಡ್ತಾರೆ ಅಂದ್ರೆ ಒತ್ತಡವನ್ನು ಹೇರ್ತಾರೆ. ಅದಕ್ಕೋಸ್ಕರ ಚೀಫ್ ಮಿನಿಸ್ಟರ್ ಏನ್ ಮಾಡ್ತಾರಪ್ಪ ಅಂದ್ರೆ ಮಿನಿಸ್ಟ್ರಿ ಆಫ್ ಎನ್ವೈರನ್ಮೆಂಟ್ ಫಾರೆಸ್ಟ್ ಮತ್ತೆ ಕ್ಲೈಮೇಟ್ ಚೇಂಜ್ ಇದಾರಲ್ಲ ಅವ್ರ ಕಡೆ ಏನ್ ಮಾಡ್ತಾರೆ ಅಂದ್ರೆ ಕ್ಯಾಬಿನೆಟ್ ಡೆಲಿಗೇಶನ್ ತಗೊಂಡೋಗಿ ಭೇಟಿ ಆಗ್ತಾರೆ. ಅದಾದ್ಮೇಲೆ ನೋಡ್ರಿ ಏನ್ ಹೇಳ್ತಾರೆ ಅಂದ್ರೆ, ನಮ್ಗೆ ಈಗ ಯಾವುದೇ ಟೈಮ್ ಇಲ್ಲ, ನಾವು ಅದನ್ನ ಏನ್ ಎಕೋ ಸೆನ್ಸಿಟಿವ್ ಏರಿಯಾ ಇದೆಯಲ್ಲ ಅದನ್ನ ಇಂಪ್ಲಿಮೆಂಟ್ ಮಾಡಲ್ಲ ಅಂತ ಹೇಳ್ತಾರೆ. ಸೊ ಕಳೆದ 10 ವರ್ಷದಿಂದ ಏನಪ್ಪ ಅಂದ್ರೆ ಈ ಸಕ್ಸೆಸಿವ್ ಗವರ್ಮೆಂಟ್ಸ್ ಏನಿದಾವಲ್ಲ ಈ ಡ್ರಾಫ್ಟ್ ಅನ್ನ ಅಪೋಸ್ ಮಾಡ್ತಾ ಬಂದಿದೆ ಅಂತ ಹೇಳ್ತಿದ್ದಾರೆ. ಹಾಗಾದ್ರೆ ಈ ಡ್ರಾಫ್ಟ್ ಅನ್ನ ಯಾರು ಪ್ರಪೋಸೇಷನ್ ಮಾಡಿದಾರಂದ್ರೆ, ಸೊ ನೋಡ್ರಿ ಐ ಲೆವೆಲ್ ವರ್ಕಿಂಗ್ ಕಮಿಟಿ ಯಾರು ಹೆಡ್ ಮಾಡಿದ್ರಪ್ಪ ಅಂದ್ರೆ ಡಾಕ್ಟರ್ ಕಸ್ತೂರಿ ರಂಗನ್ ಏನಿದಾರಲ್ಲ, ಇವರು ಎಕೋ ಸೆನ್ಸಿಟಿವ್ ಏರಿಯಾ ಮೇಲೆ ಎಕೊಲಾಜಿಕಲಿ ಸೆನ್ಸಿಟಿವ್ ಏರಿಯಾ ಮೇಲೆ ವರ್ಕ್ ಮಾಡಿ ಈ ಡ್ರಾಫ್ಟ್ ಅಥವಾ ರೆಕಮೆಂಡೇಶನ್ಸ್ ನ ಕೊಟ್ಟಿದ್ರು. ಅದನ್ನೇನಪ್ಪ ಅಂದ್ರೆ ಲಾಸ್ಟ್ ಕಳೆದ 10 ವರ್ಷಗಳಿಂದ ಏನಪ್ಪ ಅಂದ್ರೆ ಸಕ್ಸೆಸಿವ್ ಗವರ್ಮೆಂಟ್ಸ್ ಅದನ್ನ ತಳ್ಳಿ ಹಾಕುವಂತ ಬಂದಿದೆ. ಈಗೇನು ಮಿನಿಸ್ಟರ್ ಆಫ್ ಎನ್ವೈರನ್ಮೆಂಟ್ ಫಾರೆಸ್ಟ್ ಮತ್ತೆ ಕ್ಲೈಮೇಟ್ ಚೇಂಜ್ ಅವರು ಏನು ನೋಟಿಫಿಕೇಶನ್ ಇಶ್ಯೂ ಮಾಡಿದಾರಲ್ಲ ಇದಂತ 5ನೇ ನೋಟಿಫಿಕೇಶನ್ ಅಂತ ಹೇಳ್ತಿದ್ದಾರೆ. ಹಾಗಾದ್ರೆ ನೋಡ್ರಿ ಈ ಪಶ್ಚಿಮ ಘಟ್ಟಗಳಿದೆಯಲ್ಲ, ಇಲ್ಲಿ ಎಲ್ಲೆಲ್ಲಿ ಸ್ಪ್ರೆಡ್ ಆಗಿದೆಯಪ್ಪ ಅಂದ್ರೆ 6 ರಾಜ್ಯಗಳಲ್ಲಿ ಇದು ಪಶ್ಚಿಮ ಘಟ್ಟ ಇದೆ. ಯಾವ್ಯಾವ 6 ರಾಜ್ಯಗಳಲ್ಲಿ ಪಶ್ಚಿಮ ಘಟ್ಟ ಇದೆಯಪ್ಪ ಅಂದ್ರೆ, ತಮಿಳುನಾಡಲ್ಲಿದೆ, ಕೇರಳದಲ್ಲಿದೆ, ಕರ್ನಾಟಕ, ಗೋವಾ, ಮಹಾರಾಷ್ಟ್ರ ಮತ್ತೆ ಗುಜರಾತ್ ಅಲ್ಲಿದೆ. ಇದ್ರ ಜೊತೆಗೆ ನೋಡ್ರಿ ಈ ಲಾರ್ಜೆಸ್ಟ್ ಏರಿಯಾ ಏನ್ ಎಕಲಾಜಿಕಲಿ ಸೆನ್ಸಿಟಿವ್ ಏರಿಯಾ ಇದೆಯಲ್ಲ ಅದೆಲ್ಲಿದೆಯಪ್ಪ ಅಂದ್ರೆ ಕರ್ನಾಟಕದಲ್ಲಿದೆ. ಎಷ್ಟಿದೆ ಅಂದ್ರೆ 20,668 ಸ್ಕ್ವೇರ್ ಕಿಲೋಮೀಟರ್ ಈ ಡ್ರಾಫ್ಟ್ ನೋಟಿಫಿಕೇಶನ್ ಅಲ್ಲಿ ಪ್ರಪೋಸ್ ಮಾಡಿದ್ದಾರೆ. ಇದು ಅಪ್ರಾಕ್ಸಿಮೇಟ್ಲಿ ಎಷ್ಟು ಹಳ್ಳಿಗಳಲ್ಲಿ ಹೋಗುತ್ತಪ್ಪ ಅಂದ್ರೆ 1,572 ಹಳ್ಳಿಗಳಲ್ಲಿ ಇದು ಹೋಗುತ್ತೆ. ಆಮೇಲೆ 10 ಜಿಲ್ಲೆಗಳು ಇದರ ಅಂಡರ್ ಬರುತ್ತೆ ಅಂತ ಹೇಳ್ತಿದ್ದಾರೆ. ಸೊ ನೋಡ್ರಿ ಈ ನೋಟಿಫಿಕೇಶನ್ ಹೇಳಿತಂದ್ರೆ ಕಂಪ್ಲೀಟ್ ಬ್ಯಾನ್ ಮಾಡ್ಬಿಡೋಣ. ಯಾವ್ದ್ರ ಮೇಲೆ ಏನಪ್ಪ ಅಂದ್ರೆ ಏನ್ ಮೈನಿಂಗ್ ಆಕ್ಟಿವಿಟೀಸ್ ಇದೆ ಅದನ್ನ ಕಂಪ್ಲೀಟ್ ಆಗಿ ಬ್ಯಾನ್ ಮಾಡೋಣ. ಅದ್ರ ಜೊತೆಗೆ ಏನ್ ರೆಡ್ ಕ್ಯಾಟಗರಿ ಇಂಡಸ್ಟ್ರೀಸ್ ಇದಾವಲ್ಲ ಈ ಏರಿಯಾದಲ್ಲಿ ಅದನ್ನು ಕೂಡ ಏನಪ್ಪ ಅಂದ್ರೆ ಬ್ಯಾನ್ ಮಾಡೋಣ ಅಂತ ಹೇಳ್ತಿದ್ದಾರೆ. ಇದ್ರ ಜೊತೆಗೆ ನೋಡ್ರಿ ಯಾವ ಟೌನ್ಶಿಪ್ 50 ಹೆಕ್ಟರ್ಕ್ಕಿಂತ ಜಾಸ್ತಿ ಲ್ಯಾಂಡ್ ಅಲ್ಲಿ ಇರ್ತವೆ ಅಥವಾ 1.5 ಲ್ಯಾಕ್ ಸ್ಕ್ವೇರ್ ಕಿಲೋಮೀಟರ್ ಅಲ್ಲಿ ಇರ್ತಾವಲ್ಲ ಅಂತವನ್ನ ಏನ್ ಮಾಡೋಣ ಅಂದ್ರೆ ನಿಷೇಧ ಮಾಡೋಣ ಅಂತ ಅವರು ಹೇಳ್ತಿದ್ದಾರೆ. ಆಮೇಲೆ ನೋಡ್ರಿ ಏನಾದ್ರೂ ಹೈಡ್ರೋ ಪವರ್ ಇಂಡಸ್ಟ್ರೀಸ್ ಅಥವಾ ಪ್ರೊಜೆಕ್ಟ್ಸ್ ಇದ್ರೆ ಎಸ್ಪೆಷಲಿ ಆರೆಂಜ್ ಕ್ಯಾಟಗರಿಯಲ್ಲಿ ಇದ್ರೆ ಅವ್ನೇನ್ ಮಾಡ್ತಾರೆ ಅಂದ್ರೆ ಅಲೋವ್ ಮಾಡ್ತಾರೆ. ಬಟ್ ಅವೇನ್ ಮಾಡ್ಬೇಕಪ್ಪ ಅಂದ್ರೆ ಎನ್ವೈರನ್ಮೆಂಟಲ್ ರೆಗ್ಯುಲೇಷನ್ಸ್ ಏನಿದೆಲ್ಲ ಅದಕ್ಕೆ ಹೊಂದಿಕೆವಾಗಿರ್ಬೇಕು ಅಂತ ಹೇಳ್ತಿದ್ದಾರೆ. ಆಮೇಲೆ ನೋಡ್ರಿ ಯಾವ್ದೇ ತರನ ಅಂತ ರಿಸ್ಟ್ರಿಕ್ಷನ್ ಇಲ್ಲ. ಯಾವ್ದ್ರ ಮೇಲೆ ರಿಸ್ಟ್ರಿಕ್ಷನ್ ಇಲ್ಲ ಅಂದ್ರೆ ಕ್ಲಿಯರ್ ಆಗಿ ಹೇಳ್ತೀನಿ ನೋಡ್ರಿ, ಈ ರಿಪೇರಿ ಮಾಡಕ್ಕೆ, ಎಕ್ಸ್ಟೆನ್ಷನ್ ಮಾಡಕ್ಕೆ ಅಥವಾ ಮನೆಗಳನ್ನ ರಿನೋವೇಷನ್ ಮಾಡಕ್ಕೆ ಈ ಡ್ರಾಫ್ಟ್ ನೋಟಿಫಿಕೇಶನ್ ಅಲ್ಲಿ ಯಾವ್ದೇ ತರನ ಅಂತ ರಿಸ್ಟ್ರಿಕ್ಷನ್ ಇಲ್ಲ ಅಂತ ಅವರು ಹೇಳಿದ್ದಾರೆ. ಆಮೇಲೆ ಈಗೇನ್ ಹೆಲ್ತ್ ಕೇರ್ ಫೆಸಿಲಿಟಿ ಇದೆಯಲ್ಲ ಅದಕ್ಕೆ ಕಂಟಿನ್ಯೂ ಆಗಿ ಎಕ್ಸಿಸ್ಟ್ ಆಗೇ ಇರುತ್ತೆ ಅಂತ ಹೇಳ್ತಿದ್ದಾರೆ. ಆಮೇಲೆ ನೋಡ್ರಿ ಮಿನಿಸ್ಟ್ರಿ ಆಫ್ ಎನ್ವೈರನ್ಮೆಂಟ್ ಫಾರೆಸ್ಟ್ ಅಂಡ್ ಕ್ಲೈಮೇಟ್ ಚೇಂಜ್ ಅವರು ಕ್ಲಿಯರ್ ಆಗಿ ಹೇಳಿದ್ದಾರೆ, ಯಾರು ಒಬ್ಬರನ್ನು ಕೂಡ ಏನಪ್ಪ ಅಂದ್ರೆ ಈ ಜಾಗದಿಂದ ರೀಲೊಕೇಟ್ ಮಾಡಲ್ಲ, ಅಂದ್ರೆ ಬೇರೆ ಕಡೆಗೆ ಸ್ಥಳಾಂತರ ಮಾಡಲ್ಲ ಅಥವಾ ಅಲ್ಲಿಂದ ಎವಿಕ್ಟ್ ಮಾಡಲ್ಲ, ತೆಗೆದುಕೊಂಡ್ ಬರಲ್ಲ ಅಂತ ಹೇಳಿದ್ದಾರೆ. ಸೊ ಆದ್ರೂ ಕೂಡ ಯಾಕೆ ದಂಗೆ ಮಾಡ್ತಾರೆ ಅಂತ ಈ ಕ್ವಶನ್ ಇರೋದು. ಅದಕ್ಕೆ ನೋಡ್ರಿ ಆನ್ಸರ್ ಮಾಡ್ತಾ ಹೋಗ್ತಾರೆ, ಪ್ರತಿ ಟೈಮ್ ಈ ನೋಟಿಫಿಕೇಶನ್ ಬಂದಾಗ ಈ ಫಾರ್ಮರ್ಸು, ಪ್ಲಾಂಟರ್ಸು ಮತ್ತೆ ಪೊಲಿಟಿಷಿಯನ್ಸು
ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ಸ್ ಅಂದ್ರೆ ಯಾರು ಆಯ್ಕೆ ಚುನಾಯಿತಗೊಂಡಿರ್ತಾರಲ್ಲ ಅವರೆಲ್ಲ ಅಪೋಸಿಷನ್ ಮಾಡ್ತಾನೆ ಬರ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ಈ ಅಪೋಸಿಷನ್ ಏನ್ ನೋಡ್ರಿ, ತುಂಬಾ ಕಾರಣಗಳಿವೆ. ಏನಪ್ಪ ಅಂದ್ರೆ ಈಗೂ ಕೂಡ ಮಲ್ನಾಡ್ ಏರಿಯಾದಲ್ಲಿ ಏನಾದ್ರೂ ಒಂದು ಹಳ್ಳಿ ಇದ್ರೆ ಅಲ್ಲಿ ಪ್ರಾಪರ್ ರೋಡ್ ಮಾಡಕ್ಕಾಗಲ್ಲ, ಯಾಕಂದ್ರೆ ಅದೇನಪ್ಪ ಅಂದ್ರೆ ಫಾರೆಸ್ಟ್ ಭೂಮಿ ಆಗಿರುತ್ತೆ. ಜೊತೆಗೆ ಎಲೆಕ್ಟ್ರಿಸಿಟಿ ಕನೆಕ್ಷನ್ ತಗೋಬೇಕಂದ್ರು ಕೂಡ ಏನಪ್ಪ ಅಂದ್ರೆ ಈ ಗಿಡಗಳನ್ನು ಕಡೆಯಕ್ ಕೂಡ ಅಲ್ಲಿ ಬಿಡಲ್ಲ, ಅದರಿಂದ ಏನಪ್ಪ ಅಂದ್ರೆ ತುಂಬಾ ರೆಸ್ಟ್ರಿಕ್ಷನ್ ಇದೆ ಅಂತ ಹೇಳ್ತಿದ್ದಾರೆ. ಈಗ ಏನಾದ್ರೂ ಬೇಸಿಕ್ ಕಮ್ಯುನಿಟೀಸ್ ತಗೋಬೇಕಂದ್ರೆ ಅಂದ್ರೆ ನಮ್ಗೇನ್ ಬೇಸಿಕ್ ಮೂಲ ಸೌಕರ್ಯ ಸೌಲಭ್ಯಗಳು ಇರ್ತಲ್ಲ ಅದನ್ನ ತಗೋಬೇಕಂದ್ರು ಕೂಡ ಏನಪ್ಪ ಅಂದ್ರೆ ಅದೊಂಥರ ಹರ್ಕ್ಯುಲನ್ ಟಾಸ್ಕ್ ಆಗಿದೆ. ಹಾಗಾಗಿ ಪ್ರಪೋಸ್ಡ್ ಟಾಸ್ಕ್ ಏನಾದ್ರೂ ಬಿಟ್ಬಿಟ್ರೆ ಅದಿನ್ನೂ ವರ್ಸ್ಟ್ ಆಗುತ್ತೆ, ನಮ್ಮ ಹಕ್ಕುಗಳನ್ನ ನಾವು ಪಡೆದುಕೊಳ್ಳಕ್ಕಾಗಲ್ಲ ಅಂತ ಅಲ್ಲಿರೋರು ಅಪೋಸ್ ಮಾಡ್ತಾರೆ ಅಂತ ಹೇಳ್ತಿದ್ದಾರೆ. ಇದ್ರ ಜೊತೆಗೆ ನೋಡ್ರಿ ನೆಕ್ಸ್ಟ್ ಏನ್ ಹೇಳ್ತಾ ಹೋಗ್ತಾರೆ ಅಂದ್ರೆ ರಿಯಲ್ ಅಪೋಸಿಷನ್ ಏನು ಇರೋದು ಯಾವ್ದಕ್ಕಪ್ಪ ಅಂದ್ರೆ ಇದೇನ್ ಸ್ಯಾಂಡ್ ಮೈನಿಂಗು ಮತ್ತೆ ಕ್ವಾರಿನ ಬ್ಯಾನ್ ಮಾಡ್ತೀನಿ ಅಂತ ಏನ್ ನೋಟಿಫಿಕೇಶನ್ ಅಲ್ಲಿ ಹೇಳಿದಾರಲ್ಲ, ಈ ಕ್ವಾರಿಂಗು ಮತ್ತೆ ಸ್ಯಾಂಡ್ ಮೈನಿಂಗ್ ಅಲ್ಲಿ ಏನಪ್ಪ ಅಂದ್ರೆ ಎಷ್ಟೋ ಪೊಲಿಟಿಷಿಯನ್ಸ್ ಅದರೊಳಗೆ ಇನ್ವಾಲ್ವ್ ಆಗಿದ್ದಾರೆ, ಅಂದ್ರೆ ಆ ಹುದ್ದೆ ಒಳಗಿದ್ದಾರೆ ಅಥವಾ ಅದನ್ನ ಅವರು ಆದಂತ ಏನಪ್ಪ ಅಂದ್ರೆ ಸ್ಯಾಂಡ್ ಮೈನಿಂಗು ಮತ್ತೆ ಕ್ವಾರಿಂಗ್ ಇರೋದ್ರಿಂದ ಅವ್ರು ಅದನ್ನ ಅಪೋಸ್ ಮಾಡ್ತಿದ್ದಾರೆ. ಆಮೇಲೆ ನೋಡ್ರಿ ಏನ್ ಮಾಡ್ತಿದ್ದಾರೆ ಅಂದ್ರೆ ಇವ್ರು ಅಪೋಸ್ ಮಾಡದೆ ಅಲ್ಲದೆ ಪಬ್ಲಿಕ್ ಅನ್ನು ಕೂಡ ಮಿಸ್ಲೀಡ್ ಮಾಡ್ತಾ ಈ ಪ್ರೊಜೆಕ್ಟ್ ವಿರುದ್ಧ ಹೋರಾಡುವಂಗ್ ಮಾಡ್ತಾರೆ ಅಂತ ಹೇಳ್ತಿದ್ದಾರೆ. ಆಮೇಲೆ ನೋಡ್ರಿ ಯಾಕೆ ಹೋರಾಟ ಮಾಡ್ತಾರೆ ಅಂದ್ರೆ ಅವ್ರದ್ದೇನು ಇಂಟ್ರೆಸ್ಟ್ ಇದೆಯಲ್ಲ, ಅಂದ್ರೆ ಅವ್ರ ಕ್ವಾರಿಂಗು ಮತ್ತೆ ಸ್ಯಾಂಡ್ ಮೈನಿಂಗ್ ಏನ್ ನಡಿಬೇಕಲ್ಲ ಅದನ್ನ ನಡೆಯೋದಕ್ಕೋಸ್ಕರ ಏನಪ್ಪ ಅಂದ್ರೆ ಇದನ್ನ ಅಪೋಸಿಷನ್ ಮಾಡ್ತಾರೆ ಅಂತ ಹೇಳ್ತಿದ್ದಾರೆ. ಇದಾದ್ಮೇಲೆ ನೋಡ್ರಿ ಇದಷ್ಟೇ ಅಲ್ಲದೆ ಏನಪ್ಪ ಅಂದ್ರೆ ಈಗ ಎಕೋ ಸೆನ್ಸಿಟಿವ್ ಏರಿಯಾ ಇರೋದ್ರಿಂದ ಏನಪ್ಪ ಅಂದ್ರೆ ಪೊಲಿಟಿಷಿಯನ್ಸ್ಗೆ ಯಾವುದೇ ತರನಂತ ದೊಡ್ಡ ಪ್ರೊಜೆಕ್ಟ್ಸ್ ಅನ್ನ ಅಲ್ಲಿ ತರಕ್ಕಾಗಲ್ಲ, ಇದರಿಂದ ಅವ್ರಿಗೇನ್ ಕಿಕ್ ಬ್ಯಾಕ್ ಸಿಗುತ್ತಲ್ಲ ಅದು ಇನ್ಕಮ್ ಲೂಸ್ ಆಗುತ್ತೆ ಅಂತ ಒಂದು ಭಯ ಇರುತ್ತೆ. ಇದ್ರ ಜೊತೆಗೆ ಏನಪ್ಪ ಅಂದ್ರೆ ಈಗ ಗೊತ್ತು ನಿಮ್ಗೆ ಮಳೆಗಾಲದಲ್ಲಿ ಎಷ್ಟೋ ಕಡೆ ಏನಪ್ಪ ಅಂದ್ರೆ ಮಲ್ನಾಡ್ ಏರಿಯಾದಲ್ಲಿ ಗುಡ್ಡ ಕುಸಿತಗಳನ್ನ ಡೈಲಿ ನ್ಯೂಸ್ ಅಲ್ಲಿ ಕೇಳ್ತಿರ್ತಾರ, ಅಲ್ಲಿ ಗುಡ್ಡ ಕುಸಿತ ಆಗಿ ಅಷ್ಟು ಜನ ತೀರ್ಕೊಂಡ್ರು ಅವ್ರ ಮನೆ ಕೊಲಾಪ್ಸ್ ಆಯ್ತು ಅಂತ. ಅಷ್ಟಾದ್ರೂ ಕೂಡ ಏನಪ್ಪ ಅಂದ್ರೆ ಏನ್ ಅಪ್ರಾಪ್ರಿಯೇಟ್ ಆಕ್ಷನ್ಸ್ ತಗೋಬೇಕಲ್ಲ ಪಶ್ಚಿಮ ಘಟ್ಟಗಳ ಸಂರಕ್ಷಣೆಗೋಸ್ಕರ ಅದನ್ನೇ ಮಾಡ್ತಾ ಇಲ್ಲ ಅಂತ ಅವರು ಹೇಳ್ತಿದ್ದಾರೆ. ಇದ್ರ ಜೊತೆಗೆ ನೋಡ್ರಿ ಯಾಕೆ ಪೊಲಿಟಿಷಿಯನ್ಸ್ ಅಂದ್ರೂ ಮಾಡ್ಲಿಲ್ಲ ಅಂದ್ರೆ ಲೋಕಲ್ ಜನ ಅಂದ್ರೆ ಸ್ಥಳೀಯರಾದ್ರೂ ಮಾಡ್ಬೇಕಲ್ಲ ಅಂತ ಹೇಳಿದ್ರೆ, ಸೊ ಇಲ್ಲಿ ಆತರ ಏನ್ ಹೇಳ್ತಾ ಹೋಗ್ತಾರೆ ಅಂದ್ರೆ ಈ ಡ್ರಾಫ್ಟ್ ನೋಟಿಫಿಕೇಶನ್ ಏನಿದೆಯಲ್ಲ ಇದು ನಮ್ಮ ಸ್ಥಳೀಯ ಭಾಷೆಯಲ್ಲಿಲ್ಲ, ಅಂದ್ರೆ ಕನ್ನಡದಲ್ಲಿಲ್ಲ, ಇದು ಇಂಗ್ಲಿಷ್ ಅಲ್ಲಿ ಇರೋದ್ರಿಂದ ಸ್ಥಳೀಯರಿಗೆ ಆ ಇನ್ಫಾರ್ಮೇಶನ್ ತಲುಪ್ತಾ ಇಲ್ಲ. ಹಾಗಾಗಿ ಈ ಲೋಕಲ್ ಲ್ಯಾಂಗ್ವೇಜ್ ಅಲ್ಲಿ ಏನಾದ್ರೂ ಡ್ರಾಫ್ಟ್ ನೋಟಿಫಿಕೇಶನ್ ಬಿಟ್ರೆ ಏನಾಗುತ್ತಪ್ಪ ಅಂದ್ರೆ ಸ್ಥಳೀಯರಿಗೂ ಕೂಡ ಇಲ್ಲಿ ಈ ನೋಟಿಫಿಕೇಶನ್ ಅಲ್ಲಿ ಏನಿದೆ ಅಂತ ಗೊತ್ತಾಗುತ್ತೆ. ಅದ್ರ ಜೊತೆ ಜೊತೆಗೆ ಏನಪ್ಪ ಅಂದ್ರೆ ಅವರು ಕೂಡ ಪಶ್ಚಿಮ ಘಟ್ಟಗಳ ಸಂರಕ್ಷಣೆಗೆ ಕೆಲಸ ಮಾಡ್ತಾರೆ. ಹಾಗಾಗಿ ನೀವೇನಾದ್ರೂ ವರ್ಕ್ ಮಾಡೋದಿದ್ರೆ ಏನ್ ಮಾಡ್ಬೇಕಪ್ಪ ಅಂದ್ರೆ ಗ್ರಾಸ್ ರೂಟ್ ಲೆವೆಲ್ ಅಲ್ಲಿ ವರ್ಕ್ ಮಾಡ್ಬೇಕು. ಅಂದ್ರೆ ಈಗೇನ್ ನೀವು ಜಸ್ಟ್ ನೋಟಿಫಿಕೇಶನ್ ಅನ್ನ ರಿಲೀಸ್ ಮಾಡ್ಬಿಟ್ಬಿಡ್ತೀರಾ, ಬಟ್ ಅದಕ್ಕೋಸ್ಕರ ಯಾವುದೇ ತರನಂತ ಅರೇಂಜ್ಮೆಂಟ್ಸ್ ಇಲ್ಲ. ಅಂದ್ರೆ ಆ ನೋಟಿಫಿಕೇಶನ್ ನ ಕನ್ವೆ ಮಾಡಕ್ಕೆ ಯಾವುದೇ ತರನಂತ ಮೀಟಿಂಗ್ಸ್ ಗಳಾಗ್ಲಿ ಅಥವಾ ಯಾವುದೇ ತರನಂತ ಸಭೆಗಳಾಗ್ಲಿ ಅಥವಾ ಯಾವುದೇ ತರನಾದಂತ ಜನರಿಗೆ ಟ್ರೈನಿಂಗ್ ಕೊಡೋದಾಗ್ಲಿ ಈ ತರದ ಏನು ಕೆಲಸಗಳನ್ನ ನೀವು ಮಾಡ್ತಾ ಇಲ್ಲ. ಆ ಕೆಲಸಗಳನ್ನ ಮಾಡಿದಾಗ ಮಾತ್ರ ಏನಾಗತ್ತಪ್ಪ ಅಂದ್ರೆ ನೀವು ಗ್ರಾಸ್ ರೂಟ್ ಲೆವೆಲ್ ಅಲ್ಲಿ ವರ್ಕ್ ಮಾಡ್ತೀರಾ, ಅವಾಗ ಏನಾಗುತ್ತಂದ್ರೆ ನಿಮ್ಗೆ ಏನೇ ಅಪೋಸಿಷನ್ ಬಂದ್ರೂ ಕೂಡ ಏನಪ್ಪ ಅಂದ್ರೆ ಅದನ್ನ ಅಂದ್ರೆ ಜನರು ಕೂಡ ನಿಮ್ಗೆ ಅಪೋಸಿಷನ್ ಮಾಡಲ್ಲ, ಅಪೋಸಿಷನ್ ಬಂದ್ರೂ ಕೂಡ ಅದನ್ನ ನೀವು ಈಸಿಯಾಗಿ ತೊಲಗಿಸ್ಬಹುದು ಅಂತ ಅವರು ಹೇಳ್ತಿದ್ದಾರೆ. ಸೊ ನೋಡ್ರಿ ಅದೇ ತರ ನಮ್ಮ ನೆಕ್ಸ್ಟ್ ಆರ್ಟಿಕಲ್ ಏನಿದೆಯಪ್ಪ ಅಂದ್ರೆ, ಸೊ ನೆಕ್ಸ್ಟ್ ಆರ್ಟಿಕಲ್ ಬಂದು ರೀಪಿಂಗ್ ದ ಡೆಮೋಗ್ರಾಫಿಕ್ ಡಿವಿಡೆಂಡ್. ಸೊ ನೋಡ್ರಿ ರೀಪಿಂಗ್ ಅಂದ್ರೆ ಏನಪ್ಪ ಅಂದ್ರೆ ಇದು ಲಾಭಾಂಶ ಅಥವಾ ಒಟ್ಟುಗೂಡಿಸುವುದು. ಏನ್ ಒಟ್ಟುಗೂಡಿಸುವುದಪ್ಪ ಅಂದ್ರೆ, ಸೊ ನೋಡ್ರಿ ಡೆಮೋಗ್ರಾಫಿಕ್ ಡಿವಿಡೆಂಡ್, ಡೆಮೋಗ್ರಾಫಿಕ್ ಡಿವಿಡೆಂಟ್ ಅಂದ್ರೆ ಈ ಜನಸಂಖ್ಯೆಯದೇನು ಲಾಭಾಂಶ ಇದೆಯಲ್ಲ ಅದನ್ನು ಒಟ್ಟುಗೂಡಿಸುವುದು ಅಂತ ಹೇಳ್ತಿದ್ದಾರೆ. ಸೊ ನಾವೇನ್ ಇಂಡಿಯಾ ಈಗ ಪಾಪ್ಯುಲಸ್ ಕಂಟ್ರಿ ಅಂದ್ರೆ ವರ್ಲ್ಡ್ ಸೆಕೆಂಡ್ ಲಾರ್ಜೆಸ್ಟ್ ಪಾಪ್ಯುಲೇಷನ್ ಕಂಟ್ರಿ ಅಂತ ಏನ್ ಕರಿತೀವಲ್ಲ ಅದನ್ನೇನ್ ಮಾಡೋದಪ್ಪ ಅಂದ್ರೆ ಅದ್ರ ಲಾಭಾಂಶವನ್ನ ಪಡೆದುಕೊಳ್ಳೋದು ಅಂತ ಹೇಳ್ತಿದ್ದಾರೆ. ಇದಾದ್ಮೇಲೆ ನೋಡ್ರಿ ಇಂಡಿಯಾ ನೀಡ್ಸ್ ಟು ಇನ್ವೆಸ್ಟ್ ಇನ್ ಕ್ವಾಲಿಟಿ ಸ್ಕೂಲ್ ಅಂಡ್ ಹೈಯರ್ ಎಜುಕೇಶನ್. ಸೊ ಇಂಡಿಯಾ ಯಾವ್ದ್ರಲ್ಲಿ ಈಗ ಇನ್ವೆಸ್ಟ್ಮೆಂಟ್ ಅನ್ನ ಅಥವಾ ಹೂಡಿಕೆಯನ್ನ ಮಾಡ್ಬೇಕಂದ್ರೆ ಕ್ವಾಲಿಟಿ ಎಜುಕೇಶನ್ ಅನ್ನ ಕೊಡ್ಬೇಕು. ಎಲ್ಲಪ್ಪ ಅಂದ್ರೆ ಸ್ಕೂಲು ಮತ್ತೆ ಹೈಯರ್ ಎಜುಕೇಶನ್ ಒಳಗೆ, ಅದ್ರ ಜೊತೆಗೆ ಏನಪ್ಪ ಅಂದ್ರೆ ಹೆಲ್ತ್ ಕೇರ್ ಫೆಸಿಲಿಟಿ ಏನಿದೆ ಆರೋಗ್ಯದಲ್ಲೂ ಕೂಡ ನಾವೇನಪ್ಪ ಅಂದ್ರೆ ಇನ್ವೆಸ್ಟ್ಮೆಂಟ್ ಅನ್ನ ಚೆನ್ನಾಗಿ ಮಾಡ್ಬೇಕು ಅಂತ ಹೇಳ್ತಿದ್ದಾರೆ. ಸೊ ನೋಡ್ರಿ ಯುಎನ್ ರಿಪೋರ್ಟ್ ಪ್ರಕಾರ ಏನಪ್ಪ ಅಂದ್ರೆ ಯುಎನ್ ದೇನ್ ರೀಚ್ ಇತ್ತೀಚೆಗೆ ವರ್ಲ್ಡ್ ಪಾಪ್ಯುಲೇಷನ್ ಪ್ರಾಸ್ಪೆಕ್ಟ್ ರಿಪೋರ್ಟ್ ಬಂದಿತ್ತಲ್ಲ ಅದ್ರ ಪ್ರಕಾರ ಏನಪ್ಪ ಅಂದ್ರೆ ವರ್ಲ್ಡ್ ಪಾಪ್ಯುಲೇಷನ್ ಈ ವರ್ಷ ಎಷ್ಟು ಟಚ್ ಆಗುತ್ತೆ ಅಂದ್ರೆ 8 ಬಿಲಿಯನ್ ಅಂದ್ರೆ 800 ಕೋಟಿ ಆಗುತ್ತೆ ಅಂತ ಹೇಳಿದ್ದಾರೆ. ಸೊ ಈ ವರ್ಷಕ್ಕೆ ವರ್ಲ್ಡ್ ಪಾಪ್ಯುಲೇಷನ್ ಎಷ್ಟಾಗತ್ತಪ್ಪ ಅಂದ್ರೆ 800 ಕೋಟಿ ಜನರು ಆಗ್ತಾರೆ. ಅದು ಎಲ್ಲಿವರೆಗೂ ರೈಸ್ ಆಗ್ಬೋದಪ್ಪ ಅಂದ್ರೆ 9.8 ಬಿಲಿಯನ್ ಅಂದ್ರೆ 980 ಕೋಟಿವರೆಗೂ ರೈಸ್ ಆಗ್ಬೋದು 2050 ಅಂತ ಹೇಳಿದ್ದಾರೆ. ಹಾಗಾದ್ರೆ ಇಮಿಡಿಯೇಟ್ ಇಂಡಿಯಾದ ಇಂಟ್ರೆಸ್ಟ್ ಏನಿದೆಯಪ್ಪ ಅಂದ್ರೆ, ಸೊ ನೋಡ್ರಿ ಇಂಡಿಯಾ ಏನ್ ಮಾಡುತ್ತೆ ಅಂದ್ರೆ ಚೈನಾನ ಹಿಂದಾಕತ್ತೆ. ಯಾವಾಗ ಅಂದ್ರೆ 2023 ಚೈನಾನ ಹಿಂದಾಕಿ ಏನಾಗತ್ತಂದ್ರೆ ಜಗತ್ತಿನ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ದೇಶ ಆಗಿ ಹೊರಹೊಮ್ಮುತ್ತೆ ಅಂತ ಹೇಳ್ತಿದ್ದಾರೆ. ಹಾಗಾದ್ರೆ 2023
ಜಗತ್ತಿನಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ದೇಶ ಯಾವ್ದಾಗತ್ತಪ್ಪ ಅಂದ್ರೆ ನಮ್ಮ ಭಾರತ ದೇಶ ಆಗುತ್ತೆ ಅಂತ ಈ ಯುಎನ್ ವರ್ಲ್ಡ್ ಪಾಪ್ಯುಲೇಷನ್ ಪ್ರಾಸ್ಪೆಕ್ಟ್ ರಿಪೋರ್ಟ್ ಹೇಳ್ತಿದೆ. ಇದೇ ತರನಾಗಿ ನೋಡ್ರಿ, ಈ ಚೈನಾ ಪಾಪ್ಯುಲೇಷನ್ ಇದೆಯಲ್ಲ, ಇದ್ರ ಬಗ್ಗೆ ಒಬ್ರು ಕ್ರಿಟಿಕ್ ಹೇಳಿದ್ದಾರೆ. ಅವ್ರ ಹೆಸರು ಏನಪ್ಪ ಅಂದ್ರೆ ಜಿ ಫುಜೀನ್ ಅಂತೇಳಿ. ಅವ್ರು ಏನ್ ಹೇಳ್ತಿದ್ದಾರೆ ಅಂದ್ರೆ, ಚೈನಾ ಒನ್ ಚೈಲ್ಡ್ ಒನ್ ನೇಷನ್ ಪಾಲಿಸಿ ಇದೆಯಲ್ಲ, ಅದು ಆಕ್ಚುಲಿ ಏನಾಗಬೇಕಿತ್ತಪ್ಪ ಅಂದ್ರೆ ನ್ಯಾಚುರಲ್ ಆಗೇ ಬಿಟ್ಟಿದ್ರೆ, ಅಂದ್ರೆ ಒನ್ ಚೈಲ್ಡ್ ಒನ್ ಪಾಲಿಸಿ ಇಲ್ದೇನೆ ಬಿಟ್ಟಿದ್ರೆ ಚೈನಾ ಪಾಪ್ಯುಲೇಷನ್ ಎಷ್ಟಾಕಿತ್ತು ಅಂದ್ರೆ 1.6 billion ಆಗಿತ್ತು 2040 ಹೊತ್ತಿಗೆ, ಅಂದ್ರೆ 160 crore ಆಗಿತ್ತು. ಇದಾದ್ಮೇಲೆ ಈಗೇನ್ ಸೆಕೆಂಡ್ ಲಾರ್ಜೆಸ್ಟ್ ಎಕಾನಮಿನೂ ಕೂಡ ಅವ್ರು ಎಂಜಾಯ್ ಮಾಡ್ತಿದ್ರು. ಅದ್ರ ಜೊತೆಗೆ ಏನಪ್ಪ ಅಂದ್ರೆ ಅವ್ರಿಗೆ ಹೆಚ್ಚು ಜನಸಂಖ್ಯಾ ಲಾಭಾಂಶ ಇರ್ತಿತ್ತು ಅಂತ ಹೇಳ್ತಿದ್ದಾರೆ. ಅದ್ರ ಜೊತೆಗೆ ಅದನ್ ಬಿಟ್ಟು ಈಗ ಚೈನಾ ಏನ್ ಮಾಡಿದೆಪ್ಪ ಅಂದ್ರೆ ಈ ಒನ್ ಚೈಲ್ಡ್ ಪಾಲಿಸಿನ ಯೂಸ್ ಮಾಡ್ಕೊಂಡಿದ್ದಕ್ಕೆ ಅದು 2050 ಏನಾಗುತ್ತೆ ಅಂದ್ರೆ ನೋಡ್ರಿ, 1.3 billion ಪೀಪಲ್ ಅಂದ್ರೆ 130 crore ಜನರಿಗೆ ರೀಚ್ ಆಗ್ತಾರೆ. ಅದರಲ್ಲಿ 500 or 50 crore ಜನ ಏನಿರ್ತಾರೆ ಅಂದ್ರೆ 60+ ಇರ್ತಾರೆ. ಅಂದ್ರೆ 130 ನೀವು 50 ತೆಗೆದ್ರೆ ಎಷ್ಟು ಉಳಿಯತ್ತಪ್ಪ ಅಂದ್ರೆ 80 crore ಜನಸಂಖ್ಯೆ ಉಳಿಯುತ್ತೆ. ಈ 80 crore ನೀವು ಯುವಕರು ಬಿಟ್ಟು ಮಕ್ಕಳನ್ನೆಲ್ಲ ತೆಗೆದ್ರು ಕೂಡ ಅವ್ರಿಗೆ ಅಬ್ಬಬ್ಬ ಅಂದ್ರೆ ಒಂದು 60 crore ಜನಸಂಖ್ಯೆ ಮಾತ್ರ ಕೆಲಸದಲ್ಲಿ ಸಿಗ್ತಾರೆ. ಸೊ ಅದು ನೋಡೋದಾದ್ರೆ ತುಂಬಾ ವರ್ಕಿಂಗ್ ಪಾಪ್ಯುಲೇಷನ್ ತುಂಬಾ ಕಮ್ಮಿ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಬಟ್ ಏಜ್ ಓಲ್ಡ್ ಏನಿದೆಯಲ್ಲ ಅಲ್ಲಿ ಜಾಸ್ತಿ ಇರುತ್ತೆ. ಎಷ್ಟು ಕೋಟಿ ಜನ ಏಜ್ ಓಲ್ಡ್ ಇರ್ತಾರಪ್ಪ ಅಂದ್ರೆ 50 crore ಜನ 60 ವರ್ಷಕ್ಕಿಂತ ಜಾಸ್ತಿ ಇರ್ತಾರೆ ಅಂತ ಹೇಳ್ತಿದ್ದಾರೆ. ಅದೇ ನಾವು ಇಂಡಿಯಾ ಪಾಪ್ಯುಲೇಷನ್ ನೋಡ್ದಾಗ ನೋಡ್ರಿ, ಇಂಡಿಯಾ ಪಾಪ್ಯುಲೇಷನ್ ಪೀಕ್ ಆಗ್ಬೋದು ಎಷ್ಟಾಗ್ಬೋದಪ್ಪ ಅಂದ್ರೆ ನಾವು 170 crore ರೀಚ್ ಆಗ್ತೀವಿ. ಅದಾದ್ಮೇಲೆ ನಮ್ಗೆ ಏನಪ್ಪ ಅಂದ್ರೆ 170 crore ರೀಚ್ ಆದಾಗ ನಮಗೆ ಅದರಲ್ಲಿ 330 crore ಅಥವಾ 33 crore ಜನರು ಯಾರಿರ್ತಾರೆ ಅಂದ್ರೆ 60+ ಇರ್ತಾರೆ. ಈಗ ನೋಡ್ರಿ, 170 ನೀವು 33 crore ತೆಗೆದ್ರೆ ಎಷ್ಟು ಉಳಿಯತ್ತಪ್ಪ ಅಂದ್ರೆ 137 ಅಂದ್ರೆ 137 crore. ಅದರಲ್ಲಿ ನೀವು ಮಕ್ಕಳಿಗೆಲ್ಲ ತೆಗೆದ್ರು ನಮಗೆ 100 crore ಯುವಕರು ಸಿಗ್ತಾರೆ ಅಥವಾ ವರ್ಕಿಂಗ್ ಪಾಪ್ಯುಲೇಷನ್ ಸಿಗ್ತಾರೆ. ಈ ಜನಸಂಖ್ಯಾ ಲಾಭಾಂಶ ಏನಿದೆಯಲ್ಲ ಅದನ್ನ ನಾವು ಪಡೆದುಕೋಬೇಕು ಅಂತ ಅವರು ಹೇಳ್ತಿದ್ದಾರೆ. ಹಾಗಾಗಿ ಏನ್ ಡಿಮೋಗ್ರಫಿಕ್ ಡಿವಿಡೆಂಟ್ ಇದೆಯಲ್ಲ ಅದೇನಾಗತ್ತಪ್ಪ ಅಂದ್ರೆ ಇನ್ನು ಮುಂದಿನ 30 ವರ್ಷಗಳವರೆಗೂ ಮುಂದುವರಿತಾನೆ ಹೋಗುತ್ತೆ. ಅದಕ್ಕೋಸ್ಕರ ಇಂಡಿಯಾ ಏನ್ ಮಾಡ್ಬೇಕಂದ್ರೆ ಯಾವ ತರನಾಗಿ ಈ ಡೆಮೋಕ್ರೆಟಿಕ್ ಡಿವಿಡೆಂಡ್ ಅಂದ್ರೆ ಜನಸಂಖ್ಯಾ ಲಾಭವನ್ನು ಪಡೆದುಕೊಳ್ಳುತ್ತೆ ಅಂತ ನೋಡ್ಬೇಕು. ಅದು ಹೆಚ್ಚಿಗೆ ಏನಪ್ಪ ಅಂದ್ರೆ ಟೆಕ್ನಾಲಜಿ ಮತ್ತೆ ಹೆಲ್ತ್ ಮತ್ತೆ ಎಜುಕೇಶನ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಅದನ್ನ ಏನ್ ಮಾಡ್ತಾರಂದ್ರೆ ಇಂಪ್ರೂವ್ ಮಾಡ್ಕೋತಾರ ಅಥವಾ ಇದೇ ತರನಾಗಿ ಲೋವರ್ ಮಿಡಲ್ ಇನ್ಕಮ್ ಲೆವೆಲ್ ಅಲ್ಲೇ ಮುಂದುವರಿತಾರೋ ಅನ್ನೋದನ್ನ ನೋಡ್ಬೇಕಾಗಿದೆ ಅಂತ ಅವರು ಹೇಳ್ತಾರೆ. ಸೊ ನೋಡ್ರಿ, ಇದಾದ್ಮೇಲೆ ಅವರು ಡಿಸ್ಕಷನ್ ಅನ್ನ ಮಾಡ್ತಾ ಹೋಗ್ತಾರೆ. ಇಲ್ಲಿ ಇಂಡಿಯಾಸ್ ಪೊಟೆನ್ಶಿಯಲ್ ವರ್ಕ್ ಫೋರ್ಸ್ ಅಂತ ಹೇಳ್ತಾರೆ. ಇಲ್ಲಿ ಯಾವ್ಯಾವ ತರ ಕ್ರಿಟಿಕ್ಸ್ ಏನೇನು ಕ್ರಿಟಿಕ್ಸ್ ಅನ್ನ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಹೋಗ್ತಾರೆ. ಫಸ್ಟ್ ಕ್ರಿಟಿಕ್ಸ್ ಯಾರಪ್ಪ ಅಂದ್ರೆ ಈ ಡೆವಲೈಟ್ ಇನ್ಸೈಟ್ ಅವ್ರು ಏನ್ ಹೇಳಿದಾರೆ ಅಂದ್ರೆ ಇಂಡಿಯಾದ ಏನ್ ವರ್ಕ್ ಫೋರ್ಸ್ ಇದೆಯಲ್ಲ ಅವ್ರೇನಾಗ್ತಾರಪ್ಪ ಅಂದ್ರೆ 885 ಅಂದ್ರೆ 88.5 crore ಇಂದ 108 crore ವರೆಗೂ ಇರ್ತಾರೆ ನೆಕ್ಸ್ಟ್ 2 ದಶಕಗಳಲ್ಲಿ ಅಂತ ಹೇಳ್ತಾರೆ. ಅದಾದ್ಮೇಲೆ ಇವರ ವರ್ಕಿಂಗ್ ಪಾಪ್ಯುಲೇಷನ್ ಅಂದ್ರೆ ನಮ್ಮ ವರ್ಕಿಂಗ್ ಪಾಪ್ಯುಲೇಷನ್ ಎಷ್ಟಿರುತ್ತಪ್ಪ ಅಂದ್ರೆ ಮುಂದಿನ ಅರ್ಧ ಸೆಂಚುರಿವರೆಗೂ 100 crore ಜಾಸ್ತಿ ಇರುತ್ತೆ. ಹಾಗಾಗಿ ನಾವೇನ್ ಈ ವರ್ಕರ್ಸ್ ಬೆನಿಫಿಟ್ಸ್ ಇದೀವಲ್ಲ ಅವನ್ನ ಪಡೆದುಕೊಳ್ಬೇಕು. ಯಾವ ತರ ಪಡೆದುಕೊಳ್ಬೇಕಪ್ಪ ಅಂದ್ರೆ ಅವ್ರಿಗೆ ಒಳ್ಳೆ ಟ್ರೈನಿಂಗ್ ಅನ್ನ ಕೊಡಬೇಕು ಮತ್ತೆ ಒಳ್ಳೆ ಎಜುಕೇಶನ್ ಅನ್ನ ಕೊಟ್ಟು ನಾವು ಎಕ್ಸಿಸ್ಟಿಂಗ್ ಕೌಂಟರ್ ಪಾರ್ಟ್ಸ್ ಇದೀವಲ್ಲ ಅದಕ್ಕಿಂತ ಏನಪ್ಪ ಅಂದ್ರೆ ಇಂಪ್ರೂವ್ಮೆಂಟ್ ಆಗ್ಬೇಕು ಅಂತ ಹೇಳ್ತಿದ್ದಾರೆ. ಹಾಗಾಗಿ ನೆಕ್ಸ್ಟ್ 50 years ನಮಗೇನಿದೆ ಅಂದ್ರೆ ನಾವು ಎಕನಾಮಿಕಲಿ ರಿಚ್ ಆಗಿ ಮತ್ತೆ ಒಂದು ಒಳ್ಳೆ ಎಕನಾಮಿ ಆಗೋದಕ್ಕೆ ಏನಪ್ಪ ಅಂದ್ರೆ ಚಾನ್ಸಸ್ ಇದೆ ಅಂತ ಹೇಳ್ತಿದ್ದಾರೆ. ಇದಾದ್ಮೇಲೆ ನೆಕ್ಸ್ಟ್ ಕ್ರಿಟಿಕ್ ಹೇಳೋರು ಯಾರಪ್ಪ ಅಂದ್ರೆ MCQ ಕಂಪ್ನಿ ರಿಪೋರ್ಟ್. ಇವ್ರು ಏನ್ ಹೇಳ್ತಾರೆ ಅಂದ್ರೆ ಇಂಡಿಯಾ ಏನ್ ಟ್ರೆಂಡ್ ಇದೆಯಲ್ಲ ಎಸ್ಪೆಷಲಿ ಯಾವ್ದಪ್ಪ ಅಂದ್ರೆ ಡಿಜಿಟಲೈಸೇಷನ್ ಇರ್ಬೋದು, ಆಟೋಮೇಷನ್ ಇರ್ಬೋದು, ಅಥವಾ ನಾವೇನೀಗ ಶಿಫ್ಟ್ ಆಗ್ತಿದ್ವಲ್ಲ ಸಪ್ಲೈ ಚೈನಿಗೆ, ಆಮೇಲೆ ಅರ್ಬನೈಸೇಷನ್ ಇರ್ಬೋದು, ಇನ್ಕಮ್ ಜಾಸ್ತಿ ಆಗಿರ್ಬೋದು, ಇದರಿಂದ ಡೆಮೋಕ್ರೆಟಿಕ್ ಶಿಫ್ಟ್ಸ್ ಏನಾಗಿದೆ, ಇದರಿಂದ ಏನಾಗುತ್ತಪ್ಪ ಅಂದ್ರೆ ನಮ್ಮ ಫೋಕಸ್ ಸುಸ್ಥಿರ ಅಭಿವೃದ್ಧಿ ಮೇಲೆ ಇರುತ್ತೆ. ಜೊತೆಗೆ ನೋಡ್ರಿ, ನಾವೇನಪ್ಪ ಅಂದ್ರೆ ಎಕ್ಸಲರೇಟ್ ಕೂಡ ಆಗ್ತೀವಿ ಯಾವ್ದ್ರಲ್ಲಿ ಅಂದ್ರೆ ಹೆಲ್ತ್ ಮತ್ತೆ ಅದರ್ ಸೇಫ್ಟಿಗಳು ಕೂಡ ಎಕ್ಸಲರೇಟ್ ಆಗ್ತೀವಿ. ಹಾಗಾಗಿ ನಮ್ಮ ಎಕಾನಮಿ ಎಷ್ಟು ರೀಚ್ ಆಗುತ್ತೆ ಅಂದ್ರೆ 2030 ಹೊತ್ತಿಗೆ $2.5 trillion ಎಕಾನಮಿನ ನಾವು ರೀಚ್ ಆಗ್ತೀವಿ. ಇದ್ರ ಜೊತೆಗೆ ಎಷ್ಟು ಕೆಲಸಗಾರ ಇರ್ತಾರಪ್ಪ ಅಂದ್ರೆ 112 million ಜಾಬ್ಸ್ ಅಂದ್ರೆ ನಮ್ಮಲ್ಲಿ ಏನಪ್ಪ ಅಂದ್ರೆ 11.2 crore ಕೆಲಸಗಳು ಇರ್ತವೆ ಅಂತ ಹೇಳ್ತಾರೆ. ಅದನ್ನ ನಾವು ಇನ್ ಟರ್ಮ್ಸ್ ಆಗಿ ಪರ್ಸೆಂಟೇಜ್ ಅಲ್ಲಿ ಹೇಳೋದಾದ್ರೆ ಈ ಅಗ್ರಿಕಲ್ಚರ್ ನ ಬಿಟ್ಟು 30% ಏನಪ್ಪ ಅಂದ್ರೆ ನಾನ್ ಫಾರ್ಮ್ ವರ್ಕ್ ಫೋರ್ಸ್ ಇರುತ್ತೆ ಅಂತ ಹೇಳ್ತಿದ್ದಾರೆ. ಇದಾದ್ಮೇಲೆ ನೋಡ್ರಿ, ಎಕನಾಮಿಸ್ಟ್ ಏನ್ ಹೇಳ್ತಾರೆ ಅಂದ್ರೆ ಇಂಡಿಯಾ ಫ್ಯೂಚರ್ ಬಗ್ಗೆ ಇವರು ಕೂಡ 2022 ಒಂದು ಸರ್ವೆಯನ್ನ ಬಿಟ್ಟಿದ್ರೆ ಅದ್ರ ಪ್ರಕಾರ ಏನಪ್ಪ ಅಂದ್ರೆ ಈ ಪ್ಯಾಂಡಮಿಕ್ ಕಮ್ಮಿ ಆದಾಗ ಏನಾಗತ್ತ, ಪ್ಯಾಂಡಮಿಕ್ ಕಮ್ಮಿ ಆದಂಗೆ ಇಂಡಿಯಾದ ಏನ್ 4 pillars ಇದೆಯಲ್ಲ ಅದು ಕ್ಲಿಯರ್ ಆಗಿ ವಿಸಿಬಲ್ ಆಗುತ್ತೆ ಅಂತ ಹೇಳ್ತಾರೆ. ನೆಕ್ಸ್ಟ್ ದಶಕಕ್ಕೆ ಏನ್ ಬೇಕಲ್ಲ ಅದು ವಿಸಿಬಲ್ ಆಗ್ತಿದೆ ಅಂತ ಹೇಳ್ತಿದ್ದಾರೆ. ಯಾವ್ಯಾವ್ದಪ್ಪ ಅಂದ್ರೆ ಫಸ್ಟ್ ನಮ್ದೇನ್ ಸಿಂಗಲ್ ನ್ಯಾಷನಲ್ ಮಾರ್ಕೆಟ್ ಇದೆಯಲ್ಲ ಅದು ಕಾಣ್ತಾ ಇದೆ. ಆಮೇಲೆ ಇಂಡಸ್ಟ್ರಿ
ಏನಿದೆಯಲ್ಲ ಅದು ಎಕ್ಸ್ಪ್ಯಾನ್ಷನ್ ಆಗ್ತಿದೆ. ಸ್ಪೆಷಲಿ ಯಾವ್ದಪ್ಪ ಅಂದ್ರೆ ನಾವು ರಿನ್ಯೂವಬಲ್ ಎನರ್ಜಿಗೆ ಶಿಫ್ಟ್ ಆಗಿದ್ದು. ಅದಾದ್ಮೇಲೆ ನೋಡ್ರಿ ಸಪ್ಲೈ ಚೈನ್ ಏನಿದೆಯಲ್ಲ ಚೈನಾದಿಂದ ಅವೇ ಮಾಡಿರೋದ್ರಿಂದ ನಮಗೆ ಜಾಸ್ತಿ ಬೆನಿಫಿಟ್ ಆಗುತ್ತೆ, ಅದರಿಂದ ಮ್ಯಾನುಫ್ಯಾಕ್ಚರಿಂಗ್ ಕೂಡ ಜಾಸ್ತಿ ಆಗುತ್ತೆ ಅಂತ ಹೇಳ್ತಿದ್ದಾರೆ. ನೆಕ್ಸ್ಟ್ ಏನಪ್ಪ ಅಂದ್ರೆ ನಮ್ಮ ಐಟಿ ಸೆಕ್ಟರ್ ಡಾಮಿನೇಟ್ ಇರೋದ್ರಿಂದ ಅದು ಕೂಡ ಮುಂದುವರಿಯುತ್ತೆ ಅಂತ ಹೇಳ್ತಾರೆ. ಆಮೇಲೆ ಹೈಟೆಕ್ ವೆಲ್ಫೇರ್ ಸೇಫ್ಟಿ ಕೂಡ ಜಾಸ್ತಿ ಆಗಿ ನಾವೇನಾಗ್ತೀವಿ ಅಂದ್ರೆ ಜಗತ್ತಿನಲ್ಲೇ ಮುಂದುವರಿತೀವಿ ಅಂತ ಹೇಳ್ತಿದ್ದಾರೆ. ಇದಾದ್ಮೇಲೆ ನೋಡ್ರಿ ಚೈನಾ ರ್ಯಾಂಡ್ ಕಾರ್ಪೊರೇಷನ್ ರಿಪೋರ್ಟ್ ಪ್ರಕಾರ ಏನಪ್ಪ ಅಂದ್ರೆ ಚೈನಾ ಇಂಡಿಯಾ 2025 ಪ್ರಕಾರ ಏನಪ್ಪ ಅಂದ್ರೆ ಅವರೊಂದು ಕಂಪ್ಯಾರೇಟಿವ್ ಅಸೆಸ್ಮೆಂಟ್ ಅನ್ನ ಮಾಡಿದ್ದಾರೆ. ಇದರಲ್ಲಿ ಯಾರ್ಯಾರ್ದನ್ನ ಕಂಪೇರ್ ಮಾಡಿದಾರಪ್ಪ ಅಂದ್ರೆ ಯಾವ್ಯಾವ ಏಜೆನ್ಸಿನ ಕಂಪೇರ್ ಮಾಡಿದಾರೆ ಅಂದ್ರೆ ಯುಎಸ್ ಸೆಕ್ರೆಟರಿ ಡಿಫೆನ್ಸ್ ಎಂಡೋರೆಸಸ್ ಮತ್ತೆ ಈ ಒಇಸಿಡಿ ರಿಪೋರ್ಟ್ ನ ಕಂಪ್ಯಾರಿಸನ್ ಮಾಡಿ ಏನ್ ಹೇಳ್ತಿದ್ದಾರೆ ಅಂದ್ರೆ ಇಂಡಿಯನ್ ಸ್ಟ್ರಾಟಜಿ ಫಾರ್ 2035 ಅಂತ ರಿಲೀಸ್ ಮಾಡಿದ್ದಾರೆ. ಇದ್ಲೇನ್ ಹೇಳ್ತಾರೆ ಅಂದ್ರೆ ಇಂಡಿಯಾ ಕೂಡ ಇನ್ನೂ ಇಂಪ್ರೂವ್ ಆಗುತ್ತೆ, ಗೋಯಿಂಗ್ ಫಾರ್ ಗ್ರೋತ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಅಂದ್ರೆ ಕಂಟಿನ್ಯೂಸ್ ಇಂಪ್ರೂವ್ಮೆಂಟ್ ಇರುತ್ತೆ ಅಂತ ಹೇಳ್ತಿದ್ದಾರೆ. ಹಾಗಾಗಿ ಈಗೇನ್ ಡೆಮೊಕ್ರೆಟಿಕ್ ಡಿವಿಡೆಂಟ್ ಇದೆ ಅಂದ್ರೆ ಏನ್ ಜನಸಂಖ್ಯೆ ಲಾಭಾಂಶ ಇದೆಯಲ್ಲ ಅದನ್ನ ನಾವು ಪಡೆದುಕೋಬೇಕಂತ ಇಲ್ಲಿ ಆಥರ್ ಹೇಳ್ತಾ ಇದ್ದಾರೆ. ಸೊ ನೋಡ್ರಿ ನೆಕ್ಸ್ಟ್ ಏನ್ ಹೇಳ್ತಾರೆ ಅಂದ್ರೆ ಇಂಡಿಯಾ ಆನ್ ಓಪನ್ ಸೊಸೈಟಿ ಅಂತ ಹೇಳ್ತಾ ಹೋಗ್ತಾರೆ. ಈಗೇ ನಮ್ ಇಂಡಿಯಾನ ಕಂಪೇರ್ ಮಾಡ್ತಿದಾರಲ್ಲ, ಯಾರಿಗೆ ಕಂಪೇರ್ ಮಾಡ್ತಾರಪ್ಪ ಅಂದ್ರೆ ಇಂಡಿಯಾನ ಚೈನಾಗೇನ್ ಕಂಪೇರ್ ಮಾಡ್ತಿದಾರಲ್ಲ ಅಲ್ಲಿ ನಾವು ರೀಸನೇಬಲಿ ಬೆಟರ್ ಇದೀವಿ ಅಂತ ಹೇಳ್ತಾರೆ. ಯಾವ ತರ ಅಂದ್ರೆ ನಮ್ಮ ಕಂಟ್ರಿ ಈಗೂ ಕೂಡ ಏನಪ್ಪ ಅಂದ್ರೆ ಯಂಗ್ ಕಂಟ್ರಿ ಆಗಿದೆ ಅಂದ್ರೆ ಯುವಕರನ್ನ ಜಾಸ್ತಿ ಹೊಂದಿದೆ ಅಂತ ಹೇಳ್ತಿದ್ದಾರೆ. ಇದ್ರ ಜೊತೆಗೆ ನಾವೇನಪ್ಪ ಅಂದ್ರೆ ಬೆಟರ್ ಪೊಸಿಷನ್ ಅಲ್ಲಿ ಇದೀವಿ ಅಂದ್ರೆ ಚೈನಾ ಏನು 1979 ಟ್ರಾನ್ಸ್ಫಾರ್ಮೇಶನ್ ಸ್ಟಾರ್ಟ್ ಮಾಡ್ತಲ್ಲ ಅದಕ್ಕಿಂತ ನಾವೀಗ ತುಂಬಾ ಉತ್ತಮವಾದ ಪೊಸಿಷನ್ ಅಲ್ಲಿ ಇದೀವಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ನೋಡ್ರಿ ನಮ್ದು ಓಪನ್ ಸೊಸೈಟಿ ಇರೋದು ಅಂದ್ರೆ ಓಪನ್ ಸಮಾಜ ಇರೋದು, ಇಲ್ಲೇ ಏನ್ ಮಾಡ್ತಾರಪ್ಪ ಅಂದ್ರೆ ಪ್ರೊಟೆಸ್ಟ್ ಏನ್ ಮಾಡ್ತಾರೆ ಅಂದ್ರೆ ಈ ಧರಣಿಗಳು ಏನಾಗ್ತವೆ ಅಥವಾ ದಂಗೆಗಳಾಗ್ತಾರೆ ಅದನ್ನ ಎಕ್ಸೆಪ್ಟ್ ಮಾಡ್ತಾರೆ. ಅದಾದ್ಮೇಲೆ ಏನಪ್ಪ ಅಂದ್ರೆ ಅದರಿಂದ ರಿಸಲ್ಟ್ಸ್ ಕೂಡ ಇರುತ್ತೆ ಅಂತ ಹೇಳ್ತಾರೆ. ಆಮೇಲೆ ನೋಡ್ರಿ ಇಂಡಿಯನ್ಸ್ಗೆ ಏನಪ್ಪ ಅಂದ್ರೆ ಯಾವುದೇ ತರನಂತ ಟಾರ್ಚರ್ ಆಗ್ಲಿ ಅಥವಾ ತೊಂದರೆ ಆಗ್ಲಿ ಆಗಲ್ಲ, ಡ್ರಾಮಾ ಅಂದ್ರೆ ಈ ಎಕ್ಸ್ಟರ್ನಲ್ ಪ್ರೆಷರ್ ಇರೋದಾಗ್ಲಿ ಅಥವಾ ತೊಂದರೆ ಆಗೋದಾಗ್ಲಿ ಆಗಿಲ್ಲ. ಯಾವ ತರ ಅಪ್ಪ ಅಂದ್ರೆ ಚೈನೀಸ್ಗೆ ಏನು ಮಾವೋ ಜೆಡಾಂಗ್ ತೀರ್ಕೊಂಡ್ಮೇಲೆ ಆಗಿತ್ತಲ್ಲ ಆ ತರದ ಮಾನಸಿಕ ಖಿನ್ನತೆ ಅಥವಾ ಕಿರುಕುಳ ನಮ್ಗಿಲ್ಲ ಅಂತ ಹೇಳ್ತಿದ್ದಾರೆ. ಇದಾದ್ಮೇಲೆ ನೋಡ್ರಿ ಚೈನಾಗೆ ಎರಡು ಇವೆಂಟ್ಸ್ ಆಗಿದೆ. ಏನಪ್ಪ ಅಂದ್ರೆ ಫಸ್ಟ್ ಚೈನಾ ಏನ್ ಮಾಡಿದೆಯಪ್ಪ ಅಂದ್ರೆ ಗ್ರೇಟ್ ಲೀಫ್ ಫಾರ್ವರ್ಡ್ ಅನ್ನ ಮಾಡಿದೆ, ಆಮೇಲೆ ಕಲ್ಚರಲ್ ರೆವಲ್ಯೂಷನ್ಸ್ ಮಾಡಿದೆ. ಸೊ ನೋಡ್ರಿ ಈ ಗ್ರೇಟ್ ಲೀಫ್ ಫಾರ್ವರ್ಡ್ ಅಲ್ಲಿ ಏನ್ ಮಾಡಿದಾರಪ್ಪ ಅಂದ್ರೆ ಇದವ್ರದ್ದು ಸೆಕೆಂಡ್ ಫೈವ್ ಇಯರ್ ಪ್ಲಾನ್, 1958 1962 ಇದ್ದಂತ ಇದು ಒಂದು ಯೋಜನೆ. ಇದ್ರೊಳಗೆ ಏನಪ್ಪ ಅಂದ್ರೆ ಜಾಸ್ತಿ ಯಾವ್ದ್ರ ಮೇಲೆ ಫೋಕಸ್ ಮಾಡೋದಂದ್ರೆ ಈಗ ರೂರಲ್ ಏರಿಯಾದಲ್ಲಾದ್ರೆ ಅಗ್ರಿಕಲ್ಚರ್ ಮೇಲೆ ಫೋಕಸ್ ಮಾಡೋದು, ಇನ್ ಕೇಸ್ ಅವ್ರೇನಾದ್ರೂ ಅರ್ಬನ್ ಏರಿಯಾದಲ್ಲಿ ಇದ್ರೆ ಅಲ್ಲೇನ್ ಮಾಡೋದಪ್ಪ ಅಂದ್ರೆ ಇಂಡಸ್ಟ್ರಿಯಲೈಸೇಷನ್ ಮೇಲೆ ಫೋಕಸ್ ಅನ್ನ ಮಾಡೋದು. ಆ ತರನಾಗ ಏನಪ್ಪ ಅಂದ್ರೆ ಗ್ರೇಟ್ ಫಾರ್ ಯರ್ ಲೀಫ್ ಅನ್ನ ಮಾಡಿದ್ದಾರೆ. ಅಂದ್ರೆ ಇಲ್ಲಿ ಏನ್ ಮಾಡ್ತಿದಾರೆ ಅಂದ್ರೆ ಯಾರು ಅಗ್ರಿಕಲ್ಚರ್ ಸೆಕ್ಟರ್ ಅಲ್ಲಿ ಇದಾರಲ್ಲ ಅವ್ರಿಗೆ ಅಗ್ರಿಕಲ್ಚರ್ಗೆ ಜಾಸ್ತಿ ಪ್ರೋತ್ಸಾಹತೆಯನ್ನ ನೀಡೋದು, ಯಾರು ಇಂಡಸ್ಟ್ರಿಯಲ್ ಇದಾರಲ್ಲ ಅವ್ರಿಗೆ ಇಂಡಸ್ಟ್ರಿಯಲ್ ಸೆಕ್ಟರ್ ಅಥವಾ ಅರ್ಬನ್ ಏರಿಯಾದಲ್ಲಿ ಇದರಲ್ಲಿ ಶಹರ ಪಟ್ಟಣದಲ್ಲಿ ಇದ್ದವ್ರಿಗೆ ಏನಪ್ಪ ಅಂದ್ರೆ ಇಂಡಸ್ಟ್ರಿಯಲೈಸೇಷನ್ ಬಗ್ಗೆ ಹೆಚ್ಚು ಒತ್ತು ಕೊಟ್ಟು ಅದನ್ನೇನ್ ಮಾಡಿದ್ರಪ್ಪ ಅಂದ್ರೆ ಇಂಡಸ್ಟ್ರಿಯಲ್ ಹಬ್ ಅನ್ನ ಮಾಡಿದ್ರು. ಸೊ ನಮ್ ಸೆಕೆಂಡ್ ಇಯರ್ ಪ್ಲಾನ್ ಏನೈತಪ್ಪ ಅಂದ್ರೆ ನಮ್ಮ ಸೆಕೆಂಡ್ ಫೈವ್ ಇಯರ್ ಪ್ಲಾನ್ ಕೂಡ ಇಂಡಸ್ಟ್ರಿಗೆ ಜಾಸ್ತಿ ಓರಿಯೆಂಟೇಷನ್ ಆಗಿದ್ವಿ, ಬಟ್ ನಾವೇನ್ ಮಾಡಿದ್ವಿ ಅಂದ್ರೆ ಅಗ್ರಿಕಲ್ಚರ್ ಫೋಕಸ್ ಕಮ್ಮಿ ಮಾಡಿದ್ವಿ. ಬಟ್ ಇಲ್ಲೇನಂದ್ರೆ ಪ್ಯಾರಲಲ್ ಆಗಿ ಅಗ್ರಿಕಲ್ಚರ್ ಮತ್ತೆ ಇಂಡಸ್ಟ್ರಿಯಲೈಸೇಷನ್ ಎರಡು ಕೂಡ ಫೋಕಸ್ ಮಾಡಿದ್ದಾರೆ. ಇದ್ರ ಜೊತೆಗೆ ನೋಡ್ರಿ ನಮ್ಗೇನೀಗ ಐಟಿ ಟೆಕ್ನಾಲಜೀಸ್ ಅವೈಲೇಬಲ್ ಇದೆಯಲ್ಲ ಇಂಡಿಯಾದಲ್ಲಿ ಅದು ಉತ್ತಮವಾಗಿದೆ. ಇದ್ರ ಜೊತೆಗೆ ನೋಡ್ರಿ ಇಂಪಾರ್ಟೆಂಟ್ಲಿ ಏನಪ್ಪ ಅಂದ್ರೆ ಇಂಟರ್ನೆಟ್ ನಾವೇನ್ ಪೇ ಮಾಡ್ತಿದ್ಯಲ್ಲ ಅದು ತುಂಬಾ ಚೆನ್ನಾಗಿದೆ, ಮೆಚೂರ್ಡ್ ಆಗಿದೆ ಅಂತ ಹೇಳ್ತಿದ್ದಾರೆ. ಇನ್ನು ಕೂಡ ಏನಪ್ಪ ಅಂದ್ರೆ ಮೆನಿ ಥಿಂಗ್ಸ್ ಚೇಂಜ್ ಆಗಿದೆ ಅಂತ ಹೇಳ್ತಿದ್ದಾರೆ. ಯಾವ ತರಪ್ಪ ಅಂದ್ರೆ ನಮ್ಮ ವಿಡಿಯೋ ಕಾನ್ಫರೆನ್ಸ್ ಹಿಡಿದು ಇನ್ಸ್ಟೆಂಟ್ ಪೇಮೆಂಟ್ಸ್ ವರ್ಗೂ ಏನಪ್ಪ ಅಂದ್ರೆ ಇನ್ಸ್ಟೆಂಟ್ ಪೇಮೆಂಟ್ ವರ್ಗೂ ಚೇಂಜ್ ಆಗಿದೆ. ಜೊತೆಗೆ ನೋಡ್ರಿ ಸ್ಯಾಟಲೈಟ್ ಇಮೇಜಸ್ ಏನ್ ನಾವು ತಗೋತಿದೀವಲ್ಲ ಅದಿನ್ನು ಕೂಡ ಏನಪ್ಪ ಅಂದ್ರೆ ತುಂಬಾ ಚೆನ್ನಾಗಿದೆ, ಉತ್ತಮವಾಗಿದೆ, ಮತ್ತೆ ಕಮ್ಮಿ ರೇಟಿಗೆ ಕೂಡ ಸಿಗ್ತಿದೆ ಅಂತ ಹೇಳ್ತಿದ್ದಾರೆ. ಸೊ ಇದಕ್ಕೆ ಅವರೆಲ್ಲ ಏನ್ ಹೇಳ್ತಿರೋದಪ್ಪ ಅಂದ್ರೆ ಥ್ಯಾಂಕ್ಸ್ ಟು COVID-19 ಪ್ಯಾಂಡಮಿಕ್, ಅಂದ್ರೆ COVID-19 ಪ್ಯಾಂಡಮಿಕ್ ಆಗಿರೋದ್ರಿಂದ ನಾವೇನಪ್ಪ ಅಂದ್ರೆ ನಾವೇ ರೆವಲ್ಯೂಷನ್ ಆಗಿದ್ದೀವಿ, ನಾವೇ ಏನಪ್ಪ ಅಂದ್ರೆ ಕಲ್ತು ಟ್ರಾನ್ಸ್ಫಾರ್ಮೇಶನ್ ಅನ್ನ ತಗೊಂಡ್ಬಂದಿದ್ವಿ. ಫಾರ್ ಎಕ್ಸಾಂಪಲ್ ಡಿಜಿಟಲ್ ಪೇಮೆಂಟ್ಸ್ ನೋಡೋದಾದ್ರೆ ಈ ಪ್ಯಾಂಡಮಿಕ್ ಟೈಮಲ್ಲಿ ಏನಪ್ಪ ಅಂದ್ರೆ ಅರೌಂಡ್ 40% ಪೇಮೆಂಟ್ಸ್ ಏನಿರ್ತಿದ್ದಲ್ಲ ಎಲ್ಲ ಡಿಜಿಟಲೈಸೇಷನ್ ಅಲ್ಲೇ ಆಗ್ತಿತ್ತು. ಇನ್ನು ಕೂಡ ಅದೇನಪ್ಪ ಅಂದ್ರೆ ಕಂಟಿನ್ಯೂ ಆಗ್ತಾನೆ ಇದೆ. ಈ ಡಿಜಿಟಲ್ ಗ್ರೋತ್ಗೆ ಕಾರಣವಾಗಿದ್ದು ಯಾವ್ದಂದ್ರೆ COVID-19 ಪ್ಯಾಂಡಮಿಕ್ ಅಂತ ಅವರು ಹೇಳ್ತಿದ್ದಾರೆ. ಹಾಗಾಗಿ ನಮ್ಗೇನು ಕಡಿಮೆ ಬೆಲೆಗೆ ಈ ಡಿಜಿಟಲ್ಗೆ ಹೊಂದ್ಕೊಂಡಿದೀವಲ್ಲ ಇದರಿಂದ ನಾವೇನಪ್ಪ ಅಂದ್ರೆ ಇನ್ನೂ ಕೂಡ ಹೆಚ್ಚು ಹೆಚ್ಚು ಅಭಿವೃದ್ಧಿನ ಮಾಡ್ಕೋಬಹುದು ಅಂತ ಹೇಳ್ತಿದ್ದಾರೆ. ಇದ್ರ ಜೊತೆಗೆ ನೋಡ್ರಿ ಚೈನಾದೇನ್ ಎಕನಾಮಿಕ್ ಲಿಬರಲೈಸೇಷನ್ ಇದೆಯಲ್ಲ ಅದು ಅನ್ಇಮ್ಯಾಜಿನೇಬಲ್ ಇದೆ, ಅಂದ್ರೆ ನಾವು ಊಹೆ ಮಾಡ್ಕೊಳ್ಳೋದಕ್ಕೆ ಆಗಂಗಿಲ್ಲ, ಊಹೆಗೆ ನಿಲ್ಕದಿದೆ ಅಂತ ಹೇಳ್ತಿದ್ದಾರೆ. ಅದಾದ್ಮೇಲೆ ಚೈನಾದಲ್ಲಿ ನೋಡ್ರಿ ಯಾವ ತರನಾಗಿ ಡೀಪ್ ಡಿವೈಡ್ ಇದೆ, ಯಾವ ತರನಾಗಿ ಇಂಡಿಯಾದಲ್ಲಿ ಇಲ್ಲ ಅಂತ ಅವ್ರು ಎಕ್ಸ್ಪ್ಲನೇಷನ್ ಮಾಡ್ತಾ ಹೋಗ್ತಾರೆ. ಇಲ್ಲಿ ನೋಡ್ರಿ ಚೈನಾ ಯಾವ ತರ ಡಿವೈಡ್ ಮಾಡಿದಾರೆ ಅಂದ್ರೆ ರೂರಲ್ ಚೈನಾ ಮತ್ತೆ ಅರ್ಬನ್ ಚೈನಾ ಅಂದ್ರೆ. ಸೊ ನೋಡ್ರಿ ಇಂಡಿಯಾದಲ್ಲಿ ಏನಪ್ಪ ಅಂದ್ರೆ ಚೈನಾದಲ್ಲಿ ಇದ್ದಂಗೆ ಹುಕೋಯ್ ಸಿಸ್ಟಮ್ ಇಲ್ಲ ಅಂತ ಹೇಳ್ತಿದ್ದಾರೆ. ಸೊ ಇಲ್ಲೇನ್ ಮಾಡತ್ತಂದ್ರೆ ಚೈನಾದಲ್ಲಿ ರೂರಲ್ ಏರಿಯಾದಲ್ಲಿ ಇದ್ರೆ ಅಂದ್ರೆ ನಾವು ಹಳ್ಳಿಗಳಲ್ಲಿ ಇದ್ರೆ ಹಳ್ಳಿಗಳೇ ಇರಬೇಕು,
ಆಮೇಲೆ ಅರ್ಬನ್ ಏರಿಯಾಸ್ ಅಲ್ಲಿದ್ರೆ ಅಂದ್ರೆ ಸಿಟಿಗಳಲ್ಲಿದ್ರೆ ಸಿಟಿಗಳಲ್ಲೇ ಇರಬೇಕು, ಯಾವುದೇ ತರನ ಅಂತ ಮೈಗ್ರೇಷನ್ ಪಾಸಿಬಲ್ ಇಲ್ಲ ಅಂತ ಹೇಳ್ತಿದ್ದಾರೆ. ಅದೇ ತರ ನೋಡ್ರಿ ಹಳ್ಳಿಗಳಲ್ಲಿ ಏನಪ್ಪ ಅಂದ್ರೆ ಇನ್ನೂ ಕೂಡ ಅವರು ಡಿಪ್ರೈಡ್ ಆಗಿದ್ದಾರೆ, ಏನ್ ಬೇಸಿಕ್ ರೈಟ್ಸ್ ಬೇಕಲ್ಲ ಅದ್ರ ಬಗ್ಗೆ ಡಿಪ್ರೈಡ್ ಆಗಿದ್ದಾರೆ. ನಮಗೇನ್ ಜಗತ್ತಿಗೆ ತೋರಿಸಿದಾರಲ್ಲ ಅದೇನಪ್ಪ ಅಂದ್ರೆ ತುಂಬಾ ಕಮ್ಮಿ ಪಾಪ್ಯುಲೇಷನ್ ಇರುವ ಅರ್ಬನ್ ಏರಿಯಾಸ್ ಮಾತ್ರ ಅಂತ ಹೇಳ್ತಿದ್ದಾರೆ. ಹಾಗಾಗಿ ಹಳ್ಳಿಗಳಲ್ಲಿ ಇನ್ನೂ ಕೂಡ ಏನಪ್ಪ ಅಂದ್ರೆ ನಮ್ಗಿಂತ ಕಡಿಮೆ ಪರಿಸ್ಥಿತಿಯಲ್ಲಿ ಇದ್ದಾರೆ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ಏನಪ್ಪ ಅಂದ್ರೆ ಈ ರೂರಲ್ ಚೈನಾದ ಬಗ್ಗೆ ಜಗತ್ತಿಗೆ ತುಂಬಾ ಕಮ್ಮಿ ಗೊತ್ತಿದೆ ಅಂತ ಹೇಳ್ತಿದ್ದಾರೆ. ನೋಡ್ರಿ ಅವರೊಂದು ಬುಕ್ ಅನ್ನು ಕೂಡ ಮೆನ್ಷನ್ ಮಾಡ್ತಾರೆ, ಯಾವ್ದು ಬುಕ್ ಅಪ್ಪ ಅಂದ್ರೆ ಈ ಸ್ಕಾಟ್ ರೆಸಲಿ ಅವರು ಬರೆದಂತ ಬುಕ್ ಎಲ್ಲಂದ್ರೆ ಸ್ಟ್ಯಾನ್ಫೋರ್ಡ್ ಯೂನಿವರ್ಸಿಟಿ ಸೆಂಟರ್ ಒಳಗೆ. ಯಾವ್ದ್ರ ಮೇಲೆ ಅಪ್ಪ ಅಂದ್ರೆ ಚೈನಾ ಎಕಾನಮಿ ಮೇಲೆ ಇವ್ರು ಬುಕ್ ಬರೀತಾರೆ, ಚೈನಾ ಎಕಾನಮಿ ಅಂಡ್ ಇನ್ಸ್ಟಿಟ್ಯೂಷನ್ ಬಗ್ಗೆ. ಇಲ್ಲಿ ನೋಡ್ರಿ ಅವ್ರೇನ್ ಹೇಳ್ತಾರಂದ್ರೆ ಇನ್ವೆಸ್ಟೇಬಲ್ ಚೈನಾ, ಹೌ ದ ಅರ್ಬನ್ ಅಂಡ್ ರೂರಲ್ ಡಿವೈಡ್ ಥ್ರೆಟನ್ಸ್ ಟು ಚೈನಾ ರೈಸ್, ಅಂದ್ರೆ ಯಾವ ತರ ನಾವು ಚೈನಾದಲ್ಲಿ ಇನ್ವೆಸ್ಟೇಬಲ್ ಮಾಡ್ಬೇಕು ಅಂದ್ರೆ ಚೈನಾಗೆ ನಾವು ಹೂಡಿಕೆನ ಯಾವ ತರ ಮಾಡ್ಬೇಕು. ಅದೇ ತರ ನೋಡ್ರಿ ಅರ್ಬನ್ ಮತ್ತೆ ರೂರಲ್ ಏರಿಯಾ ಏನ್ ಡಿವೈಡ್ ಆಗ್ತಿದ್ದಿಲ್ಲ ಅದು ಯಾವ ತರನಾಗಿ ಚೈನಾ ಬೆಳವಣಿಗೆಯನ್ನ ಥ್ರೆಟನ್ ಮಾಡ್ತಿದೆ, ಕಡ್ದು ಹಾಕ್ತಿದೆ ಅಂತ ಹೇಳ್ತಿದ್ದಾರೆ. ಸೊ ನೋಡ್ರಿ ಅದಕ್ಕೋಸ್ಕರ ಏನ್ ಹೇಳ್ತಾರೆ ಅಂದ್ರೆ ಈ ಹುಕೋಯ್ ಸಿಸ್ಟಮ್ ಇದೆಯಲ್ಲ ಅದಕ್ಕೆ ಅವರು ವಂದನೆಗಳನ್ನ ಹೇಳ್ತಾರೆ. ಏನ್ ಹೇಳ್ತಾರಪ್ಪ ಅಂದ್ರೆ ಈ ಡಿಸ್ಇನ್ವೆಸ್ಟೈಸಿಂಗ್ ಇನ್ಸೆಂಟಿವೈಸಿಂಗ್ ಅಂದ್ರೆ ಅಲ್ಲೇನಪ್ಪ ಅಂದ್ರೆ ಎನ್ಕರೇಜ್ಮೆಂಟ್ ಮಾಡದೇ ಇರೋದ್ರಿಂದ ಏನಾಗುತ್ತಪ್ಪ ಅಂದ್ರೆ ಮೈಗ್ರೇಷನ್ ಅರ್ಬನ್ ಏರಿಯಾಕ್ಕೆ ತುಂಬಾ ಕಮ್ಮಿ ಆಗುತ್ತೆ. ಹಾಗಾಗಿ ಓವರ್ ಆಲ್ ನೋಡೋದಾದ್ರೆ ನಾವು 36% ಚೈನಾದ ಪಾಪ್ಯುಲೇಷನ್ ಎಲ್ಲಿದೆಯಪ್ಪ ಅಂದ್ರೆ ಅರ್ಬನ್ ಏರಿಯಾದಲ್ಲಿದ್ರೆ, ಇನ್ನು 64% ಎಲ್ಲಿದೆ ಅಂದ್ರೆ ರೂರಲ್ ಏರಿಯಾದಲ್ಲಿದ್ದಾರೆ. ಅವ್ರು ಎಷ್ಟು ಕೋಟಿ ಆಗ್ತಾರಪ್ಪ ಅಂದ್ರೆ 80-90 crore ಜನ ಆಗ್ತಾರೆ. ಸೊ ಇದು ಏನ್ ಮಾಡಿದೆ ಅಂದ್ರೆ ಈ ಡಿಸ್ ಇನ್ಸೆಂಟಿವೈಸಿಂಗ್ ಮಾಡೋದ್ರಿಂದ ಏನಪ್ಪ ಅಂದ್ರೆ ಜಾಸ್ತಿ ಜನ ಅರ್ಬನ್ ಏರಿಯಾಕ್ ಬರ್ದಿರೋದ್ರಿಂದ ಅರ್ಬನ್ ಏರಿಯಾದಲ್ಲಿ ಇದ್ದವ್ರಿಗೆ ಇಂಡಸ್ಟ್ರಿಯಲ್ಲಿ ಜಾಸ್ತಿ ಕೆಲಸ ಸಿಕ್ಕಿ ಅಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಹಬ್ ಆಗಕ್ಕೆ ಚಾನ್ಸ್ ಆಯ್ತು ಅಂತ ಹೇಳಿದ್ದಾರೆ. ಸೊ ಯಾವ ತರನಾಗಿ ಇಲ್ಲಿ ಡೆಮೋಕ್ರೆಟಿಕ್ ಡಿವಿಡೆಂಟ್ ಇದೆ ಅಂದ್ರೆ ಇಲ್ಲಿ ಯಾವ ತರನಾಗಿ ಅರ್ಬನ್ ಮತ್ತೆ ರೂರಲ್ ಅಂತ ಏನು ಡಿವಿಡೆಂಟ್ ಇದೆಯಲ್ಲ ಆ ತರನ ಅಂತ ಡಿವಿಡೆಂಟ್ ನಮ್ಮ ದೇಶದಲ್ಲಿ ಇಲ್ಲ ಅಂತ ಹೇಳ್ತಿದ್ದಾರೆ. ಹಾಗಾದ್ರೆ ನಾವು ಈ ಡಿವಿಡೆಂಟ್ ಅನ್ನ ಹೋಗ್ಲಾಡಿಸ್ಬೇಕಾದ್ರೆ ಇಂಡಿಯಾದವ್ರು ಏನ್ ಮಾಡ್ಬೇಕಪ್ಪ ಅಂದ್ರೆ ನಮ್ಮ ದೇಶದಲ್ಲಿ ನಾವು ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ಬೇಕು. ಯಾವ್ದ್ರೊಳಗಂದ್ರೆ ಸ್ಕೂಲ್ ಎಜುಕೇಶನ್ ಅಲ್ಲಿ ಕ್ವಾಲಿಟಿ ಕೊಡಬೇಕು, ಹೈಯರ್ ಎಜುಕೇಶನ್ ಅಲ್ಲಿ ಕ್ವಾಲಿಟಿ ಕೊಡಬೇಕು, ಹೆಲ್ತ್ ಸೆಕ್ಟರ್ ಅಲ್ಲಿ ಕೂಡ ಜಾಸ್ತಿ ನಾವೇನ್ ಮಾಡ್ಬೇಕಂದ್ರೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ಬೇಕು. ಅದಕ್ಕೋಸ್ಕರ ನಾವೇನಪ್ಪ ಅಂದ್ರೆ ನೂರಾರು ಕೋಟಿ ಗಂಟ್ಲೆ ಹಣವನ್ನ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ಬೇಕಾಗುತ್ತೆ. ಅವಾಗ ಮಾತ್ರ ನಾವೇನ್ ಆಗ್ತೀವಪ್ಪ ಅಂದ್ರೆ ಈ ವರ್ಲ್ಡ್ ಅನ್ನ ಟ್ರಾನ್ಸ್ಫರ್ ಮಾಡಕ್ಕಾಗುತ್ತೆ ಅಥವಾ ಇಂಡಿಯಾ ಅನ್ನ ಏನ್ ಮಾಡಕ್ಕಾಗತ್ತೆ ಅಂದ್ರೆ ಟ್ರಾನ್ಸ್ಫಾರ್ಮೇಶನ್ ಅನ್ನ ಮಾಡಕ್ಕಾಗುತ್ತೆ ಅಂತ ಹೇಳ್ತಿದ್ದಾರೆ. ಹಾಗಾಗಿ ಈಗೇನ್ ನಮಗೆ ಜನಸಂಖ್ಯೆ ಲಾಭಾಂಶ ಇದೆಯಲ್ಲ ಅದನ್ನ ನಾವು ನೋಡ್ಕೊಂಡು ಏನ್ ಮಾಡ್ಬೇಕಪ್ಪ ಅಂದ್ರೆ ಇಂಡಿಯಾನ ಒಂದು ಅಭಿವೃದ್ಧಿ ಹೊಂದುತ್ತಿರುವ ರಾಷ್ಟ್ರದಿಂದ ನಾವೇನ್ ಮಾಡ್ಬೇಕಂದ್ರೆ ಅಭಿವೃದ್ಧಿ ಹೊಂದಿದ ರಾಷ್ಟ್ರವನ್ನಾಗಿ ಟ್ರಾನ್ಸ್ಫರ್ಮೇಶನ್ ನ ಮಾಡ್ಬೇಕಂತ ಹೇಳ್ತಿದ್ದಾರೆ. ಸೊ ನೋಡ್ರಿ ಅದೇ ತರನಾಗಿ ನಮ್ಮ ನೆಕ್ಸ್ಟ್ ಆರ್ಟಿಕಲ್ ಏನಿದೆ ಅಂದ್ರೆ ಬ್ರಿಂಗ್ ಬ್ಯಾಕ್ ದ ದೋಹ್ ರೋಟ್. ದೋಹ್ ಅಂದ್ರೆ ಒಂದು ಸಣ್ಣ ನೌಕೆ ಇದ್ದು ಮೇಲ್ಗಡೆ ಒಂಥರ ಬಟ್ಟೆ ಕಟ್ಟಿರ್ತಾರಲ್ಲ ಆ ಒಂದು ಇದಕ್ಕೆ ಏನಂತ ಕರಿತೀವಿ ಅಂದ್ರೆ ದೋಹ್ ಅಂತ ಕರಿತೀವಿ. ಆ ರೂಟ್ ಅನ್ನ ತರ್ರಿ. ಇಲ್ಲೇನಿರ್ತಿದ್ರು ಅಂದ್ರೆ ರೀಯುಟಿಲೈಸಿಂಗ್ ರೀಜನಲ್ ಟ್ರೇಡ್ ನೆಟ್ವರ್ಕ್ಸ್ ವಿಲ್ ಹೆಲ್ಪ್ ಮೇಂಟೈನ್ ಪೀಸ್ ಅಂಡ್ ಸ್ಟೆಬಿಲಿಟಿ ಇನ್ ಇಂಡಿಯನ್ ಓಷನ್. ಅಂದ್ರೆ ಇಂಡಿಯನ್ ಓಷನ್ ಅಲ್ಲಿ ಭಾರತೀಯ ಸಮುದ್ರದಲ್ಲಿ ಏನಾದರೂ ನೀವು ಶಾಂತಿ ಮತ್ತೆ ಸುವ್ಯವಸ್ಥೆನ ಕಾಪಾಡಬೇಕಂದ್ರೆ ನೀವೇನ್ ಮಾಡ್ಬೇಕಂದ್ರೆ ನಮ್ಮ ರೀಜನಲ್ ಟ್ರೇಡ್ ರೂಟ್ ಅಂದ್ರೆ ಸ್ಥಳೀಯವಾಗಿರುವಂತಹ ವ್ಯಾಪಾರ ನೆಟ್ವರ್ಕ್ ಅನ್ನ ನೀವು ಮೇಂಟೈನ್ ಮಾಡ್ಬೇಕು ಅಂತ ಅವರು ಹೇಳ್ತಿದ್ದಾರೆ. ಇದನ್ನ ಬರೆದವ್ರು ಯಾರಪ್ಪ ಅಂದ್ರೆ ಮೊಹಮ್ಮದ್ ನಾಸೀದ್, ಇವ್ರು ಏನಪ್ಪ ಅಂದ್ರೆ ಫಾರ್ಮರ್ ಮಾಲ್ಡಿವಿಯನ್ ಪ್ರೆಸಿಡೆಂಟ್ ಅಂತ ಹೇಳ್ಬೋದು. ಇತ್ತೀಚೆಗೆ ನೋಡ್ರಿ ಚೈನೀಸ್ದು ಒಂದು ಮಿಲಿಟರಿ ಬೇಸ್ ಅಲ್ಲಿ ಇದೆಯಲ್ಲ ಅದು ಶ್ರೀಲಂಕಾ ಪೋರ್ಟ್ ಹಮ್ಮನ್ತೋಟ ಪೋರ್ಟಿಗೆ ಬರ್ತಾ ಇದೆ. ಅದಕ್ಕೋಸ್ಕರ ಇಂಡಿಯನ್ ಗವರ್ಮೆಂಟ್ ಕೂಡ ಏನಪ್ಪ ಅಂದ್ರೆ ಸೆಕ್ಯೂರಿಟಿ ಕನ್ಸರ್ನ್ ರೈಸ್ ಮಾಡಿದ್ದಾರೆ. ಸೊ ಅವರಿಗೂ ಎಲ್ಲರಿಗೂ ಗೊತ್ತಿರುವಂತಹ ವಿಷಯ. ಸೊ ನೋಡ್ರಿ ಶ್ರೀಲಂಕಾ ಏನಿದೆ ಅಂದ್ರೆ ಹೆವಿಲಿ ಡೆಪ್ಟ್ ಅಲ್ಲಿ ಇದೆ, ಅಂದ್ರೆ ಸಾಲದಲ್ಲಿದೆ. ಇದಕ್ಕೆ ಕಾರಣ ಏನಪ್ಪ ಅಂದ್ರೆ ಅವರೇನು ಮೆಗಾ ಇನ್ಫ್ರಾಸ್ಟ್ರಕ್ಚರ್ ಪ್ರೊಜೆಕ್ಟ್ ಅನ್ನ ತಗೊಂಡಿದ್ರು, ಎಸ್ಪೆಷಲಿ ಎಲ್ಲಪ್ಪ ಅಂದ್ರೆ ಹಮ್ಮನ್ತೋಟ ಪೋರ್ಟಿಗೆ. ಅದನ್ನ ಅಭಿವೃದ್ಧಿ ಮಾಡಕ್ಕೆ ಏನ್ ತಗೊಂಡಿದ್ರು, ಅದನ್ನ ತೀರ್ಸಕ್ಕಾಗದೆ ಏನಪ್ಪ ಅಂದ್ರೆ ಈಗ ಹಮ್ಮನ್ತೋಟ ಪೋರ್ಟ್ ಏನಿದೆಯಲ್ಲ ಅದನ್ನೇನ್ ಮಾಡಿದಾರಪ್ಪ ಅಂದ್ರೆ ಚೈನೀಸ್ ಕಾರ್ಪೊರೇಷನ್ ಕೊಟ್ಟಿದ್ದಾರೆ ಲೀಸ್ಗೆ. ಎಷ್ಟು ವರ್ಷ ಲೀಸಿಗೆ ಕೊಟ್ಟಿದ್ದಾರಪ್ಪ ಅಂದ್ರೆ 99 years ಲೀಸ್ಗೆ ಕೊಟ್ಟಿದ್ದಾರೆ. ಸೊ ನೋಡ್ರಿ ಈ ತರದ ಪೋರ್ಟ್ಸ್ ಡೆಪ್ಸ್ ಏನಿದೆಯಲ್ಲ ಚೈನೀಸ್ ಎಂಟಿಟೀಸ್ ಏನ್ ಕ್ಯಾಪ್ಚರ್ ಮಾಡ್ತಿದ್ರಲ್ಲ ಶ್ರೀಲಂಕಾ ಒಂದೇ ಅಲ್ಲ ಬೇರೆ ಬೇರೆ ದೇಶದಲ್ಲಿ ಇದೆ ಅಂತ ಹೇಳ್ತಿದ್ದಾರೆ. ಇದ್ರ ಜೊತೆಗೆ ನೋಡ್ರಿ ಚೈನಾ ಇಂಟ್ರೆಸ್ಟ್ ಏನಿದೆ ಇಂಡಿಯನ್ ಓಷನ್ ರೀಜನ್ ಅಲ್ಲಿ ಅಂದ್ರೆ ಅದಿನ್ನೂ ಜಾಸ್ತಿ ಆಗ್ತಿದೆ. ಅದು ಯಾವಾಗಿಂದ ಜಾಸ್ತಿ ಆಯ್ತಪ್ಪ ಅಂದ್ರೆ ಅವ್ರು ನೋಡ್ರಿ ಒನ್ ಬೆಲ್ಟ್ ಒನ್ ರೋಡ್ ಇನಿಷಿಯೇಟಿವ್ ಏನ್ ಸ್ಟಾರ್ಟ್ ಮಾಡಿದ್ರಲ್ಲ ಅವಾಗಿಂದನೇ ಜಾಸ್ತಿ ಆಯ್ತು. ಈ ಒನ್ ಬೆಲ್ಟ್ ಒನ್ ರೋಡ್ ಅಲ್ಲಿ ಎರಡು ಕಾಂಪೋನೆಂಟ್ಸ್ ಇದೆ. ಯಾವ್ಯಾವ್ದು ಇದೆಯಪ್ಪ ಅಂದ್ರೆ ಮ್ಯಾರಿಟೈಮ್ ಸಿಲ್ಕ್ ರೋಡ್ ಇನಿಷಿಯೇಟಿವ್ ಅಂತ ಇದ್ರೆ ಇನ್ನೊಂದು ಯಾವ್ದಿದೆಯಪ್ಪ ಅಂದ್ರೆ ಸಿಲ್ಕ್ ರೋಡ್ ಎಕನಾಮಿಕ್ ಬೆಲ್ಟ್ ಇನಿಷಿಯೇಟಿವ್ ಅಂತ ಇದೆ. ಇದಾದ್ಮೇಲೆ ನೋಡ್ರಿ ಇಲ್ಲೇನಪ್ಪ ಅಂದ್ರೆ ಮ್ಯಾಸಿವ್ ಜಿಯೋ ಪೊಲಿಟಿಕಲ್ ಪ್ರೊಜೆಕ್ಟ್ಸ್ ಅನ್ನ ಮಾಡ್ಬೇಕಂತ ಮಾಡಿದ್ದಾರೆ. ಇದರಿಂದ ಏನಪ್ಪ ಅಂದ್ರೆ ಟ್ರೇಡ್ ಮತ್ತೆ ಇನ್ವೆಸ್ಟ್ಮೆಂಟ್ ಏನಿದೆಯಲ್ಲ ಅದಿನ್ನೂ ಜಾಸ್ತಿ ಮಾಡಿ
ಒಬ್ರು ಒಬ್ಬ ಒಬ್ರು ಮತ್ತೆ ಇನ್ನೊಬ್ರ ಮಧ್ಯೆ ಏನ್ ಮಾಡ್ಬೇಕಪ್ಪ ಅಂದ್ರೆ ಸಹಕಾರವನ್ನ ಜಾಸ್ತಿ ಮಾಡ್ಬೇಕಂತ ಮಾಡಿದ್ರೆ, ಇದ್ರ ಜೊತೆಗೆ ನೋಡ್ರಿ ಏಷ್ಯಾನ, ವೆಸ್ಟ್ ಏಷ್ಯಾನ ಮತ್ತೆ ಆಫ್ರಿಕಾ ಮತ್ತೆ ಯುರೋಪ್ ಅನ್ನ ಏನಪ್ಪಾ ಅಂದ್ರೆ ಕನೆಕ್ಟ್ ಮಾಡ್ಬೇಕು ಅಂದ್ರೆ ಏಷ್ಯಾ ಜೊತೆಗೆ ವೆಸ್ಟ್ ಏಷ್ಯಾ ಆಫ್ರಿಕಾ ಮತ್ತೆ ಯುರೋಪ್ ಅನ್ನ ಕನೆಕ್ಟ್ ಮಾಡೋದು ಇದ್ರ ಮುಖ್ಯ ಉದ್ದೇಶ ಆಗಿದೆ ಅಂತ ಹೇಳ್ತಿದ್ದಾರೆ. ಈಗ ಸೆಂಟ್ರಲೈಸಿಂಗ್ ಟ್ರೇಡ್ ರೂಟ್ಸ್ ಅನ್ನ ನೋಡ್ತಾ ಇದ್ರೆ ಯಾವ ತರನಾಗಿ ಟ್ರೇಡ್ ರೂಟ್ಸ್ ಇದೆಯಪ್ಪ ಅಂದ್ರೆ, ಕಳೆದ 1000 ವರ್ಷದಲ್ಲಿ ಏನಪ್ಪ ಅಂದ್ರೆ ಬಹಳಷ್ಟು ಮಂದಿ ಏನ್ ಮಾಡಿದ್ರಪ್ಪ ಅಂದ್ರೆ ಫ್ರೀಕ್ವೆಂಟ್ ಆಗಿ ಅಟೆಂಪ್ಟ್ ಮಾಡಿದ್ರು. ಯಾವ್ದಕ್ಕೋಸ್ಕರ ಅಟೆಂಪ್ಟ್ ಮಾಡಿದ್ರಪ್ಪ ಅಂದ್ರೆ ಈ ಏನ್ ರೂಟ್ ಟ್ರೇಡ್ ರೂಟ್ಸ್ ಇದೆಯಲ್ಲ ಅದನ್ನು ಕ್ಯಾಪ್ಚರ್ ಮಾಡಿಸ್ಕೋದ್ಕೋರ. ಬಟ್ ಫೈನಲಿ ಏನ್ ಮಾಡಿದ್ರಪ್ಪ ಅಂದ್ರೆ ಅವರು ಏನ್ ಡೆಸ್ಟಿನೇಷನ್ ಗೆ ಬಂದು ಡೀಲ್ ಮಾಡ್ತಾರಲ್ಲ, ಅಲ್ಲಿ ಡೀಲ್ ಮಾಡ್ಬೇಕಾದ್ರೆ ಏನ್ ಮಾಡಿದ್ರಪ್ಪ ಅಂದ್ರೆ ಸೇಮ್ ಮರ್ಚೆಂಟ್ ಫ್ಯಾಮಿಲೀಸ್ ಅಂದ್ರೆ ಯಾರು ಸ್ಥಳೀಯವಾಗಿ ವ್ಯಾಪಾರಿ ಮಾಡುವಂತ ಫ್ಯಾಮಿಲಿಗಳಿದೆಯಲ್ಲ ಅವ್ರ ಹತ್ರನೇ ವ್ಯಾಪಾರವನ್ನ ಮಾಡಿದ್ರು ಇಂಡಿಯನ್ ಓಷನ್ ರೀಜನ್ ದಲ್ಲಿ ಅಂತ ಹೇಳ್ತಿದ್ದಾರೆ. ಹಾಗಾಗಿ ನೋಡ್ರಿ ಈ ಅರೇಬಿಯನ್ ಗಲ್ಫ್ ಅಲ್ಲಿ, ಈಸ್ಟ್ ಆಫ್ರಿಕಾದಲ್ಲಿ, ಮತ್ತೆ ಇಂಡಿಯನ್ ಪೆನಿಸಲದಲ್ಲಿ, ಬೇ ಆಫ್ ಬೆಂಗಾಲ್ದಲ್ಲಿ, ಶ್ರೀಲಂಕಾದಲ್ಲಿ, ಮಾಲ್ಡೀವ್ಸ್ ಮತ್ತೆ ಅದರ್ ಸ್ಮಾಲ್ ಲ್ಯಾಂಡ್ ಸ್ಟೇಟ್ಸ್ ಅಲ್ಲಿ ಏನಪ್ಪ ಅಂದ್ರೆ ಈ ಫ್ಯಾಮಿಲೀಸ್ ಏನಾದ್ವಪ್ಪ ಅಂದ್ರೆ ತುಂಬಾ ಅಭಿವೃದ್ಧಿವಂತ ಹೋದ್ವು ಮತ್ತೆ ರಿಚ್ ಆಗ್ತಾ ಹೋದ್ವು, ಸಾಹುಕಾರ ಆಗ್ತಾ ಹೋದ್ರು ಅಂತ ಹೇಳ್ತಿದ್ದಾರೆ. ಇದಾದ್ಮೇಲೆ ಕೆಲವೊಂದಿಷ್ಟು ಸೆಂಚುರೀಸ್ ಇಂದ ಅಂದ್ರೆ ಶತಮಾನಗಳಿಂದ ಇಂಡಿಯನ್ ಓನರ್ಸ್, ಇಂಡಿಯನ್ ಓಷನ್ ನೇವಿಗೇಟರ್ಸ್ ಏನಿದೆಯಲ್ಲ, ಎಸ್ಪೆಷಲಿ ಶಿಪ್ ಓನರ್ಸ್ ಮತ್ತೆ ಮರ್ಚೆಂಟ್, ಅವ್ರೇನ್ ಮಾಡ್ತಿದ್ದಾರಪ್ಪ ಅಂದ್ರೆ ಈ ಟ್ರೇಡ್ ರೂಟಿನ ಕಸ್ಟೋಡಿಯನ್ಸ್ ಆಗಿದ್ದಾರೆ. ಯಾವ ತರ ಕಸ್ಟೋಡಿಯನ್ಸ್ ಅಂದ್ರೆ, ಈಗ ನಾವು ಕಾನ್ಸ್ಟಿಟ್ಯೂಷನ್ ಹೇಳ್ಬೇಕಾದ್ರೆ ನಾವೇನ್ ಹೇಳ್ತೀವಪ್ಪ ಅಂದ್ರೆ ಭಾರತದ ಸಂವಿಧಾನಕ್ಕೆ ನಾವೇನಂತೀವಿ ಅಂದ್ರೆ ಕಸ್ಟೋಡಿಯನ್ಸ್ ಆಫ್ ಇಂಡಿಯನ್ ಲಾ, ಏನ್ ಅದರೊಳಗೆ ನಾವೇನ್ ಕಾನೂನುಗಳನ್ನ ಮಾಡ್ತೀವಲ್ಲ ಆ ತರನಾಗಿ ಇಲ್ಲೇನಪ್ಪ ಅಂದ್ರೆ ಈ ನೇವಿಗೇಟರ್ಸ್ ಅಂದ್ರೆ ನಾವಿಕರು ಇರ್ಬೋದು, ಶಿಪ್ ಓನರ್ಸ್ ಇರ್ಬೋದು, ಮತ್ತೆ ವ್ಯಾಪಾರಿಗಳು ಏನಾಗಿದ್ದಾರಪ್ಪ ಅಂದ್ರೆ ಈ ಓಷನ್ ಟ್ರೇಡ್ ರೂಟ್ ಏನಿದೆಯಲ್ಲ ಅದರದ ಒಂದು ಕಸ್ಟೋಡಿಯನ್ಸ್ ಆಗಿದ್ದಾರೆ ಅಂತ ಹೇಳ್ತಿದ್ದಾರೆ. ಸೊ ನೋಡ್ರಿ ಅದಾದ್ಮೇಲೆ ಎಲ್ಲೆಲ್ಲಿಂದ ಎಲ್ಲೆಲ್ಲಿ ಕನೆಕ್ಟ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಅರೇಬಿಯನ್ ಗಲ್ಫ್ ಇಂದ ಏನಪ್ಪಾ ಅಂದ್ರೆ ಮಲಾಕಾ ಸ್ಟೇಟ್ ಒಳಗೂ ಕನೆಕ್ಟ್ ಆಗುತ್ತೆ, ಆಮೇಲೆ ಬೇ ಆಫ್ ಬೆಂಗಾಲ್ ಇಂದ ಏನಪ್ಪಾ ಅಂದ್ರೆ ಗುಜರಾತ್ ಮತ್ತೆ ಮಲಬಾರಿಗೂ ಕೂಡ ಕನೆಕ್ಟ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಇದಾದ್ಮೇಲೆ ನೋಡ್ರಿ ಹಂಡ್ರೆಡ್ಸ್ ಆಫ್ ಪೋಸ್ಟ್ ಇದೆ, ಅದರಲ್ಲಿ ಏನಪ್ಪಾ ಅಂದ್ರೆ ಯಾವ್ಯಾವ ಫ್ಯಾಮಿಲಿಗಳೆಲ್ಲ ಲಿಂಕ್ ಆಗಿದಾವಲ್ಲ ನೇವಿಗೇಷನ್ ಮತ್ತೆ ಟ್ರೇಡ್ಗೆ, ಅವ್ರೇನ್ ಮಾಡ್ತಿದ್ದಾರಪ್ಪ ಅಂದ್ರೆ ಮದುವೆ ಮಾಡೋದಾಗ್ಲಿ, ಲವ್ ಮಾಡೋದಾಗ್ಲಿ, ಈ ತರನಾಗಿ ಏನಪ್ಪಾ ಅಂದ್ರೆ ವೈವಾಹಿಕ ಸಂಬಂಧದಿಂದ ಅವರ ಏನು ಸಂಬಂಧಗಳಿದೆಯಲ್ಲ ಇದನ್ನ ಇನ್ನೂ ಗಟ್ಟಿಗೊಳಿಸ್ಕೋತಿದ್ದಾರೆ ಅಂತ ಹೇಳ್ತಿದ್ದಾರೆ. ಅವ್ರ ಅದಕ್ಕೋಸ್ಕರ ನೋಡ್ರಿ ಅವರೊಬ್ರು ಬಟುಟ ಆಗಿದ್ದು ಶ್ರೀಲಂಕನ ಬಟುಟ ಒಂದು ಕೋಟನ್ನ ಹೇಳ್ತಾ ಹೋಗ್ತಾರೆ. ಅವ್ರೇನ್ ಹೇಳ್ತಾರಪ್ಪ ಅಂದ್ರೆ ಇಂಡಿಯನ್ ಓಷನ್ ರೀಜನ್ ಅಲ್ಲಿ ಏನ್ ಟ್ರೇಡಿಂಗ್ ಪೋರ್ಟ್ಸ್ ಇದೆಯಲ್ಲ ಇದೇನಪ್ಪ ಅಂದ್ರೆ ಬೆಸ್ಟ್ ಡಿಸೆಪ್ಷನ್ ಅಂದ್ರೆ ಇವರೆಲ್ಲ ಯಾವ ತರನಾಗಿ ಆಗಿದ್ದಾರೆ ಅಂದ್ರೆ ಒಂದಕ್ಕೊಂದು ಕನೆಕ್ಟೆಡ್ ಇದೆ, ಇಂಟರ್ ಕನೆಕ್ಟೆಡ್ ಇದೆ, ಹಾಗಾಗಿ ಫ್ಯಾಮಿಲೀಸ್ ಟು ಫ್ಯಾಮಿಲೀಸ್ ಕೂಡ ಕರೆಕ್ಟ್ ಆಗಿದೆ ಅಂತ ಹೇಳ್ತಿದ್ದಾರೆ. ಸೊ ನೋಡ್ರಿ ಫೋರ್ಸ್ ಗೀರ್ಸ್ ರೂಲ್ಸ್ ಏನ್ ಮಾಡಿದೆಪ್ಪ ಅಂದ್ರೆ ನಮ್ಮಲ್ಲಿ ಪೋರ್ಟ್ ಬಿಲ್ಡಿಂಗ್ ಕೆಪಾಸಿಟಿನ ಜಾಸ್ತಿ ಮಾಡಿದೆ, ಬೋಟ್ ಬಿಲ್ಡಿಂಗ್ ಕೆಪಾಬಿಲಿಟೀಸ್ ನ ಜಾಸ್ತಿ ಮಾಡ್ತು. ಅದಾದ್ಮೇಲೆ ನೋಡ್ರಿ ಇವ್ರೇನ್ ಮಾಡಿದ್ರು ಅಂದ್ರೆ ನಮ್ಮ ಟ್ರೇಡ್ ಏನಿತ್ತಲ್ಲ ಲೋಕಲ್ ಫ್ಯಾಮಿಲೀಸ್ನ ಅದನ್ನ ಕಿತ್ಕೊಂಡ್ರು ಅಂತ ಹೇಳ್ತಿದ್ದಾರೆ. ಅದಾದ್ಮೇಲೆ ಡಚ್ ಈಸ್ಟ್ ಇಂಡಿಯಾ ಕಂಪನಿ ಬರುತ್ತೆ ಮತ್ತೆ ಲೆಸ್ಟರ್ ಏನ್ ಮಾಡತ್ತಪ್ಪ ಅಂದ್ರೆ ನಿಮಗೆ ಗೊತ್ತು ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಬಂದು ಎಲ್ಲಾ ನಮ್ಮ ಏನ್ ಪೋರ್ಟ್ ಸಿಟೀಸ್ ಇರುತ್ತಲ್ಲ ಅದನ್ನ ಕ್ಯಾಪ್ಚರ್ ಮಾಡಿ ಕೊಲೊನೈಸ್ ಮಾಡ್ತಾರೆ ಅಂತ ಹೇಳ್ತಿದ್ದಾರೆ. ಸೊ ಬ್ರಿಟಿಷ್ ಕೊಲೋನಿಯಲ್ ರೂಲ್ ಇದೆಯಲ್ಲ ಇದೇನಾಗತ್ತಪ್ಪ ಅಂದ್ರೆ ಜಾಸ್ತಿ ಯಾವ್ದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಿದ್ರು ಅಂದ್ರೆ ಕಾರ್ಗೋ ಮೇಲೆ ಕಾನ್ಸಂಟ್ರೇಟ್ ಮಾಡಿದ್ರು. ಅಂದ್ರೆ ಅವ್ರು ಇಲ್ಲಿ ಗಳಿಸಿದಂತ ಸರಕುಗಳನ್ನ ಲಂಡನ್ಗೆ ಕಳ್ಸಕ್ಕೋಸ್ಕರ ಅವ್ರು ಯಾವ್ದ್ರ ಮೇಲೆ ಹೆವಿ ಡಿಪೆಂಡ್ ಆಗಿದ್ರಪ್ಪ ಅಂದ್ರೆ ಕಾರ್ಗೋ ಮೇಲೆ ಡಿಪೆಂಡ್ ಆಗಿದ್ರು ಅಂತ ಹೇಳ್ತಿದ್ದಾರೆ. ಅದೇ ತರ ನೋಡ್ರಿ ಬ್ರಿಟಿಷ್ ಅಡ್ವೊಕೇಸಿ ಏನಿದೆ ಫ್ರೀ ಟ್ರೇಡ್ ರೂಟ್ಗೆ, ಅದು ಕೂಡ ಏನಪ್ಪ ಅಂದ್ರೆ ಸ್ಥಳೀಯ ವ್ಯಾಪಾರಿಗಳಿಗೆ ಒಂದು ಅವಕಾಶ ಸಿಕ್ಸು, ಅವರು ಕೂಡ ಏನಪ್ಪ ಅಂದ್ರೆ ಟ್ರೇಡ್ ರೂಟ್ ಅಂದ್ರೆ ಫ್ರೀ ಟ್ರೇಡ್ ರೂಟ್ ಉಚಿತ ವ್ಯಾಪಾರ ಒಣ ಹೊಂದಕ್ಕೆ ಸಾಧ್ಯವಾಯಿತು ಇಂಡಿಯನ್ ಓಷನ್ ಸ್ಟೇಟ್ಸ್ ಅಲ್ಲಿ ಅಂತ ಅವರು ಹೇಳ್ತಿದ್ದಾರೆ, ಮೊಹಮ್ಮದ್ ನಾಶೀದ್ ಅವರು ಹೇಳ್ತಿದ್ದಾರೆ. ಸೊ ಇದಾದ್ಮೇಲೆ ಆತರ್ ಏನ್ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತಾರಪ್ಪ ಅಂದ್ರೆ ಇಂಡಿಯನ್ ಓಷನ್ ಪೋರ್ಟ್ಸ್ ಬಗ್ಗೆ ಹೇಳ್ತಾರೆ ನೋಡ್ರಿ. ಇಂಡಿಯನ್ ಓಷನ್ ಪೋರ್ಟ್ಸ್ ಏನಿದಾವಲ್ಲ ಇವು ಎಸ್ಪೆಷಲಿ ಏನಪ್ಪ ಅಂದ್ರೆ ತುಂಬಾ ಚಿಕ್ಕದಾಗಿದ್ದಾವೆ ಮತ್ತೆ ಇಂಟರ್ಲ್ಯಾಂಡ್ ಅಂದ್ರೆ ಒಳಗಡೆ ಇದಾವೆ ಅಂತ ಹೇಳ್ತಿದ್ದಾರೆ, ಯಾಕಂದ್ರೆ ಅವು ತುಂಬಾ ಚಿಕ್ಕದಾಗಿದ್ದಾವೆ ಅಂತ ಹೇಳ್ತಿದ್ದಾರೆ. ಹಾಗಾಗಿ ಇಲ್ಲಿ ಏನ್ ಜಾಸ್ತಿ ಯೂಸ್ ಮಾಡ್ತಾರಪ್ಪ ಅಂದ್ರೆ ಈ ಪೋರ್ಟ್ಸ್ ಅಲ್ಲಿ ಸಣ್ಣ ಬೋಟ್ಗಳಿರ್ಬೋದು, ದೋಹಾಸ್ ಇರ್ಬೋದು, ದೋಣಿಸ್ ಇರ್ಬೋದು, ಅವನ್ನ ಯೂಸ್ ಮಾಡ್ತಾರೆ. ಆಮೇಲೆ ನೋಡ್ರಿ ಅವ್ರಿಗೇನಪ್ಪ ಅಂದ್ರೆ ಟೋನೇಜ್ ಗೊತ್ತಿದೆ, ಯಾವಾಗ ಇನ್ಕ್ರೀಸ್ ಮಾಡ್ಬೇಕು ಡಿಕ್ರೀಸ್ ಮಾಡ್ಬೇಕು ಅಂತ, ಎಸ್ಪೆಷಲಿ ಯಾವ್ದ್ರದಂದ್ರೆ ವ್ಯಾಪಾರದ ಬಗ್ಗೆ ಅಂತ ಹೇಳ್ತಿದ್ದಾರೆ. ಆಮೇಲೆ ನೇವಿಗೇಟರ್ಸ್ ಏನ್ ಮಾಡ್ತಾರಪ್ಪ ಅಂದ್ರೆ ಎಕ್ಸ್ಪರ್ಟ್ಸ್ ಇದಾರೆ, ಎಸ್ಪೆಷಲಿ ಯಾವ್ದಂದ್ರೆ ಯಾವ ತರನಾಗಿ ವಿಂಡ್ಸ್ ಬರ್ತವೆ, ಗಾಳಿಗಳು ಬರುತ್ತೆ, ಆಮೇಲೆ ಯಾವ್ಯಾವ ಕರೆಂಟ್ಸ್ ಬರುತ್ತೆ, ಎಲ್ಲಿ ರೀಪ್ಸ್ ಇದೆ, ಕೊರಲ್ ರೀಪ್ಸ್, ಆಮೇಲೆ ಎಲ್ಲಿ ಸಮುದ್ರ ತುಂಬಾ ಆಳವಾಗಿದೆ ಅನ್ನೋದ್ರ ಬಗ್ಗೆ ಏನಪ್ಪ ಅಂದ್ರೆ ಹೆಚ್ಚಿನ ಮಾಹಿತಿ ಇದೆ ಅಂತ ಹೇಳ್ತಿದ್ದಾರೆ. ಇದ್ರ ಜೊತೆಗೆ ನೋಡ್ರಿ ಈ ಎಲ್ಲ ವ್ಯಾಪಾರಿಗಳು ಏನ್ ಮಾಡಿದ್ರಪ್ಪ ಅಂದ್ರೆ ಒಂದು ನೆಟ್ವರ್ಕ್ ಅನ್ನ ಮಾಡ್ಕೊಂಡಿದ್ದಾರೆ, ಯಾವ್ದಕ್ಕೋಸ್ಕರ ಅಂದ್ರೆ ಟ್ರೇಡ್ ಕ್ರೆಡಿಟ್ ಟೈಸ್ಗೋಸ್ಕರ, ಅಂದ್ರೆ ವ್ಯಾಪಾರವನ್ನ ಜಾಸ್ತಿ ಮಾಡಿಸ್ಕೊಳ್ಳೋದಕ್ಕೋಸ್ಕರ ಏನಪ್ಪ ಅಂದ್ರೆ ಇಂಡಿಯನ್ ಓಷನ್ ಪೋರ್ಟ್ಸ್ ಅಲ್ಲಿ ಅವರೊಂದು ನೆಟ್ವರ್ಕ್ ಅನ್ನ ಮಾಡ್ಕೊಂಡಿದ್ದಾರೆ. ಅವ್ರ ಪೊಲಿಟಿಕಲ್ ಕನೆಕ್ಷನ್ ಮತ್ತೆ ಇನ್ಫ್ಲೂಯೆನ್ಸ್ ಏನಿದೆಯಪ್ಪ ಅಂದ್ರೆ ಈಗಿನ ಕೂಡ ಏನಪ್ಪ ಅಂದ್ರೆ ಕಂಪೇರಬಲ್ ಇದೆ, ಇದೇನಪ್ಪ ಅಂದ್ರೆ ದೊಡ್ಡ ಲಾಬಿ ಗ್ರೂಪ್ಗಿಂತ ದೊಡ್ಡದಾಗಿದೆ ಅಂತ ಹೇಳ್ತಿದ್ದಾರೆ. ಈಗೇನ್ ಕರೆಂಟ್ ಚೈನೀಸ್ ಅಟೆಂಪ್ಟ್ಸ್ ಇದೆಯಲ್ಲ ಇಂಡಿಯನ್ ಓಷನ್ ಟ್ರೇಡ್ ರೂಟ್ಸ್ ಅನ್ನ ಏನಪ್ಪಾ ಅಂದ್ರೆ ಎಲ್ಲರನ್ನೂ ಕೂಡ ಮಟೀರಿಯಲೈ ಮಾಡೋದು,
ಅದು ಏನಪ್ಪ ಅಂದ್ರೆ ಒಂದು ಈಗ ಏನಾಗಿದೆ ಅಂತ ಹೇಳ್ತಿದಾರಂದ್ರೆ, ಸೊ ನೋಡ್ರಿ ಯಾವ್ಯಾವೆಲ್ಲ ಹೋಸ್ಟ್ ಕಂಟ್ರೀಸ್ ಬೆಲ್ಟ್ ಅಂಡ್ ರೋಡ್ ಪೋರ್ಟ್ಸ್ ಅಲ್ಲಿ ಹೋಗಿದ್ವಲ್ಲ, ಅವು ಆಲ್ರೆಡಿ ಏನಾಗಿದಾವಪ್ಪ ಅಂದ್ರೆ ಬ್ಯಾಂಕ್ ಕರಪ್ಟ್ ಆಗಿದೆ, ಅಂದ್ರೆ ದಿವಾಳಿಗಳಾಗಿದೆ ಅಂತ ಹೇಳ್ತಿದ್ದಾರೆ. ಅವ್ರದ್ದೇನು ಸಾವರನ್ ಡೆಪ್ಟ್ ಇದೆಯಲ್ಲ ಅದೆಲ್ಲ ಏನಾಗಿದೆ ಅಂದ್ರೆ ಡಿಫಾಲ್ಟ್ ಆಗಿದೆ. ಈಗೇನಪ್ಪ ಅಂದ್ರೆ ಆಲ್ರೆಡಿ ಶ್ರೀಲಂಕಾ ದಿವಾಳಿ ಆಗಿದ್ದು, ಇನ್ನು ಕಮಿಂಗ್ ಡೇಸ್ ಅಲ್ಲಿ ಏನಪ್ಪ ಅಂದ್ರೆ ಈಸ್ಟ್ ಆಫ್ರಿಕನ್ ಫೋರ್ಟ್ ಕಂಟ್ರೀಸ್ ಕೂಡ ಇದೇ ಸ್ಟೇಟ್ ಅಲ್ಲಿ ಇದೆ, ಆಮೇಲೆ ಪಾಕಿಸ್ತಾನದ್ದು ಕೂಡ ಏನಪ್ಪ ಅಂದ್ರೆ ಇದೇ ತರನಾದಂತ ಪರಿಸ್ಥಿತಿ ಇದೆ ಅಂತ ಹೇಳ್ತಿದ್ದಾರೆ. ಸೊ ನೋಡ್ರಿ ಅಟೆಂಪ್ಟ್ಸ್ ಮಾಡಿದ್ದಾರೆ ಯಾವ್ದಕ್ಕೋಸ್ಕರಪ್ಪ ಅಂದ್ರೆ ಈ ಎಕನಾಮಿಕ್ ಆಕ್ಟಿವಿಟೀಸ್ ಇದೆಲ್ಲ ಪೋರ್ಟ್ ಅಲ್ಲಿ ಅದೇ ತರನಾಗಿ ಇರ್ಲಿ ಅಂತ, ಬಟ್ ಆಗಿಲ್ಲ. ಸೊ ನೋಡ್ರಿ ಡಾಟೆಡ್ ಲೈನ್ ಏನ್ ಕನೆಕ್ಟ್ ಮಾಡ್ಬೇಕಿತ್ತಲ್ಲ ಆ ಕನೆಕ್ಷನ್ ಆಗಿಲ್ಲ. ಸೊ ನೋಡ್ರಿ ಯಾವಾಗ ಪೋರ್ಟ್ ಅದ್ರ ಇನ್ಫ್ರಾಸ್ಟ್ರಕ್ಚರ್ ಬ್ರೇಕ್ ಆಗ್ಲಿಲ್ಲ ಮತ್ತೆ ವರ್ಕ್ ಆಗ್ಲಿಲ್ಲ ಅಂದ್ರೆ ಏನು ಆಗ್ಲಿಲ್ಲ ಅಂದ್ರೆ ಏನಾಗತ್ತಪ್ಪ ಅಂದ್ರೆ ಲೋಕಲ್ ಫ್ಯಾಮಿಲೀಸ್ ಅಥವಾ ಲೋಕಲ್ ಎಕನಾಮೀಸ್ ಏನು ಡಿಪೆಂಡ್ ಆಗಿರ್ತವಲ್ಲ ಫೋರ್ಟ್ ಮೇಲೆ ಅವ್ರಿಗೆ ತುಂಬಾ ಹೊಡೆತ ಬೀಳುತ್ತೆ. ಫಾರ್ ಎಕ್ಸಾಂಪಲ್ ಈಗ ಚಿಕ್ಕದಾಗಿದ್ರು ಒಂದು ಪೋರ್ಟ್ ಆಪರೇಷನ್ ಅಲ್ಲಿ ಇದ್ರೆ ಏನಾಗತ್ತಪ್ಪ ಅಂದ್ರೆ ಅಲ್ಲೇನು ವ್ಯಾಪಾರ ಅಭಿವೃದ್ಧಿ ಹೊಂದಿರುತ್ತೆ, ಅದರಿಂದ ಅಲ್ಲಿರುವಂತ ಲೋಕಲ್ ಎಕನಾಮಿ ಸಸ್ಟೈನ್ ಆಗುತ್ತೆ. ಫಾರ್ ಎಕ್ಸಾಂಪಲ್ ಅಲ್ಲಿರುವಂತ ಟೀ ಅಂಗಡಿ ನಡೀಬಹುದು ಅಥವಾ ಊಟದ ಅಂಗಡಿ ನಡೀಬಹುದು, ಲಾಡ್ಜಸ್ ನಡೀಬಹುದು, ಇದು ಕಂಟಿನ್ಯೂಸ್ ಇರುತ್ತೆ. ಬಟ್ ಈಗ ಏನಾಗಿದೆ ಅಂದ್ರೆ ಅದು ಬಿಟ್ಟು ನಾವು ಲಾರ್ಜ್ ಪ್ರೊಜೆಕ್ಟ್ ಮಾಡಕ್ ಹೋಗಿ ಅಲ್ಲಿ ಡೆಪ್ಟ್ ಆದಾಗ ಆ ಲೋಕಲ್ ಎಕನಾಮಿಗೆ ನಾವು ಹೊಡೆತ ಕೊಡ್ತಿದೀವಿ ಅಂತ ಹೇಳ್ತಿದ್ದಾರೆ. ಇದ್ರ ಜೊತೆಗೆ ನೋಡ್ರಿ ಈಗೇನ್ ದೊಡ್ಡ ದೊಡ್ಡ ಇನ್ಫ್ರಾಸ್ಟ್ರಕ್ಚರ್ ಮಾಡ್ತಿದೀವಿ ಅಂತ ಹೇಳಿದ್ರಲ್ಲ, ಅದಕ್ಕಿಂತ ಏನ್ ಮಾಡ್ಬೇಕಂದ್ರೆ ಆತರ ಏನ್ ಹೇಳ್ತಿದಾರೆ ಅಂದ್ರೆ ಈ ದೊಡ್ಡ ದೊಡ್ಡ ಪ್ರೊಜೆಕ್ಟ್ಸ್ ಮಾಡೋದಕ್ಕಿಂತ ಜಾಸ್ತಿ ನಾವೇನ್ ಮಾಡ್ಬೇಕಪ್ಪ ಅಂದ್ರೆ ಈಗೇನು ಡೀಪ್ ಕನೆಕ್ಟೆಡ್ ಟ್ರೇಡ್ ರೂಟ್ಸ್ ಇದೆಯಲ್ಲ ಎಸ್ಪೆಷಲಿ ಇಂಡಿಯನ್ ಓಷನ್ ರಿಮ್ ಅಸೋಸಿಯೇಷನ್ ಅಲ್ಲಿ, ಅದನ್ನ ನಾವು ಯೂಸ್ ಮಾಡ್ಕೋಬೇಕು. ಆಮೇಲೆ ನೋಡ್ರಿ ಅವ್ರೇನ್ ಮಾಡ್ತಾರೆ ಅಂದ್ರೆ ಅವ್ರಿಗೆ ಗೊತ್ತಿದೆ ಯಾವಾಗ ಏನಪ್ಪಾ ಅಂದ್ರೆ ಕರೆಂಟ್ ಬಂದಾಗ ಯಾವ ತರನಾಗಿ ಬಿಹೇವ್ ಮಾಡ್ಬೇಕು, ಜೊತೆಗೆ ಸಸ್ಟೈನೇಬಲ್ ಅಭಿವೃದ್ಧಿ ಕೂಡ ಕಡೆನೂ ಏನಪ್ಪಾ ಅಂದ್ರೆ ಅವ್ರ ಗಮನಗಳಿದೆ. ಹಾಗಾಗಿ ನೀವು ಹೊಸ ಹೊಸ ದೊಡ್ಡ ದೊಡ್ಡ ಪೋರ್ಟ್ ಪ್ರೊಜೆಕ್ಟ್ ಅನ್ನ ಡೆವಲಪ್ ಮಾಡೋದಕ್ಕಿಂತ ಜಾಸ್ತಿ ಏನ್ ಮಾಡ್ಬೇಕಪ್ಪ ಅಂದ್ರೆ ಈಗೇನ್ ವೆಲ್ ಎಸ್ಟಾಬ್ಲಿಷ್ಡ್ ಒಂದು ಇನ್ಫ್ರಾಸ್ಟ್ರಕ್ಚರ್ ನಿಮ್ ಹತ್ರ ಅವೈಲೇಬಲ್ ಇದೆ, ಅದನ್ನ ಯೂಸ್ ಮಾಡ್ಕೊಂಡು ನೀವೇನ್ ಮಾಡ್ಬೋದಪ್ಪ ಅಂದ್ರೆ ಇನ್ನೂ ಕೂಡ ಅಭಿವೃದ್ಧಿನ ಹೊಂದಬಹುದು, ಮತ್ತೆ ಅವ್ರಿಗೆ ಏನಪ್ಪ ಅಂದ್ರೆ ಕೆಲಸನು ಕೂಡ ಕೊಟ್ಟಂಗಾಗುತ್ತೆ ಅಂತ ಹೇಳ್ತಿದ್ದಾರೆ. ಸೊ ನೋಡ್ರಿ ಇದು ಏನಪ್ಪ ಅಂದ್ರೆ ಇವತ್ತಿನ ಹಿಂದೂ ಅನಾಲಿಸಿಸ್. ನಾಳೆ ಮತ್ತೊಂದಿಷ್ಟು ಆರ್ಟಿಕಲ್ಸ್ ಮತ್ತೆ ಎಡಿಟೋರಿಯಲ್ ಅನಾಲೈಸ್ ಮಾಡೋಣ. ಅಲ್ಲಿವರೆಗೂ ನೋಡ್ತಾ ಇರಿ ಕ್ಲಾಸಿಕ್ ಎಜುಕೇಶನ್ ಯೂಟ್ಯೂಬ್ ಚಾನಲ್. ಥ್ಯಾಂಕ್ ಯು.